ನಮಸ್ಕಾರ ನನ್ನ ಪ್ರೀತಿಯ ಕನ್ನಡಿಗರೇ, ನಾನು ನಿಮ್ಮ ಗಂಗಾವತಿ ಪ್ರಾಣೇಶ್. ನನ್ನ ವಿಡಿಯೋಗಳಿಗಾಗಿ ಇನ್ಮೇಲೆ ದಯವಿಟ್ಟು ತಾವೆಲ್ಲ ಸ್ಯಾಂಡಲ್ವುಡ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ನಿಮಗೆಲ್ಲ ಗೊತ್ತಿದೆ, ನನ್ನ ಸ್ನೇಹಿತ ನರಸಿಂಹ ಜೋಶಿ ನನ್ನ ಜೊತೆ 20 ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಇವರೀಗ ತಮ್ಮದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿದ್ದಾರೆ, ಗಂಗಾವತಿ ನರಸಿಂಹ ಜೋಶಿ ಅಂತಲೇ ಆ ಚಾನಲ್ ಹೆಸರು. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇವನ ಬೇರೆ ಬೇರೆ ಊರಿನ ಕಾರ್ಯಕ್ರಮಗಳನ್ನ ದಿನನಿತ್ಯ ನೋಡಿ ಎಂಜಾಯ್ ಮಾಡಬಹುದು. ಹಲವಾರು ರಾಜಕಾರಣಿ ಸಿನಿಮಾ ನಟರ ಧ್ವನಿಗಳನ್ನ ದಿನನಿತ್ಯ ಇವರು ಬಾಯಿಯಿಂದ ಕೇಳಿ ಸಂತೋಷ ಪಡಬಹುದು. ಮರಿಬೇಡಿ, ಗಂಗಾವತಿ ನರಸಿಂಹ ಜೋಶಿ ಅಂತಕ್ಕಂತ ಚಾನಲ್ಗೆ ಯೂಟ್ಯೂಬ್ ಲಿಂಕ್ಗೆ ಬಹುಬೇಗ ಸದಸ್ಯರಾಗಿ. ನಮಸ್ಕಾರ. ಇವಾಗ ಹಾಸ್ಯೋತ್ಸವ ಎಷ್ಟು ಕಾಮನ್ ಆಗಿ ಹೋಗಿದೆ ಅಂದ್ರೆ, ಅಣ್ಣಮ್ಮಕ್ಕೂ ಹಾಸ್ಯೋತ್ಸವನೇ, ಸರ್ಕಲ್ ಮಾರಮ್ಮಗೂ ಹಾಸ್ಯೋತ್ಸವನೇ, ಮದುವೆಗೂ ಹಾಸ್ಯೋತ್ಸವ. ಮೊನ್ನೆ ನೀವು ನಂಬುತ್ತಿರಲೋ, ಉತ್ಪ್ರೇಕ್ಷೆ ಅನ್ನಿಸ್ಬೋದು, 102 ವರ್ಷದ ಒಬ್ಬ ಅಜ್ಜಿ ಸತ್ತಿದ್ದಾಳೆ. ಒಂದು 3 ದಿವಸ ಅವಳು ಹೆಣಾನ ಕಾಯಬೇಕಾಗಿದೆ. ಅಂದರೆ ಯಾರೋ ನೆಂಟರು ದೂರದಿಂದ ಬರಬೇಕು, ಅವ್ರ ಮೊಮ್ಮಗೆಲ್ಲ ಫಾರಿನ್ ಆಗಿದ್ದ, ಅವ್ನು ಬರೋದು 3 ದಿವಸ ಆಗುತ್ತೆ ಸರ್. ಅಜ್ಜಿ ಹೆಣದ ಮುಂದೆ ಏನಾದರೂ ಹಾಸ್ಯೋತ್ಸವ ಮಾಡೋದಕ್ಕೆ ಸಾಧ್ಯನಾ? ಅಜ್ಜಿ ಬದುಕಿ ಎದ್ದು ನಮ್ಮನ್ನು ಅಟ್ಟಾಡಿಸ್ಕೊಂಡು ಒದ್ರೆ ಕಷ್ಟ ಕಣಪ್ಪ. ಹಾಂ, ಹೆಣದ ಮುಂದೆ ಹಾಸ್ಯೋತ್ಸವ ಬೇಡ ಅಂತ ಹೇಳಿಬಿಟ್ಟಿದ್ದೀನಿ ಸ್ನೇಹಿತರೆ. ಬೀಚಿ ಸಾಹಿತ್ಯದಲ್ಲಿ ಏನು ಅಂಥದ್ದಿದೆ ಅಂದರೆ, ಬೀಚಿ ಯಾವುದೋ ಲೋಕದ ಸಾಹಿತ್ಯವನ್ನು ಹೇಳೋದಿಲ್ಲ, ನಮ್ಮ ಮಧ್ಯದ್ದನ್ನೇ ಹೇಳ್ತಾರೆ, ನಮ್ಮ ಜೀವನದಲ್ಲಿ ನಡೆದದ್ದನ್ನೇ ಹೇಳ್ತಾರೆ. ಇದನ್ನು ಓದಿದ ಮೇಲೆ ನಾನು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹಾಸ್ಯವನ್ನು ಕಟ್ಟೋದಕ್ಕೆ ಕಲಿತೆ. ಭಾಳ ಅದ್ಭುತ ಬೀಚಿ ಹಾಸ್ಯ. ಅವರ ತಿಮ್ಮೀಕ್ಷ್ಣರು ಇರ್ಬೋದು, ಉತ್ತರ ಭೂಪ ಇರ್ಬೋದು, ಅಂದನಾ ತಿಮ್ಮ ಇರ್ಬೋದು, ನೋಡಿ ಎಷ್ಟು ಒಳ್ಳೆಯದು. ಅಂದರೆ ನಾವು ಯಾವ ಕೆಲಸಕ್ಕೆ ಯಾರನ್ನು ಕರಿಬೇಕೋ ಗೊತ್ತಿಲ್ಲ, ಯಾವ ಕೆಲಸ ನಾವು ಮಾಡಬೇಕೋ ಗೊತ್ತಿಲ್ಲ. ಎಷ್ಟು ಸುಂದರವಾಗಿ ಬರೀತಾರೆ ಬೀಚಿ ಅಂದನಾ ತಿಮ್ಮದಲ್ಲಿ ಅಂದರೆ, ಭರಭರನೆ ಭ್ರಷ್ಟಿಕ್ಕಿ ದಾಡಿಯನ್ನು ಮಾಡಿಕೊಂಬುವರು ರಾಯರು, ದೇವರ ಪೂಜೆಗಷ್ಟೇ ಭಟ್ಟ ಬಂದನು ಅಂತ. ನೋಡಿ ಎಷ್ಟು ಅದ್ಭುತವಾದಂಥ ವಾಕ್ಯ ಇದು. ಬರಬರನೆ ಭ್ರಷ್ಟಿಕ್ಕಿ ದಾಡಿಯನ್ನು ಮಾಡಿಕೊಂಬರು ರಾಯರು, ದೇವರ ಪೂಜೆಗಷ್ಟೇ ಭಟ್ಟ ಬಂದನು. ಆ್ಯಕ್ಚುಲಿ ದೇವರ ಪೂಜೆ ನಾವೇ ಕೂತು ಮಾಡಬೇಕು, ಫಲ ನಮಗೆ. ಆದರೆ ದಾಡಿ ನಾವು ಮಾಡ್ಕೊಳ್ತೀವಿ, ದಾಡಿ ಮಾಡೋನು ಬೇರೆ ಇದ್ದಾನೆ, ಅಲ್ಲಿಗೆ ಹೋಗ್ಬೇಕು ನಾವು, ಅಲ್ಲಿಗೆ ಹೋಗಲ್ಲ. ದಾಡಿ ಶೇವು ನಾವು ಮಾಡಿಕೊಂಡು ದೇವ್ರ ಪೂಜೆಗೆ ಭಟ್ರನ್ನ ಕರಿತೀವಿ. ಭಟ್ರ ಕಡೆಯಿಂದ ದೇವ್ರ ಪೂಜೆ ಮಾಡಿಸಿದರೆ ದೇವ್ರು ನಿನಗೆಲ್ಲಿ ಒಲಿತಾನೋ ಪುಣ್ಯಾತ್ಮ. ನೀ ದಾಡಿ ಮಾಡ್ಕೊಳ್ಳೋದ್ರಿಂದ ನೀನು ಇನ್ನೊಬ್ಬರಿಗೆ ದಾಡಿ ಮಾಡೋನೇ ಆಗ್ತೀಯ, ಆಗಲಿ, ನಿನಗೆ ದೇವ್ರ ಒಲಿಯಲ್ಲ. ಅದಕ್ಕೆ ದೇವ್ರ ಪೂಜೆಗೆ ಭಟ್ಟ ಬಂದ, ಇವ್ರ ಕೆಲಸ ಇವ್ರು ಮಾಡ್ಕೊತ. ಎಂತೆಂಥ ಒಂದೊಂದು ಸೆಂಟೆನ್ಸ್ಗಳು, ಒಂದೊಂದು ವಾಕ್ಯಗಳು ಸ್ನೇಹಿತರೆ, ಅದ್ಭುತ. ಅಳಿಯ ಒಳ್ಳೆಯವನು ಸಿಕ್ಕರೆ ಮತ್ತೊಬ್ಬ ಮಗ ಸಿಕ್ಕಂತೆ, ಅಳಿಯ ಒಳ್ಳೆಯವನು ಸಿಕ್ಕರೆ ಮತ್ತೊಬ್ಬ ಮಗ ಸಿಕ್ಕಂತೆ, ಅಳಿಯ ಕೆಟ್ಟವನಾದರೆ ಇದ್ದೊಬ್ಬ ಮಗಳು ಸತ್ತಂತೆ. ನೋಡಿ ಎಂತೆಂಥ ಅದ್ಭುತ ಜೀವನಾನುಭವಗಳು ಬೀಚಿಯವ್ರದ್ದು. ಹಾಂ, ಬೀಚಿಯವರು ಹುಟ್ಟಿ ಬೆಳೆದಂಥ ಪರಿಸರ ಈಗ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ, ಅಲ್ಲಿ ನೋಡ್ಬೇಕು ನೀವು. ಇವತ್ತಿಗೂ ಬ್ರಾಹ್ಮಣರದು ಲಿಂಗಾಯತರದು ಕದನ, ಹೆಂಗೆ ವಾಕ್ಸಮರ, ಕೈ ಕಾಲು ಹಿಡಿದಲ್ಲ. ಇವತ್ತಿನ ಥರ ಎಲ್ಲ ಲಿಂಗಾಯತರೆಲ್ಲ ಈ ನಮ್ಮ ಪಕ್ಷಕ್ಕೆ ಬನ್ನಿ, ಎಲ್ಲ ಮಠಾಧೀಶರು ಈ ಪಕ್ಷಕ್ಕೆ ಬನ್ನಿ ಅಂತಿಲ್ಲ. ಆ ಮಾತುಗಳಲ್ಲೇ ಅದೊಂದು ಪಾಣಿಪತ್ತು ಅಂತ ಕರೀತಾರೆ ಬೀಚವ್ರು. ಹರಪನಹಳ್ಳಿ ಬ್ರಾಹ್ಮಣರು ಹೇಗಿದ್ದಾರೆ, ಬ್ರಾಹ್ಮಣರು ಏನು ಮಾಡಿದ್ರಿ ಇಲ್ಲಿ ಅಂತ ಒಂದು ಸಾರಿ ಉತ್ಖನನ ಮಾಡಿದ್ರಂತೆ. ಬ್ರಾಹ್ಮಣರು ಓಣಿಲಿ ಏನಾದರೂ ಕಾಲಕೋಶ ಸಿಗಬಹುದು ಅಂತ 200 ಫೀಟ್ ತೆಗೆದ್ರು, ಬರೀ ಪತ್ರೊಳೆಲೆಗಳೇ ಸಿಕ್ಕು. 300 ಅಡಿ ತೆಗೆದ್ರು, ಮತ್ತೆ ಪತ್ರೊಳೆಲೆಗಳೇ ಸಿಕ್ಕು. 1000 ಅಡಿ ತೆಗೆದರೂ ಕೂಡ ಬರೀ ಪತ್ರೊಳೆಲೆಗಳೇ ಸಿಕ್ಕು. ಇದರಿಂದ ನಿರ್ಧಾರ ಆಗ್ತದೆ, ಬ್ರಾಹ್ಮಣರು ಸುಖವಾಗಿ ಉಂಡುಟ್ಟು ನಡೆದು ನಿಶ್ಚಿಂತರಾಗಿ ಜೀವ ಬಿಟ್ಟಿದ್ದಾರೆ ಹೊರತು ಬೇರೇನನ್ನೂ ಮಾಡಿಲ್ಲ. ಹಾಂ, ಬ್ರಾಹ್ಮಣರ ಬಗ್ಗೆ ದಾಸಕೂಟ ಕಾದಂಬರಿಯಲ್ಲಿ ಅವರು ಬರೆದಾಗ ಇಡೀ ಬ್ರಾಹ್ಮಣ ಸಮುದಾಯವೇ ಬೀಚಿ ವಿರುದ್ಧ ಎದ್ದು ನಿಂತು, ಏನೋ ನೀನು ಬ್ರಾಹ್ಮಣ ಆಗಿ ಬೀಚಿಯವ್ರ ಬಗ್ಗೆನೇ ಹಿಂಗೆ ಬರೀತೀಯ, ಬ್ರಾಹ್ಮಣರ ಬಗ್ಗೆನೇ ಹಿಂಗೆ ಬರೀತೀಯ. ನಡೆದ ಘಟನೆ ಸ್ನೇಹಿತರೆ, ಬೀಚಿ ಬ್ರಾಹ್ಮಣತ್ವವನ್ನು ಬಯಲಿಲ್ಲ. ಬ್ರಾಹ್ಮಣರನ್ನ ಈ ಮಡಿ, ಈ ಅವರ ಕಟ್ಟು ಸಂಪ್ರದಾಯಗಳು, ಅವರು ಹೊರಗಡೆ ಬರಲಾರದಂಥ ಸ್ಥಿತಿಗಳನ್ನು ಕುರಿತು ಬರೆದ್ರು. ಅದಕ್ಕೆ ಕೆಲವು ಕರ್ಮಠ ಬ್ರಾಹ್ಮಣರು ಸಿಟ್ಟಾಗಿಬಿಟ್ರು. ಬೀಚಿ ಬ್ರಾಹ್ಮಣತ್ವವನ್ನು, ಬ್ರಾಹ್ಮಣಿಕೆಯನ್ನು ಎಂದೂ ಬೈದಿಲ್ಲ. ಬ್ರಹ್ಮಜ್ಞಾನಾತಿ ಬ್ರಾಹ್ಮಣ, ಯಾರು ಬ್ರಹ್ಮವನ್ನು ಅರಿತಾನೋ ಅವನೆಲ್ಲ ಬ್ರಾಹ್ಮಣ, ಜನ್ಮನಾ ಜಾಯತೆ ಶೂದ್ರ, ಈ ಥರ ವಿದ್ಯಾವಂತರವರು. ಇವರು ಬ್ರಾಹ್ಮಣರನ್ನೇ ಬೈದರು ಅಂತ ತಿಳ್ಕೊಂಡು ಬೀಚಿ ವಿರುದ್ಧ ಎದ್ದ ತದ್ವ ಮಾತು, ಬೀಚಿ ನಾಸ್ತಿಕ, ದೇವ್ರ ನಂಬಲ್ಲ ಅಂತೆಲ್ಲ ಬೈತಿರ್ಬೇಕಾದ್ರೆ ಮುಂದೆ ಕೂತಂಥ ಒಬ್ಬ ಆಚಾರ್ಯರು, ಏ ಬೀಚಿ ನೀನೂ ಬ್ರಾಹ್ಮಣ, ನಿನ್ನ ಹೆಗಲ ಮೇಲೂ ಜನಿವಾರದ, ಹೀಗೆಲ್ಲ ಮಾತಾಡಬೇಡ ಅಂದರು. ತಕ್ಷಣ ಬೀಚಿ ಹೇಳಿದರು, ಇಲ್ಲರಿ, ನನ್ನ ಹೆಗಲ ಮೇಲೆ ಜನಿವಾರ ಇಲ್ಲ, ಜನಿವಾರ ಇಲ್ಲ, ಸುಳ್ಳು ಬೊಗಳ್ತೀನಿ ನೀನು, ಜನಿವಾರ ಹಾಕಿಕೊಳ್ಳೋದು ನೀನೇಂಥ ಬ್ರಾಹ್ಮಣನ, ಬರೀಬೇಕಾರೆ ನೋಡ್ರಿ. ಬೀಚಿ 2 ಬಟನ್ ಬಿಚ್ಚಿ ಕರೆದ್ರು ಆ ಮುದುಕರನ್ನ. ಆ ಮುದುಕಯ್ಯ ಬಂದು ಎಲ್ಲ ಹೆಗಲ ಮೇಲೆ ಕೈಯಾಡಿಸಿದ, ಜನಿವಾರನೇ ಇಲ್ಲ, ಥೂ ಧರ್ಮಲಾಂಡ ಸೊಳ್ಳೆ ಮಗನೇ ಅಂತ ಬೈಕು ಅಂತ ಕೆಳಗೆ ಇಳಿದ್ರು ಆಚಾರ್ಯ. ತಕ್ಷಣ ಬೀಚಿ ಕೈ ಮುಗಿದ ಹೇಳಂತೆ, ಆಚಾರ್ಯ ಜನಿವಾರ ಇರೋದು ಎಡಹೆಗಲ ಮೇಲೆ ಅಲ್ಲರಿ, ಬಲಹೆಗಲ ಮೇಲೆ ಅಂತ ತೆಗೆದು ತೋರಿಸಿದ್ರು.
ಆದ್ರೆ ಇವ್ರು ಬರೇ ಬ್ರಾಹ್ಮಣೋತ್ತರ ಪರಿಚಯ ಜನಿವಾರ ಯಾವ ಬುಜದ ಮೇಲೆ ಇರುತ್ತೋ ಅನ್ನೋದು ಕಲ್ಪನೆ ಇರಂಗಿಲ್ಲ ಇವರಿಗೆ. ಈ ಥರ ಎಲ್ಲ ಹೇಳಿದಾಗ ಹಾಸ್ಯಪ್ರಜ್ಞರೆಲ್ಲ ನಕ್ಕರು, ಹೌದಲ್ಲ ಬೀಚಿ ನಗನಗ್ತ ಎಷ್ಟು ಚಂದ ಸತ್ಯವನ್ನು ಹೇಳ್ತಾನೆ. ಇವತ್ತೇನಾದರೂ ಬ್ರಾಹ್ಮಣರನ್ನು ಬೈತಾರಂತ ಕೆಲವರು ಸಿಟ್ಟಾದರೆ, ನಾ ಕೆಲವು ಊರುಗಳಾಗ ಬೀಚಿ ಬೈ ಬ್ರಾಹ್ಮಣರ ಬಗ್ಗೆ ಹೇಳಿದ್ರೆ ಬ್ರಾಹ್ಮಣರು ಭಾಳ ಸಿಟ್ಟಾಗ್ತಾರೆ. ಆದರೆ ನಮ್ಮ ಸಮಸ್ಯೆಗಳನ್ನು ಎತ್ತಿ ಹಿಡಿದು ನಮ್ಮ ಸ್ವಭಾವಗಳನ್ನು ತೋರಿಸುವಂಥ ಬೀಚಿ ಕಾದಂಬರಿಗಳನ್ನು ನಾವು ಕನ್ನಡಿಯೋಪಾದಿಯಲ್ಲಿ ಓದಿದರೆ ನಿಜಕ್ಕೂ ನಾವು ಸುಧಾರಿಸಿಕೊಳ್ಳೋದಕ್ಕೆ ಸಾಧ್ಯ. ಬೀಚಿಯವರು ಬ್ರಾಹ್ಮಣರ ಬಗ್ಗೆ ಹೇಳಿದ್ದನ್ನು ಕೇಳಿದ್ರೆ ಭಾಳ ಜನರಿಗೆ ಆಶ್ಚರ್ಯ ಆಗ್ತದೆ. ಬ್ರಾಹ್ಮಣರಿಂದ ಒಗ್ಗಟ್ಟಾಗೋದಿಲ್ಲ, ಹೌದ್ರೆ ಎಂದೂ ಒಗ್ಗಟ್ಟಾಗೋದಿಲ್ಲ, ಆದರೂ ಒಗ್ಗಟ್ಟಾಗ್ತಾರೆ ಬ್ರಾಹ್ಮಣರು. ಅವ್ರು ಒಗ್ಗಟ್ಟಾದ್ರೆ ಏನು ಅದರ ಅರ್ಥ? ನಾಲ್ಕು ಜನ ಬ್ರಾಹ್ಮಣರು ಒಟ್ಟಾಗಿ ಒಂದೇ ಕಡೆಗೆ ಹೊಂಟಾರಂದ್ರೆ ಐದನೇದವನು ಹೊತ್ಕೊಂಡಾರಂತನ ಅರ್ಥ. ಇದನ್ನು ಕೇಳಿ ಬ್ರಾಹ್ಮಣರು ಸಿಟ್ಟಾದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಇವತ್ತೇನೋ ಸುಧಾರಿಸಿರ್ಬೋದು ಪರಿಸ್ಥಿತಿ, ಒಪ್ತೀನಿ. ಆದರೆ ಇಷ್ಟು ನವಿರಾಗಿ ಬ್ರಾಹ್ಮಣಿಕೆಯನ್ನು ಜರೆದಂಥ ಧೀಮಂತ ವ್ಯಕ್ತಿ ಆಗಿನ ಕಾಲಕ್ಕೆ, ಹೀಗೆ ಸಿಟ್ಟಾಗ್ತಾರೆ ನಾವು ಬ್ರಾಹ್ಮಣರನ್ನು ಬೈದ್ರೆ, ಆಗಿನ ಕಾಲಕ್ಕೆ ಬೀಚಿ ಬರೆದು ದಕ್ಕಿಸಿಕೊಂಡ್ರು. ನಾವು ಕೃಷ್ಣೇಗೌಡರು ಎಷ್ಟೋ ಸಾರಿ ಮಾತಾಡ್ತಾ ಹೇಳ್ತೀವಿ, ಒಂದೊಂದು ಜಾತಿಗಳ ಬಗ್ಗೆ ಒಂದೊಂದು ಕಾದಂಬರಿಯನ್ನು ಬರೆದರು ಬೀಚಿಯವರು. ದೇವನ ಹೆಂಡ ಬರೀ ವೈಶ್ಯ ಸಮಾಜಕ್ಕಾಗಿ, ವೈಶ್ಯಾಸ ಅಂತ ಕ್ವಾಮಟ್ರು ಅಂತ ನಮ್ಮ ಕಡೆ ಕರಿತೀವಿ, ಕ್ವಾಮಟಗರ ಸಂಸಾರಗಳಾಗಿರ್ತದೆ. ಕ್ವಾಮಟ್ರ ಎಂಥ ಬಿಸ್ನೆಸ್ ಮೆನ್ಗಳು, ಅವ್ರ ಮನೆಯಲ್ಲಿ ಎಂಥ ಜಿಪುಣತನ ಇರ್ತದೆ, ಹೇಗೆ ಬೆಳೀತು ಇಡೀ ಜಾತಿ ಬಗ್ಗೆನೇ. ದಾಸಕೂಟ ಬರೀ ಬ್ರಾಹ್ಮಣರನ್ನು ಬೈದು, ಏನೋ ಬರೇ ಬ್ರಾಹ್ಮಣರನ್ನು ಬೈತಿ ನೀನು, ಬರೀ ಪಾಟೀಲ್ ಪುಟ್ಟಪ್ಪ ಕೋಚನ ಬಸಪ್ಪ ಇವ್ರ ಜೊತೆಗೆ ಅಡ್ಡಾಡ್ತೀವಿ, ಬರೇ ಬ್ರಾಹ್ಮಣರನ್ನು ಬೈತಿ ಏನು ನೀನು, ನಿಮಗೆ ಲಿಂಗಾಯತರನ್ನು ಬೈಬೇಕು ಅನಿಸ್ತದಂತ ಕೇಳಿದ್ರು ಅವರು. ಹೌದು ತಗೋ ಖಾದಿ ಸೀರೆ ಬರೆದ್ರು, ಬರೇ ಲಿಂಗಾಯತರನ್ನು ಬೈದ್ರೆ ಅದರ ಒಂದೊಂದು ಜಾತಿಯ ಅವರ ಒಳಸುಳಿಗಳನ್ನು, ಅವರ ಒಳಜಗಳನ್ನು ಬರೆದು ಜಾತಿ ಬಗ್ಗೆನೇ ಒಂದೊಂದು ಕಾದಂಬರಿಗಳನ್ನ ಬರೆದು ದಕ್ಕಿಸಿಕೊಂಡಂಥ ಮಹಾನುಭಾವ ಬೀಚಿಯವರು. ಶೆಟ್ಟರ ಬಗ್ಗೆ ಎಷ್ಟು ಚಂದ ಬರೀತಾರೆ, ದೇವನ ಹೆಂಡದೊಳಗೆ ಕೋಮಟಿಗೆ ಸಮಾಜವನ್ನು ಕುರಿತು, ವೈಶ್ಯ ಸಮಾಜವನ್ನು ಕುರಿತು ಇಬ್ಬರು ಗಂಡ ಹೆಂಡ್ತಿರ್ತಾರೆ ದೇವನ ಹೆಂಡದೊಳಗೆ. ಕೆಟ್ಟ ಜಿಪುಣರು, ಬೇಕಾದಷ್ಟು ಆಸ್ತಿ ಗಳಿಸಿರ್ತಾನೆ ಶೆಟ್ಟಿ. ಎಷ್ಟು ಜಿಪುಣ ಇರ್ತಾನವ ಅಂದ್ರೆ ಟ್ರೈನ್ನಾಗ ಹೊಂಟಿರ್ತಾನೆ, ಅದು ಟಿಕೆಟ್ ಇಲ್ಲದ. ಟ್ರೈನ್ನಾಗ ಹೋಗೋ ಮುಂದೆ ಎದುರುಗಡೆ ಒಬ್ಬ ಚೀನಾದವ ಬಂದು ಕೂಡ್ತಾನೆ ಶೆಟ್ಟಿ ಎದುರಿಗೆ. ಒಂದು ಅರ್ಧ ಎರಡು ಮೂರು ಸ್ಟೇಷನ್ ಹೋದ್ಮೇಲೆ ಆ ಚೀನಾದವನ ಹಣೆ ಮೇಲೆ ಒಂದು ನೊಣ ಬಂದು ಕೂಡ್ತದ್ರಿ. ಚೀನಾದವ್ರ ಅಭ್ಯಾಸ ಗೊತ್ತಲ್ಲ ನಿಮಗೆ, ಪಟ್ ನೊಣ ಮಾಡ್ಕೊಂಡು ಬಾಯಿಗೆ ಹಾಕೊಂಬಿಟ್ರು. ಶೆಟ್ಟಿ ಅಗಾದಾಗಿಬಿಟ್ರು, ಹ್ಞೂ ನೊಣ ತಿಂತಾನಲ್ಲಿ ವಾ ಪಾಪ, ಚೀನಾದವ್ರು ನೊಣ ಹಲ್ಲಿ ಹಾವು ಎಲ್ಲ ತಿಂತಾರೆ ಗೊತ್ತಿಲ್ಲ. ಏಯ್ ಏನು ಬಿಡಪ್ಪ, ಮುಂದೆ ಎರಡು ಸ್ಟೇಷನ್ ಆದಮೇಲೆ ಶೆಟ್ಟಿ ಗಲ್ಲದ ಮೇಲೆ ಒಂದು ನೊಣ ಬಂದು ಕೂತಿರಿ, ತಕ್ಷಣ ಶೆಟ್ಟಿ ಅದನ್ನು ಪಟಕ್ನ ಮಾಡ್ಕೊಂಡು ಎಷ್ಟಕ್ಕೆ ತೊಗೊಂತೀವಿ ಇದನ್ನು ಅಂದ. ಇದು ಶೆಟ್ಟರ ಬುದ್ಧಿ, ಯಾವಾಗ ಅವ ತಿನ್ನಾಕ ರೆಡಿ ಆದಾದ್ರೆ ಬೇಕಾದ್ರೆ ನಾ ಮಾರಾಕ ರೆಡಿ ಆಗ್ಬೇಕಂತ. ಇದನ್ನು ಓದಿ ಸಿಟ್ಟಾಗಬಾರ್ದು ಶೆಟ್ಟರು. ಹೌದಲ್ಲ ಎಷ್ಟು ಚಂದ ಬರೀತಾನ, ನಮ್ಮ ನಮ್ಮ ಮನೋಧರ್ಮವನ್ನು ಎಷ್ಟು ಚಂದ ಚಿತ್ರಿಸ್ತಾರೆ ಬೀಚಿ ಅಂತ ಹೆಮ್ಮೆ ಪಡಬೇಕು ಸ್ನೇಹಿತ. ಇಂಥ ಶೆಟ್ಟಿಗೆ ಮಕ್ಕಳಾಗೋದಿಲ್ಲ, 9 ಕೋಟಿ ರೂಪಾಯಿ ಆಸ್ತಿ ಗಳಿಸಿರ್ತಾನೆ ಆಗಿನ ಕಾಲಕ್ಕೆ. ಯಾಕೆ ಎಲ್ಲರ ಏ ದೇವ್ರಿಗೊಂದು ಕಾಯ ಒಡಿಸಂಗಲ್ಲ, ಒಂದು ದೀಪ ಹಚ್ಚಂಗಲ್ಲ, ನಿಮ್ಗೆ ಯಾವ ಮಕ್ಕಳಾಗ್ತಾವೋ. ಕಡೆಗೆ ಹೇಳ್ತಿ ರಾತ್ರಿ 12 ಗಂಟೆಗೆ ಕೂಡಿಸಿ ಶೆಟ್ಟರ್ಗೆ ಹೇಳ್ತಾಳೆ, ಶೆಟ್ಟರ ಏನಾರ ಹರಕೆ ಹೊತ್ಕೊಳ್ಳೋಣ ದೇವರಿಗೆ ಅಂದ್ರೆ ನಮಗೊಂದು ಮಗ ಆಗ್ತದೆ ನೋಡೋಣ. ಈ ವಂಶ ಬೇಕಲ್ವೇ, ಬೆಳಿಬೇಕಲ್ಲ, ಜಾಸ್ತಿ ಉಳಿಸ್ಬೇಕಲ್ಲ ನಿಮ್ಮದು. ಅವಾಗ ಶೆಟ್ಟರ್ ಅಂತಾರೆ, ಎಲ್ಲ ಕೊಡೋ ತಾಯಿಗೆ ನಾವೇನು ಕೊಟ್ಟೆವು, ಹಾಂ ಆದರೂ ನೀ ಹೇಳ್ತಿ ಅಂದ್ರೆ ಆ ತಾಯಿನ ಬೇಡಿಕೊಳ್ಳೋಣ. ಏನು ಖುಷಿ ಆಗ್ತಾಳೆ ಶೆಟ್ಟರ್ ಹೆಂಡ್ತಿ, ಏನು ಬೇಡಿಕೊಳ್ಳೋಣ. ನಮಗೆ ಜರ ಕರ್ತ ಒಂದು ಗಂಡು ಮಗು ಹುಟ್ಟಿತ್ತಂದ್ರೆ ಆ ಕನ್ನಿಕಾ ಪರಮೇಶ್ವರಿ ಹೆಸರು ಮೇಲೆ ಒಂದು ವಾರ ಉಪವಾಸ ಮಾಡೋಣ. ಇದಕ್ಕಿಂತ ಇನ್ನೇನು ಬೇಕು ಸ್ನೇಹಿತರೆ, ಹಾ ಮತ್ತು ಅಲ್ಲೂ ಉಳಿತಾಯ ಉಪವಾಸ ಬೇಡಿಕೆ ಅಂತನಾಗಲಿ ಮಾಡೋದು ಬೇಡಿಕೆ ಅಣಗಲ್ಲ. ಎಲ್ಲ ಕೀಲಾಗಿಟ್ಟಿರ್ತಾನೆ ಗಂಡ, ಹನುಮಾನ್ ದೇವ್ರಿಗೆ ಹೋಗಿ ಬೇಡಿಕೋತಾಳ. ಯಾರು ಶೆಟ್ಟರ್ ಹೆಂಡ್ತಿ, ನನಗೊಂದು ಗಂಡು ನಮ್ಮ ಶೆಟ್ಟರ್ ಅಂತೂ ಏನೂ ಖರ್ಚು ಮಾಡೋಂಗಿಲ್ಲ, ನನಗೊಂದು ಸಂತಾನ ಅಂತಂದ್ರೆ ನಿನಗೆ ಚಿಟಿಕಿ ಪ್ರಸ್ತಾವ ಮಾಡಿಸ್ತೀನಿ. ಹನುಮಪ್ಪಗೆ ಆಶ್ಚರ್ಯ ಆಗಿಬಿಡ್ತದ್ರಿ, ಯಾರ್ಯಾರೋ ಎಂತೆಂಥದೋ ಮಾಡ್ಯಾರ, ಚಿಟಿಕಿ ಪ್ರಸ್ತಾವ ನಾನು ಕೇಳೇ ಇಲ್ಲ, ಕೊಡ್ಬೇಕು ನಿಮ್ಮ ಮಗಳ ಅಂತ. ನನಗೆ ಚಿಟಿಕಿ ಪ್ರಸ್ತಾಪ ಪಾಪ ಹನುಮಾನ್ ದೇವರಿಗೆ ಸಹಿತ ಕನ್ಫ್ಯೂಸ್ ಮಾಡ್ತಾಳೆ ಶೆಟ್ಟರ್ ಹೆಂಡ್ತಿ. ಆತು ನವಮಾಸಗಳು ತುಂಬಿ ಶೆಟ್ಟರಿಗೆ ಮಗ ಹುಟ್ಟುತ್ತಾನೆ. ಚಿಟಿಕೆ ಪ್ರಸ್ತಾ ಕಾಯ್ತಾನೆ ಹನುಮಪ್ಪ ಯಾವಾಗ ಬಂದು ಕೊಡ್ತಾಳ ನೋಡೋಣ ಈಕೆ, ಹಾಂ ಬರ್ತಾಳೆ ರೀ ಚಿಟಿಕೆ ಕೂಸಿಂದು ತೊಗೊಂಬಂದು ಮುಂದೆ ಹಾಕ್ತಾಳೆ. ಹನುಮಪ್ಪ ನಿನಗೆ ಚಿಟಿಕೆ ಪ್ರಸ್ತಾ ಬೇಡ್ಕೊಂಡು ತಿರುಗಿ 1 ವರ್ಷ ಆತು ಕೂಸಿಂದು, ಆದರೂ ನಂಗೆ ನೆನಪಿದ್ದಿಲ್ಲ, ನೆನಪು ಮಾಡಿದಿ. ಏನು ಚಿಟಿಕೆ ಪ್ರಸ್ತಾ ಇದ್ರಿ ಹನುಮಪ್ಪ 3 ಸಲ ಚಿಟಿಕೆ ಹೊಡೆದು ಬಿಡ್ತಾಳೆ, ಹೆಂಗೆ ಇದೇ ಚಿಟಿಕೆ ಪ್ರಸ್ತಾ? ಹಾಂ
ಆ ಜನಾಂಗದವರೊಂದಿಗೆ ಬೆರೆತು ಅವರ ಮನೋಧರ್ಮವನ್ನು ಅರಿತು ಅವರ ಸ್ವಭಾವಗಳನ್ನು ಹಾಸ್ಯದ ರೂಪದಲ್ಲಿ ಹಿಡಿದಿಟ್ಟು ಅದಕ್ಕೊಂದು ಕನ್ನಡಿಯ ಉಪಾಧಿಯಲ್ಲಿ ಅವರಿಗೆ ತೋರಿಸುವಂಥ ವಿಧಾನ ಇದೆಯಲ್ಲ, ಬಹುಶಃ ಇದು ಕನ್ನಡದಲ್ಲಿ ಬೀಚಿಯವ್ರನ್ನ ಬಿಟ್ಟರೆ ನಾನು ಯಾವ ಸಾಹಿತ್ಯದಲ್ಲೂ ಕಾಣಿಸ್ತೀನಿ. ಇದಕ್ಕೆ ಸಿಟ್ಟಾಗಬಾರ್ದ್ರಿ ನಾವು, ಇದಕ್ಕೆ ಅತ್ಯಂತ ಹಾರ್ದಿಕವಾಗಿ ಒಪ್ಕೋಬೇಕು. ಆಗಿನ ಸಮಾಜ ಒಪ್ಕೊಂಡು ಆಗಿನ ಸಮಾಜ ಶೆಟ್ರು ಲಿಂಗಾಯತರು ಎಲ್ಲ ನಕ್ಕರು. ಖಾದಿ ಸೀರೆ ಓದಿ ಎಲ್ಲ ಲಿಂಗಾಯತರು ಎದ್ದು ಕೂತರು, ಏನು ಬರೀತೀರಿ ಖಾದಿ ಸೀರೆ? ಖಾದಿ ಸೀರೆ ಒಳಗೆ ಒಬ್ಬ ಸ್ವಾಮಿ ಇರ್ತಾನೆ, ಅವ ಎಲ್ಲ ಕೆಟ್ಟ ಕೆಲಸಗಳು ಮಾಡಿ ನೋಡಮ್ಮ ಮನಸ್ಸು ಸ್ವಚ್ಛಿದ್ರೆ ಆತು, ಮೈ ಏನು ಮಾಡಿದ್ರೆ ಏನು ಅಂತಿರ್ತಾನೆ. ಅಂದ್ರೆ ಆಗಿನ ಕಾಲದ ನಿತ್ಯಾನಂದನೇ ಅವನು. ಹಾಂ, ಮನಸ್ಸು ಸ್ವಚ್ಛಿದ್ರೆ ಆತು, ಮೈಗೇನು ಸಂಬಂಧ ಇಲ್ಲ, ಮೈ ಮಣ್ಣಾಗೋದು ಸುಟ್ಟು ಹೋಗೋದು, ಮನಸ್ಸು ಸ್ವಚ್ಛ ಇರಬೇಕು. ಅವ ಒಂದು ಹುಡುಗಿನ ಸಾಕ್ತಾನೆ ರೀ ಶಿವನಿಂಗಿ ಅಂಥೇಳಿ, ಆ ಹುಡುಗಿನ ಸಾಕಿ ಆ ಹುಡುಗಿ ವಯಸ್ಸಿಗೆ ಬಂದಮೇಲೆ ಆಕೆ ಮೇಲೆ ಕಣ್ಣು ಹಾಕ್ತಾನೆ ಅವ. ಆ ಹುಡುಗಿ ಹಾದಿ ತಪ್ಪಿ ಒಂದು ದಿವಸ ಈ ಸ್ವಾಮಿಯನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ಹೋಗಿ ಬರ್ತಾಳೆ. ಹೋಗಿ ಬಂದ ತಕ್ಷಣ ಗೊತ್ತಾಗ್ಬಿಡ್ತೀವಿ ಸ್ವಾಮಿ ಹೊರಗೆ ನಿಂದಿರಿಸಿ, ಏಯ್ ಎಲ್ಲಿಗೆ ಹೋಗಿದ್ದಿ, ಗೌಡನ ಜೊತೆಗೆ ಹೋಗಿದ್ದಿ, ಯಾಕೆ ಹೋಗಿದ್ದಿ? ತಾತ ನೀನ ಹೇಳಿಯಲ್ಲಪ್ಪ, ಮೈ ಏನಾದರೂ ಏನು ಮನಸ್ಸು ಸ್ವಚ್ಛ ಇದ್ದರೆ ಸಾಕು. ಹೌದಾ? ಎಂತೆಂಥ ಅದ್ಭುತ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಆ ಕಾಲದ ಜನಜೀವನವನ್ನು ನೀವು ಅಧ್ಯಯನ ಮಾಡಬೇಕಾದ್ರೆ ದಯವಿಟ್ಟು ಬೀಚಿ ಕಾದಂಬರಿಗಳನ್ನು ಓದಬೇಕು. ಹೆಂಗಿತ್ತು ಜನ, ಹೆಂಗೆ ಹಾರ್ದಿಕವಾಗಿ ಸ್ವೀಕರಿಸ್ತಿದ್ರು, ಎಷ್ಟು ಚಂದ. ರಾಮಾಚಾರಿ ಹುಲಿಯ ಬೆನ್ನ ಮೇಲಿಂದ, ಹುಲಿಯ ಬೆನ್ನ ಮೇಲಿಂದ ಅಪ್ಪಟ ಬ್ರಾಹ್ಮಣರ ಚರಿತ್ರೆ. ನಮ್ಮ ಬ್ರಾಹ್ಮಣರು ಈಗ ಅನೇಕ ಜನ ಇರ್ಬೋದು ಬ್ರಾಹ್ಮಣರು, ಕೈಲಾಗಂಗಿಲ್ಲ ರೀ, ಮೈ ಮೈ ಹರ್ಕೊಂತೀವಿ ನಾವು, ಕುಸ್ತಿ ಆಡೋ ಶಕ್ತಿ ಇರಂಗಿಲ್ಲ ಬ್ರಾಹ್ಮಣರಲ್ಲೇ. ಭೂತ ಸಮಯ ಅಂತ ಕರೀತಾರೆ, ತುಪ್ಪಾಗಿ ಪತ್ತಿಂದ ದಪ್ಪ ಇರ್ತೀವಿ, ಶಕ್ತಿ ಇರಂಗಿಲ್ಲ, ಅಂಜು ಪುಕ್ಕರು ಭಾಳ ನಾವು. ಹೀಗಾಗಿ ಬ್ರಾಹ್ಮಣರ ಸಿಟ್ಟು ಏನಿದ್ರು ಮಾತಿನಾಗ ಬೈಗಳೊಳಗೆ. ಮುಂಜಾನೆ ಅದೊಬ್ಬ ಲಿಂಗಾಯತರ ಸ್ವಾಮಿಗಳು ಒಂದು ಚಪ್ಪಲಿ ಅಂಗಡಿ ಮುಂದೆ ನಿಂತಿದ್ರು ಹರಪನಹಳ್ಳಿ ಒಳಗೆ. ಆಚಾರ ತಂಬಿಗೆ ತೊಗೊಂಡು ಹೊಂಟಿದ್ರು. ಸುಮ್ಮನೆ ಇರ್ಬಾರ್ದಿಲ್ಲ ಆಚಾರ, ಯಾಕ್ರಿ ಸ್ವಾಮಿಯವ್ರ ಚಪ್ಪಲಿ ಅಂಗಡಿ ಮುಂದೆ ನಿಂತಿರಲ್ಲ ಅಂದರು. ಪಾಪ ಸ್ವಾಮಿಗಳು ಲಿಂಗಾಯತರ ಸ್ವಾಮಿಗಳು, ಸುಮ್ಮನೆ ನಿಂತಿಲ್ಲ ರೀ ಆಚಾರ, ನಾನು ಚಪ್ಪಲಿ ತೊಗೊಳಕ್ಕೆ ನಿಂತೀನಿ. ಎಷ್ಟಕ್ಕೆ ಮುಗಿಸಿರಿ? ಚೌಕಾಸಿ ನಡೆದೈತೆ ರೀ. ತಕ್ಷಣ ಆಚಾರ ಅಂದರು, ಬಾಯಿ ಹಾಕಿರಿ ಹಾಕಿರಿ ಸ್ವಾಮಿಯರ, ಬಿಡಬೇಡ್ರಿ ಅಂದರು. ನೋಡ್ರಿ ಚಪ್ಪಲಿ ಅಂಗಡಿ ಅದು, ಬಾಯಿ ಹಾಕಿರಿ ಹಾಕಿರಿ ಬಿಡಬೇಡ್ರಿ. ಸ್ವಾಮಿಗಳಿಗೆ ಅರ್ಥ ಆಯ್ತು, ಆಚಾರ್ಯ ಮಗ ಬತ್ತಿ ಇಟ್ಟ ನನಗೆ, ಆದರೆ ಜಗಳಾಡ್ತಿದ್ದಿಲ್ಲ, ಮಾತಿನಾಗೆ ಉತ್ತರ ಕೊಡ್ಬೇಕ್ರಿ. ಅದು ಆಗಿನ ಕಾಲದ ಜನರು, ಈಗ ನಂಗೆ ಮಚ್ಚು ಲಾಂಗು ಹಿಡಿತಿದ್ದಿಲ್ಲ, ಮಾತಿನಾಗೆ ಉತ್ತರ ಕೊಡ್ತಿದ್ರು. ಯಾವಾಗ ಚಪ್ಪಲಿ ಅಂಗಡಿ ಮುಂದಿಂತು ಬಾಯಿ ಹಾಕಿರಿ ಸ್ವಾಮಿಗಳು ಅಂದರು ಅಂದ್ರೆ ನಾನು ಇವ್ರಿಗೆ ಮಾತಿನಾಗೆ ಉತ್ತರ ಕೊಡ್ಬೇಕು ಅಂಥೇಳಿ. ಹೌದು ಆಚಾರ್ಯ, ಬಾಯಿ ಹಾಕಿನಿ ನಾ ಬಿಡಂಗಿಲ್ಲ, ನೀವು ಅರ್ಜೆಂಟ್ನಾಗ ಅದೀರಿ ಹೋಗಿ ಬರ್ರಿ, ನಾ ಎಷ್ಟಕ್ಕ ತೊಗೊಳ್ಳಕ ನಿಮ್ಮ ಕಿವಿ ಮ್ಯಾಗೆ ಇಟ್ಟ ತೊಗೊಂತೀನಿ ಅಂದರು ಅವರು. ಅರ್ಥ ಆಗೋರಿಗೆ ಆಗ್ಬೇಕು ಸ್ನೇಹಿತರೆ ಮಾತಿನ ಮರ್ಮ. ಅದಕ್ಕೆ ಹಿರಿಯರು ಆಗಿನ ಕಾಲಕ್ಕೆ ಜಗಳಾಡ್ತಿದ್ರು, ಅದನ್ನು ಬರ್ಕೊತಿದ್ವಿ ನಾವು, ಅಷ್ಟು ಚಂದ ಜಗಳಾಡ್ತಿದ್ರು ಆಗಿನ ಕಾಲದ ಹಿರಿಯರು ಅಂತ ಬಿಚ್ಚಿ ಬರೀತಾರೆ. ಇವತ್ತು ಜಗಳಗಳಿಲ್ಲ, ಬರೀ ರಕ್ತಪಾತ. ಇವತ್ತು ರುಂಡ ಮುಂಡ ಬೇರೆ ಆದವು, ಕೈ ಒಂದು ಕಡೆ ಬಿದ್ದದ್ದು, ಕಾಲು ಒಂದು ಕಡೆ ಬಿದ್ದದ್ದು ನೋಡ್ತೀವಾಗಲಿ ಮಾತಿನ ಜಗಳವನ್ನು ನಾವು ಎಲ್ಲಿಯೂ ಕಾಣಿವೆ. ಮಾತಿಲ್ಲ ಇವತ್ತು ನಮ್ಮಲ್ಲಿ, ಮಾತೆಲ್ಲ ಹಾಳಾಗಿ ಹೋಗಿಬಿಟ್ಟವ, ಮಾತಾಡೋದಕ್ಕೇ ಬರೋದಿಲ್ಲ ನಮಗೆ. ಹುಲಿಯ ಬೆನ್ನ ಮೇಲಿಂದ ಬ್ರಾಹ್ಮಣ ಸಮಾಜದ ಚರಿತ್ರೆ. ರಾಮ ನರಸಿಂಹಾಚಾರ್ಯ ಮಗ ದಡ್ಡರಿ, ಏನೇನು ಎಷ್ಟು ಶಾಲೆಗೆ ಹೋದರೂ ಸಹಿತ ವಿದ್ಯಾ ತಲೆಗೆ ಹತ್ತಂಗಿಲ್ಲ, ಅವ ಕಬಡ್ಡಿ ಒಳಗೆ ಮಾತ್ರ ಫೇಮಸ್ ಇರ್ತಾನೆ, ಸ್ಪೋರ್ಟ್ಸ್ನಾಗ ಕಬಡ್ಡಿ ಒಂದೇ ಆಡ್ತು. ಹಿಂಗಾಗಿ ಅವನು ಪಾಸ್ ಮಾಡಿದ್ರೆ ನಮ್ಮ ಕಬಡ್ಡಿ ಶೀಲ್ಡ್ ಹೋಗ್ತಾನದಕ್ಕೆ ಅವ್ನು ಫೇಲ್ ಮಾಡಿ ಉಳಿಸು ಅಂತಿರ್ತಾರೆ. ಆ ರಾಮನನ್ನು ಮನೆಗೆ ಹುಡುಕೊಂಡು ಬರ್ತಕ್ಕಂಥ ಮೇಷ್ಟ್ರು ಒಬ್ಬನೇ, ಯಾರು? ಪಿ ಟೀಚರ್. ಅವ ಮುಸ್ಲಿಂ ಆಚಾರ್ಯ, ಕೆಟ್ಟ ಅಪಮಾನ, ಎಲ್ಲದ್ರಾಗ ಫೇಲ್ ಆಗ್ತಿರ್ತಾನ, ಆಟದಾಗ ಬಂದ ಪಾಸ್ ಆಗ್ತಿರ್ತಾನೆ. ಆ ಮುಸ್ಲಿಂ ಮೇಷ್ಟ್ರು ಹುಡುಕೊಂಡು ನರಸಿಂಹಾಚಾರ ಮನೆಗೆ ಬರ್ತಾನೆ. ಆಚಾರ ಸಂಧ್ಯಾ ವಂದನೆ ಮಾಡಿ ಹೊರಗೆ ನಿಂತಿರ್ತಾರೆ, ಕೇಳ್ತಾನೆ ರಾಮ್ ಕಿದರೈ ಸಾಬ್ ಅಂತ. ನೋಡಪ್ಪ ಸಾಬಿ, ನೀನು ಒಬ್ಬತ್ತನ ನೋಡ ನಮ್ಮ ರಾಮನ ಹುಡುಕೊಂಡು ಬರೋದು, ಉಳಿದವ್ರು ಯಾರೂ ಬರೋಂಗಿಲ್ಲ. ಅಂದುಗಳೇ ಇವ ಅಂತಾನ್ರಿ ಸಾಬಿ. ಏನು ಪಿ ಟೀಚರ್, ಕ್ಯಾ ಕಬಡ್ಡಿ ಕೇಳ್ತ ಹಾಯ್ ಸಾಬ್, ಸುಮಾರ ರಾಮ್ ಸುವರ್ಕ ಬಚ್ಚಾ ಹೈ ಸಾಬು, ದಳಿಂದರ್ಕ ಬೇಟ ಹೈ ಸಾಬು, ಕ್ಯಾ ಕಬಡ್ಡಿ ಕೇ, ಅವ್ರ ಅಪ್ಪ ಎದುರಿಗೆ ಸುವರ್ಕ ಬೇಟ ಅಂತ ನಮಗೆ ಆ ಭಾಷೆ ಅಂತ ಅದು. ಇನ್ನು ಆಚಾರ್ಯಗೆ ರಾಮನ ಮೇಲೆ ಎಷ್ಟು ಸಿಟ್ಟಿರ್ತದೆ ಅಂದ್ರೆ, ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಸಂಧ್ಯಾ ವಂದನೆ ಮಾಡುವಾಗ ಗೋಪಿಚಂದನ ಅಂತ ಹಚ್ಚಿಕೊಂತೀವಿ ನಾವು. ಅದನ್ನು ನೀರು ಹಾಕಿ ಗೋಪಿಚಂದನ ಹಿಂಗೆ ತಿಕ್ಕಿ ಹಣಿಗೆ ಹಚ್ಚಿಕೊಂಡು ಎಡ ಭುಜಗಳಿಗೆ ಹಚ್ಚಿಕೊಂಡು ಎದಿಗೆ ಹಚ್ಚಿಕೊಂಡು ಹೊಟ್ಟೆಗೆ ಮೂರು ನಾಮಗಳು ಹಚ್ಚಿಕೊಂಡು ಹಿಂದೆ ಒಂದು ಹಚ್ಚಿಕೊಂಡು ಹಾಂ ಕೈ ಎಲ್ಲ ತೊಳ್ಕೊಂಡು ಮಾಡೋದು. ಅದನ್ನು ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದ, ನಿಮ್ಮೆಲ್ಲ ಮಂತ್ರಪುಷ್ಪಗಳಂತ ಮಾಡಬೇಕು. ಆದರೆ ಆ ನರಸಿಂಹಾಚಾರ್ಯಗೆ ರಾಮ ದೊಡ್ಡ ತಲ್ಯವಾಗಿರ್ತಾನೆ, ಅವನನ್ನು ಬೈಕೋತನ ಅವನ್ನ ಎಷ್ಟು ಚಂದ ಅದನ್ನು ಬಿಂಬಿಸ್ತಾರೆ ಅವರು ಅಂದ್ರೆ ಬೀಚ ಅದನ್ನು ಕಣ್ಣಿಗೆ ಕಟ್ಟುವಂಥ ಚಿತ್ರಾಚಾರ್ಯ. ಏನು
ನಮ್ಮ ರಾಮ ತಿರುಗ್ತಾನ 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 ತಿರುಗ್ತಾನ, ನಾಯಿ ತಿರುಗಿದಂಗೆ ಓಣಿ ಓಣಿ ತಿರುಗ್ತಾನ. ಇವನು ಹಣೆಯಾಗಿ ಏನು ಬರ್ತದೋ ಗೊತ್ತಿಲ್ಲ ನನಗೆ, ಹಣೆಗೆ ನಾಮ ಹಚ್ಚಿ ಗೊತ್ತಾರೆ, ಹಣೆಯಾಗಿ ಏನು ಬರಲಿಕ್ಕಿಲ್ಲ, ಬುದ್ಧಿ ಒಳಗೆ ನಾಲ್ಕು ಅಕ್ಷರ ಇಲ್ಲಿ ಇವನಿಗೆ ಮುದ್ರಿವತಿಯು ಅಂತಾರೆ. ಹಾಳಾಗಿ ಹೋಗಲಿ, ಬುದ್ಧಿ ಇರ್ಲಿಕ್ಕಿಲ್ಲ, ಎಡಬಲ ನೋಡ್ಯಾರ ಕಲಿಬಾರ್ದ, ಎಡಬಲ ಕಚ್ಚುವಂತಾರೆ. ಇವನು ಚಿಂತೆಯಾಗ ನಾನು ಸತ್ಯ ಅಂದ್ರೆ ನನ್ನ ಎದಿ ಬೇಯಂಗಿಲ್ಲ, ಎದಿಗೆ ನಾಮ. ಇವನು ಹೊಟ್ಟೆಗೆ ಅನ್ನ ಕಾಣಿಸೋದ್ರ ಸಲುವಾಗೋ, ನನ್ನ ಹೊಟ್ಟೆಗೆ ಹುಟ್ಟ್ಯಾನೋ ಏನೋ, ಹೊಟ್ಟೆಗೆ ನಾಮ. ಇವನು ಬೆನ್ನ ಹಿಂದೆ ಬಿದ್ದೋರ ಗತಿ ಏನು ಇಂದು? ಹಾಂ, ಇಡೀ ಆ ಗೋಪೀಚಂದ್ರನದ ಪ್ರಕ್ರಿಯೆಯನ್ನು ರಾಮನನ್ನು ಬೈಯೋದಕ್ಕೆ ಬಳಸ್ತಾರೆ. ಇಂಥ ರಾಮ ಏಳು ಸಲ ಫೇಲ್ ಆಗ್ತಾನೆ ರೀ ಒಂದು ಸಬ್ಜೆಕ್ಟ್ನಾಗ, ಒಂದು ಪರೀಕ್ಷೆದಾಗ ಸಾಕಾಗಿ ಬಿಡ್ತದೆ ರೀ. ನರಸಿಂಹಾಚಾರ್ಯ ಮನೆ ಬಂದಿರ್ತಾರೆ, ರಿಸಲ್ಟ್ ಬಂದಿರ್ತದೆ, ಓಣಿ ಹೆಣ್ಮಕ್ಳೆಲ್ಲ ಕುಚಾಷ್ಟು ಹೆಣ್ಮಕ್ಳು ಮಾತಾಡ್ಕೋತ ಕೂತಿರ್ತಾರೆ. ಆಚಾರ ತಲೆ ತೆಗೆಸ್ಕೊಂಡು ಹೋಗ್ತಿರ್ತಾರೆ ರಿಸಲ್ಟ್ ದಿವಸ, ಓಣಿ ಹೆಣ್ಮಕ್ಳು ಮಾತಾಡಿಸ್ತಾರೆ. ನರಸಿಂಹಾಚಾರ್ಯ ನಿಮ್ಮ ರಾಮ ಈ ವರ್ಷನೂ ಫೇಲ್ ಅಂತಲ್ರಿ, ಆಚಾರ ಮಾತಾಡೋಂಗಿಲ್ಲ, ಅದಕ್ಕೆ ಒಬ್ಬಕ್ಕೆ ಅಂತಾಳೆ. ನಿಮ್ಮ ರಾಮ ಹೋದ ವರ್ಷ ನಮ್ಮ ಹಿರಿಯ ಹುಡುಗಿ ರತ್ನಿ ಜೊತೆಗಿದ್ದ, ಈ ವರ್ಷ ಕಡೆ ಹುಡುಗಿ ಕಮಲಿ ಜೊತೆ ಬಂದಾನಲ್ರಿ. ನೋಡ್ರಿ ಮಾತನಿಗೆ ಎಂಥ ತಾತ್ಪರ್ಯ ಅದ. ನಿಮ್ಮ ರಾಮ ಹೋದ ವರ್ಷ ಹಿರಿಯ ಹುಡುಗಿ ಯಾರೋ ಹೆಸರು, ಹಾಂ ಹಿರಿಯ ಹುಡುಗಿ ರತ್ನಿ ಜೊತೆಗಿದ್ದ, ಈಗ ಕಡೆ ಹುಡುಗಿ ಕಮಲಿ ಜೊತೆಗಿದ್ದಾನಲ್ಲ. ಅದಕ್ಕೆ ನರಸಿಂಹಾಚಾರ್ಯ ನಿಂತು ಹೇಳ್ತಾರೆ, ನೀವಿನ್ನೊಂದು ನಾಲ್ಕು ಹಡಿತೀರಿ ನಡೀರಿ, ಅವ್ರ ಜೊತೆಗೂ ಇರ್ತಾನವು. ಹಾಂ ಅಂದರೆ ದೊಡ್ಡ ಮಕ್ಕಳ ತಂದೆಗೆ ಎಂಥ ನೋವು ಆಗ್ತದೆ ಅನ್ನೋದನ್ನು ಬೀಚಿ ಆ ಕಾದಂಬರಿಯಲ್ಲಿ ಇಷ್ಟು ಚಂದ ನರಸಿಂಹಾಚಾರ ಪಾತ್ರದ ಮೂಲಕ ಚಿತ್ರಿಸ್ಯಾರ ಅಂದ್ರೆ ವಂಡರ್ಫುಲ್ ಸ್ನೇಹಿತರೆ. ಬ್ರಾಹ್ಮಣ ಸಮಾಜದ ಚಿತ್ರಣವನ್ನು ಆ ಪುಸ್ತಕ ಹುಲಿಯ ಬೆನ್ನ ಮೇಲಿಂದ ನಮ್ಮ ಕಣ್ಣು ಮುಂದೆ ಎತ್ತಿ ಹಿಡಿತು. ಆ ತಲೆ ಕೆಟ್ಟುಬಿಡ್ತಾರೆ, ನಡಿ ಮನೆ ಬಿಟ್ಟು ನಡಿ, ನಿನಗೆ ದಿನಾ ಅಪಮಾನನೇ, ಬಟ್ಟೆ ಗಂಟು ಕಟ್ಟಿ ಒಗೆದು ಬಿಡ್ತಾರೆ. ನಡಿ ಇವತ್ತಿನಿಂದ ನಾನು ನಿನಗೆ ಅಪ್ಪ ಅಲ್ಲ, ನೀ ನನಗೆ ಮಗ ಅಲ್ಲ, ನನ್ನ ಅಪ್ಪ ಅಂದ್ಯಂದ್ರೆ ದೇವರಾಣೆ ಆಗ್ಯದ ನಿನಗೆ ಅಂತೇಳಿ ಗಂಟು ಒಗೆದು ಬಿಡ್ತಾರೆ ರೀ. ರಾಮ ಗಂಟನ್ನು ತೊಗೊಂಡು ಅವ್ವ ಬರ್ತೀನಿ ಅನ್ನ, ಅವಾಗ ಡ್ರೈವಿಂಗ್ ಕಲೆ ಹುಚ್ಚಿರ್ತಾರೆ ಅವ್ನು. ಅವ್ವ ನಾ ಇನ್ನು ಬರ್ತೀನಿ ಅಂಥೇಳಿ ತಾಯಿಗೆ ನಮಸ್ಕಾರ ಮಾಡ್ತಾನೆ, ಹೋಗಿ ಬರಪ್ಪ ರಾಮ ಅಂತ ತಾಯಿ ಕಣ್ಣೀರು ಸುರಿಸ್ತಾಳೆ. ತಂದೆಗೆ ನಮಸ್ಕಾರ ಮಾಡೋದಕ್ಕೆ ಬರ್ತಾನೆ, ಹೋಗಿ ಬರ್ತೀನಪ್ಪ ಅನ್ಬೇಕಂತಾನೆ. ಅಪ್ಪ ಅನ್ಬಾಡ, ದೇವರಾಣಿ ಇಟ್ಟಾನ ಅಪ್ಪ. ಅದಕ್ಕೆ ಏನಂತಾನೆ ರೀ, ಹೆಸರಂತಾನೆ ರೀ, ಹೋಗಿ ಬರ್ತೀನಿ ರೀ ನರಸಿಂಹಾಚಾರ್ಯ ಅಂತ. ಅದಕ್ಕೆ ಅವ ಹಾಳಾಗಿ ಹೋಗ್ರಿ ರಾಮಾಚಾರ್ಯ ಅಂತ ಅವ ತಂದೆ. ಹಾಂ ಆ ಸಂಭಾಷಣೆ, ಆ ಬಳ್ಳಾರಿ ಹರಪನಹಳ್ಳಿ ಜಿಲ್ಲೆಯ ಭಾಗದ ಸಂಭಾಷಣೆಯನ್ನು ಸ್ನೇಹಿತರೆ ನೀವು ಪುಸ್ತಕದಲ್ಲಿ ಓದಿದಾಗ ನಿಜಕ್ಕೂ ಬೆಂಗಳೂರಿಗೆ ಅವ್ರು ಬಂದಾಗ ಈ ಊರಿನ ಸಾಹಿತಿಗಳೆಲ್ಲ ಗಾಬರಿ ಆಗಿಬಿಟ್ಟಿದ್ರು, ಏನು ಏನು ಬರೀತಾನೆ ಬೀಚಿ ಎಲ್ಲ ಆಯ್ತಾ, ಏನು ಅನ್ನಿಸ್ತದೆ, ಏನು ಆಡಿದ್ದನ್ನೇ ಬರೀತಾರಲ್ಲ, ಅದನ್ನು ಬಯೋಗ್ರಫಿ ಓದ್ದೆ ನಿಮಗೆ ತಿಳಿತದೆ. ಮೊದಲು ಇಬ್ಬ ಮನೆ ಕಟ್ಟಿಸಿದ್ದು ಬೀಚಿ ಬೆಂಗಳೂರೊಳಗೆ, ಇಲ್ಲಿ ಸಾಹಿತಿಗಳು ಇನ್ನೂ ಸೈಟ್ ತೊಗೋಬೇಕು ಅಂತ ಓಡಾಡ್ತಿರ್ಬೇಕಾದ್ರೆ ಆ ಕಡೆಯಿಂದ ಬಂದಂಥ ಬೀಚಿಯವರು ಈ ಊರಿನ ಶಾಂತಿನಗರದಲ್ಲಿ ಆಗಿನ ಕಾಲಕ್ಕೆ 50,000 ಖರ್ಚು ಮಾಡಿ ಒಂದು ಮನೆಯನ್ನು ಕಟ್ಟಿಸಿರು, ತಿಮ್ಮನ ಮನೆ ಅಂತೇಳಿ. ನೋಡಿ ಅವರು ಅವರ ಪಾತ್ರಧಾರಿ ತಿಮ್ಮ, ತಿಮ್ಮನ ಮನೆ ಅಂತಿಟ್ಟರು. ನಾವೀಗ ಬೀಚಿಯವರಿಂದ ನಮ್ಮ ಬೀಚನ್ನು ನಂಬಿಕೊಂಡಂತರು ಬೀಚಿ ನಿಲಯ ಅಂತ ಇಡ್ತೀವಿ. ಹಾಗೆ ಒಂದು ಪರಂಪರೆ ಬೆಳೆದು ಬರ್ತಾ ಸ್ನೇಹಿತರೆ, ಅದಕ್ಕೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಸಾಹಿತ್ಯ ಓದಿಸೋದು ಖರ್ಚರಿ. ಸಾಹಿತ್ಯ ಆತ್ಮವಿಶ್ವಾಸವನ್ನು ಕೊಡ್ತದೆ ಅಂತಕ್ಕಂಥದ್ದು ನನ್ನ ಭರವಸೆ. ಯಾಕಂದ್ರೆ ನಮಗೆಲ್ಲ ನಾಲೆಡ್ಜ್ ಇಲ್ಲ, ಅನೇಕ ಜನ ಹಿರಿಯರು ವೇದಿಕೆ ಮೇಲಿದ್ದಾರೆ, ನೀ ನಮ್ಮ ಎದುರುಗಡೆ ಕೂತಿದ್ದೀರಾ, ನಿಮ್ಮೆಲ್ಲರ ಮುಂದೆ ಇವತ್ತು ಮಾತಾಡುವಂಥ ಶಕ್ತಿಯನ್ನು ನಮಗೆ ಕೊಟ್ಟಿದ್ದು ಕಾವ್ಯ ಸಾಹಿತ್ಯಗಳೇ. ಅದಕ್ಕೆ ದಯವಿಟ್ಟು ಮಕ್ಕಳನ್ನು ಕಾವ್ಯ ಸಾಹಿತ್ಯವನ್ನು ಓದಿಸ್ರಿ. ಲೈಟಾಗಿ ಜೀವನದಲ್ಲಿ ಏನು ಸಮಸ್ಯೆ ಬಂದರೂ ಲೈಟಾಗಿ ತಗೊಳ್ಳೋದನ್ನು ಕಲಿಬೇಕು ಅಂದರೆ ಬೀಚಿಯವ್ರ ಕೈಲಾಸಂ ಸಾಹಿತ್ಯ ಓದಿದರೆ ಮಾತ್ರ ಸಾಧ್ಯ, ಪ್ರತಿಯೊಂದರೂ ಲೈಟಾಗಿ ತಗೊಳ್ತೀವಿ. ಇನ್ನು ಬದುಕಿನ ಅರ್ಥ ನಮಗಾಗಬೇಕು ಅಂದರೆ ಭೈರಪ್ಪನವ್ರ ಕಾದಂಬರಿಗಳನ್ನು ನಾವು ಓದಬೇಕು. ಇಲ್ಲಿ ಬೀಚಿ ಶತಮಾನೋತ್ಸವ ಇರೋದರಿಂದ ನಾನು ಹೇಳ್ತೀನಿ, ಮಕ್ಕಳು ಗಾಬರಿ ಆತ್ಮಹತ್ಯೆ ಮಾಡ್ಕೊಳ್ತಾವೆ. ಮಕ್ಕಳು ನೋಡಿರ ನೀವು ಸಣ್ಣ ಸಣ್ಣ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾವೆ. ಬೀಚಿಯವ್ರ ತಿಮ್ಮ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಿದ್ದ, ಯಾರೋ ಬೈದಿದ್ರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗಿದ್ದ, ಇನ್ನೇನು ಬಾವ್ಯಾಗ ಬಿದ್ದು ಹಾರಬೇಕು ವಾಪಸ್ ಬಂದ್ಬಿಟ್ಟ, ಯಾಕೆ ಹಾವು ನೋಡಿಬಿಟ್ಟ. ಅಲ್ಲೇ ಬಾವಿ ಹಾರೋದಕ್ಕೆ ಹೋಗಿದ್ದಿ ತಿಮ್ಮ, ಯಾಕೆ ವಾಪಸ್ ಬಂದು, ಏ ಹಾವಿ ತಪ್ಪ ಮರ ಅಲ್ಲೇ ನನ್ನ ಕೈಲಾಗಲಿ, ಅದಕ್ಕಪ್ಪ ನೋಡಿ ಬಂದುಬಿಟ್ಟೆ ನಾನು. ಹಾಂ ನೋಡ್ರಿ ಬಾವಿ ಹಾರ್ಲಕ್ಕೆ ಹೋದವನು ಹಾವು ನೋಡಿ ವಾಪಸ್ ಬಂದ. ಈಗಿನ ಹುಡುಗರು ತುಂಬ ಧೈರ್ಯಶಾಲಿಗಳ್ರಿ, ಎಷ್ಟು ಸಣ್ಣ ವಯಸ್ಸಿಗೆ ಆತ್ಮಹತ್ಯೆ ಮಾಡ್ಕೊತಾವ, ಸಾಯೋದಕ್ಕೆ ಸಾಹಿತ್ಯಕ್ಕೆ ಧೈರ್ಯ ಭಾಳ. ನಾನು ಯಾವಾಗಲೂ ನಮ್ಮ ಹಾಸ್ಯೋತ್ಸವಗಳು ಹೇಳ್ತಿರ್ತೀನಿ, ಈ SSLC ರಿಸಲ್ಟ್ ಬಂತು ಅಂದ್ರೆ ಸಾಯ್ತವ್ರಿ ಈಗ ನೋಡ್ರು. ಹಾಂ ಬೀಚಿಯವರಿಗಾದ ಅಪಮಾನಗಳು, ಬೀಚಿಯವರಿಗಾದ ನಿಂದನೆ ಭರ್ತನೆಗಳು ಎಂದೋ ಸಾಯ್ಬೇಕವರು, ಆದರೆ ಯಾವತ್ತೂ ಆತ್ಮಹತ್ಯೆ ಮಾಡಿ. ಆತ್ಮಹತ್ಯೆ ಹೇಡಿಗಳ ಲಕ್ಷಣ, ಬಾಳಿ ತೋರಿಸಬೇಕು. SSLC ಪರೀಕ್ಷೆ ಆದರೆ ಆತ್ಮಹತ್ಯೆ ಮಾಡಿ. ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಇನ್ನೂ ಇದೇ ಆತ್ಮವಿಶ್ವಾಸದ ಸ್ನೇಹಿತರೆ, ಇವೆಲ್ಲ ನಿಮ್ಮಲ್ಲಿ ರ್ಯಾಂಕ್ ಕೊಡ್ರಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ರ್ಯಾಂಕ್ ಕೊಡ್ರೆ, ನೀವು ಅಬ್ಸರ್ವ್ ಮಾಡಿರ್ಬೇಕಾದ್ರೆ ಫೇಲಾಗ ಹುಡ್ರೆ ಎಂದು ಆತ್ಮಹತ್ಯೆ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ಫೇಲ್ ಅವ್ರಿಗೆ ಕಾಮನ್ ಆಗಿರ್ತದೆ.
ನಾವು ಎಂದೂ ರಿಸಲ್ಟ್ನ ಫೇಲ್ ಆದಂತೆ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ರಿಸಲ್ಟನ್ನು ಎಂದೂ ಮೇಲಿನಿಂದ ನೋಡಿದಾರಲ್ಲ, ನಾವು ಕೆಳಗಿಂದ ನೋಡಿದವರು ನಾವು. ಯಾಕೆಂದರೆ ನಮಗೆ ಹೆಂಗೆ ಇಲ್ಲಿಸ್ಟ್ರೇಟೆಡ್ ವೀಕ್ಲಿಯಲ್ಲಿ ಸಂಧ್ಯಾರಾಗವನ್ನು ಇಟ್ಟುಕೊಂಡು ಬೀಚಿಯವರು ಓದಿದ್ರು ಅಂತ ಹೇಳಿದರು, ನಾವೆಲ್ಲ ಟೆಕ್ಸ್ಟ್ ಬುಕ್ ಮಧ್ಯದಲ್ಲಿ ಬೀಚಿ ಕಾದಂಬರಿ ಇಟ್ಟುಕೊಂಡು ಓದಿದಂಥವ್ರು ನಾವು ಆಗಿನ ಕಾಲಕ್ಕೆ. ಟೆಕ್ಸ್ಟ್ ಬುಕ್ದಲ್ಲಿ ಬೀಚಿ ಮರು ದಿವಸ ಪೇಪರ್ ರೀ ಬೀಚಿ, ಯಾಕೆ ತಿಳಿತೇ ಇದ್ದಿಲ್ಲ ಇನ್ಕಮ್ ಟ್ಯಾಕ್ಸು, ಆಡಿಟಿಂಗು, ಕಾಸ್ಟಿಂಗು, ಏನೇನು ಅರ್ಥ ಆಗ್ತಿದ್ದಿಲ್ಲ. ಎಷ್ಟು ನಗ್ತಿದ್ವಿ ನಾವು ಎಕ್ಸಾಮಿನೇಷನ್ ಹಾಲ್ನಾಗ. ಈಗ ನೋಡ್ರಿ ಟೆನ್ಷನ್ ಮಾಡ್ಕೊಂಡು ಒಳಗೆ ಹೋಗ್ತಾರೆ ರೀ. ನಾವು ಕ್ವಶನ್ ಪೇಪರ್ ಬಿಡಿಸಿ ನೋಡ್ತಿದ್ವಿ, ಬರೇ ಬೀಚಿ ಓದಿದ್ದ ನೆನಪಿಗೆ ಬರೋದು ನಮಗೆ. ಆ ತಿಮ್ಮ, ಆ ತಿಮ್ಮನ ಹಾಸ್ಯ, ಎಂಥ ತಿಮ್ಮನ ಹಾಸ್ಯ. ತಿಮ್ಮ ಬೆಂಗಳೂರಿಗೆ ಬಂದು ಹೊಸದು ರೈಲ್ವೆ ಸ್ಟೇಷನ್ನಾಗ ಅಡ್ಡಾಡ್ತಿರ್ತಾನೆ, ಒಬ್ಬ ದಡೂತಿ ಸೇಡ್ಜಿ ಟ್ರೈನ್ನಾಗ ಕೂತಿರ್ತಾನೆ, ಎಲ್ಲ ಸಾಮಾನುಗಳು ಮುಂದಿಟ್ಟು ಎದ್ದು ಕೆಳಗಿಳಿದು ಏನಾದರೂ ತಿಂದು ಬರಬೇಕು ಅಂದರೆ ಟ್ರೈನ್ ಎಲ್ಲಿ ಹೋಗ್ತದೋ, ಈ ದಡೂತಿ ದೇಹ ಹೊತ್ಕೊಂಡು ಟ್ರೈನ್ ಹತ್ತೋದಾಗೋದಿಲ್ಲ ಅಂಥೇಳಿ ಅಲ್ಲಿ ಕೂತಲ್ಲೇನ ಅಡ್ಡಾಡ್ತಿರ್ತಕ್ಕಂಥ ತಿಮ್ಮನ ಸೇಡ್ಜಿ ಕರೀತಾನೆ. ಬಾತಮ್ಮ ಇಲ್ಲಿ ಏನು ನೋಡು, ದೂರದಲ್ಲಿ ಉದ್ದಿನ ವಡೆ ಮಾರ್ತಿದ್ದಾರೆ, ಅವಾಗ ಎಂಟು ಹಣೆಗೆ ಒಂದು ಉದ್ದಿನ ವಡೆ, ನೀನೊಂದು ವಡೆ ತಿನ್ನು ನನಗೊಂದು ವಡೆ ತಂದುಕೊಡು ಅಂಥೇಳಿ ಒಂದು ರೂಪಾಯಿ ಕೊಡ್ತಾರೆ. ತಿಮ್ಮ ಅದನ್ನು ತೊಗೊಂಡು ಹೋಗ್ತಾನೆ. ಮುಗೀತ್ರಿ, 10 ನಿಮಿಷ 15 ನಿಮಿಷ ಸಿಗ್ನಲ್ ಬಿತ್ತು, ಟ್ರೇನ್ ಕೂಗಿತು, ಟ್ರೇನ್ ಹೊರಡ್ತು. ಸೇಡ್ಜಿ ಆಸೆ ಬಿಟ್ಟುಬಿಟ್ಟ, ಒಂದು ರೂಪಾಯಿನೂ ಹೋಯ್ತು ನನಗೆ ವಡೆನೂ ಸಿಗಲಿಲ್ಲ ಅಂತೇಳಿ. ಆದರೆ ಇನ್ನೇನು ಪ್ಲಾಟ್ಫಾರ್ಮ್ ದಾಟಬೇಕು ಟ್ರೈನ್ ಓಡ್ತಾ, ತಿಮ್ಮ ಬಂದು ಹೇಳ್ದ, ಸೇಡ್ಜಿ ಅಲ್ಲಿ ಒಂದೇ ವಡೆ ಇತ್ತು, ನಾನು ತಿಂದೆ, ನಿಮ್ಮ ಎಂಟಾಣೆ ವಾಪಸ್ ತೊಗೊಳ್ಳಿ. ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ ನಮಗಿಂತ ಹಾಸ್ಯವನ್ನು, ಇಂಥ ಟರ್ನಿಂಗ್ ಕೊಡ್ತಾರೆ ಹಾಸ್ಯಕ್ಕೆ ಅಂತ. ಹಾಂ, ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದಕ್ಕೆ ಬೀಚಿ ಅದ್ಭುತವಾದಂಥ ಉದಾಹರಣೆಗಳು ಕೊಡ್ತಾರೆ. ನಾವು ಶಾಲೆಯಲ್ಲಿದ್ದಾಗ ರಿಸಲ್ಟನ್ನು ಕೆಳಗಿಂದ ನೋಡೋರು ಎಂದೂ ಆತ್ಮಹತ್ಯೆ ಮಾಡ್ಕೊಳ್ತಿರಲಿಲ್ಲ. ಪರೀಕ್ಷೆಯಲ್ಲಿ ಬೀಚಿ ಕಾದಂಬರಿ ಓದಿದ್ದೇ ಕಣ್ಣು ಮುಂದೆ ಬರೋದು, ಏನೂ ತಿಳಿದೆ ನಾನು ನನ್ನ ಗೆಳೆಯ ಶರತ್ಕುಮಾರ್ ದಂಡಿನಂತ ಇಬ್ಬರು ಮುಖಾಮುಖ ನೋಡ್ಕೊಂಡು ನಗದ್ರಿ. ಅಡಿಟಿಂಗು, ಕಾಸ್ಟಿಂಗು, ಇನ್ಕಮ್ ಟ್ಯಾಕ್ಸ್ ಪೇಪರ್ ದಿವಸ ಅಂಕಿ ಸಂಖ್ಯೆಗಳೆಲ್ಲ ನಮಗೆ ಅದ್ಯಾವುದೋ ಒಂದು ಸಿನಿಮಾ ಬಂದಿತ್ತು ನೋಡ್ರಿ ನಮ್ಮ ಇದ್ದಂದು, ಹಾಂ ತಾರೆ ಜಮೀನ್ ಪರ್, ಅದೇ ಪರಿಸ್ಥಿತಿ ರೀ ನಮ್ಮದು. ಅಕ್ಷರಗಳು ನೋಡಿದ್ರೆ ಏನೇನೋ ಗೊಂಬೆ ಕಂಡಂಗೆ ಆಗೋದು, ಏನೇನೋ ಕಣ್ಣೇ ಗಿರ್ರನ್ನ ನಮಗೆ ನಮಗೇನು ಬೇಕಾಗಿಲ್ಲ, ಶಾಲೆ ಓದೇ ಬೇಕಿಲ್ಲ, ಆಗಲೇ ಸರ್ಕ್ಯುಲೇಟಿಂಗ್ ಲೈಬ್ರರಿ ರುಚಿ ಎತ್ತಿ ಬೀಚಿ ಸಾಹಿತ್ಯದ ಬೆನ್ನು ಹತ್ತಿದವರು ನಾವು. ಹೀಗಾಗಿ ಪರೀಕ್ಷೆದಾಗ ನಗು ಬಂದುಬಿಡ್ತಿತ್ತು ನಮಗೆ, ತಲೆ ಮೇಲೆ ಕೈ ಹೊತ್ಕೊಂಡು ಬೆಂಚ್ ಕಾಲು ಮೇಲೆ ಇಟ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಡ್ತಿದ್ವಿ ಯದ್ವಾ ತದ್ವಾ. ಆವಾಗ ಇನ್ನೂ ಒಂದು ಆಶ್ಚರ್ಯ ನಡೀತಿತ್ತು, ಏನು ನಮ್ಮ ರೂಮ್ ಸೂಪರ್ವೈಸರ್ ಬರ್ತಿದ್ರು ಅವಾಗ, ಬಂದು ನನಗೆ ಹೇಳ್ತಿದ್ರು, ಪ್ರಾಣೇಶ ನೆಟ್ಟಕ್ಕೆ ಕೂತ್ಕೋ, ಹಿಂದೆ ಒಂದು ನಿನ್ನ ನೋಡಿ ಬರೀತಾನೆ. ಇದಕ್ಕಿಂತ ಹಾಸ್ಯ ಬೇಕಾ? ನನಗೇ ಒಂದು ಅಕ್ಷರ ಬರೀತಾ ಇಲ್ಲ, ನಂದು ನೋಡಿ ಬರೆಯವನು, ಅವನೇ ಅವನು ಪುಣ್ಯಾತ್ಮ ಅಂತಿಂತೀರಿ ನೋಡ್ತಿದ್ದ. ಹಾಂ, ಧೈರ್ಯವನ್ನು ಕೊಡ್ತೀವಿ, ಎಂದೂ ಆತ್ಮಹತ್ಯೆ ಮಾಡ್ಕೊಳ್ಳೋ ನಾವು. ಡಿಗ್ರಿ ಅಂತೂ ಹೇಗೋ ಡಿಗ್ರಿ ಮುಗಿಸಿದ್ವಿ, ಏನು ಡಿಗ್ರಿ ರ್ಯಾಂಕ್ ಸ್ಟೂಡೆಂಟ್, ಬೇರೆ ಒಂದು ಇಂಜಿನಿಯರ್ ಮಕ್ಕಳು, ಡಾಕ್ಟರ್ ಮಕ್ಕಳಿಗೆ ಅವೆಲ್ಲ ಮಾರ್ಕ್ಸಸ್ ಬಾಕ್ಸ್ ಓರಿಯೆಂಟೆಡ್ ಮಕ್ಕಳು, ನಾವ್ಯಾಗಲೇ ಹೇಳ್ತಿರ್ತೀನಿ ಹಿಂಗಿರ್ತಾವೆ. ರ್ಯಾಂಕ್ ಸ್ಟೂಡೆಂಟ್ಗಳು ನೋಡ್ರಿ ನೀವು, ಒಂಥರ ಇರ್ತಾರೆ ಪಾಪ. ಹಾಂ, ಯಾಕಂದರೆ ಎಲ್ ಕೆ ಜಿಯಿಂದ ರ್ಯಾಂಕೇ ಅವು, 97 98, ಬೇರೆ ಗೊತ್ತೇ ಇಲ್ಲ ಅವರಿಗೆ. ಹಾಂ, ಈ ಕನ್ನಡ ಮಾಧ್ಯಮದಲ್ಲಿ ಸಾಹಿತ್ಯ ಕಾವ್ಯದ ಟಚ್ ಇರೋ ಮಕ್ಕಳಿಗೆ ಧೈರ್ಯ ಜಾಸ್ತಿ, ಎಲ್ಲಿ ಬಿಟ್ಟರು ಬದುಕಬಲ್ಲೆ ಅನ್ನೋ ತಾಕತ್ತಿರ್ತದೆ. ಇದೇ ಈ ಕಾರ್ಯಕ್ರಮಕ್ಕೆ ನೀವು ನಿಮ್ಮ ಕಾನ್ವೆಂಟ್ ಓದೋ ಮಗನ್ನ ಕನ್ನಡ ಶಾಲೆ ಸಾಹಿತ್ಯ ಕಾನ್ವೆಂಟ್ ಕನ್ನಡ ಶಾಲೆ ಓದೋ ಮಗನ್ನ ಕರೆದು, ಮಗು ಇವತ್ತು ಹೆಚ್ಚಿನ ಕಲಾಕ್ಷೇತ್ರದಲ್ಲಿ ನಿಮ್ಮದು ಒಂದು ಕಾರ್ಯಕ್ರಮ ಇದೆ, ಒಂದು ನನ್ನ ಸೀಟ್ ಇಡಿ ಮಗು, ಇಲ್ಲಕ್ಕೆ ಸೀಟ್ ಸಿಗಲ್ಲ ಅಂತ ಕಾನ್ವೆಂಟ್ ಮಗು ಹೇಳಿ, ಓ ನಾನು ಹೋಗಲ್ಲಮ್ಮ ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ. ನಾವು ಅದೇ ಈ ಸಾಹಿತ್ಯ ಕನ್ನಡ ಶಾಲೆ ಮಗ ಒಂದು ಖರ್ಚೀಫ್ ಹಾಕಿ ಅವನು ಬರ್ತಾನೆ, ಬಡ್ಡಿ ಮಗ ನೋಡಲಿಕ್ಕೆ ಕೂತು, ಏಯ್ ನಮ್ಮಪ್ಪ ಬರ್ತಾನೆ, ನಮ್ಮಮ್ಮ ಬರ್ತಾರೆ. ಆ ಕಾನ್ಫಿಡೆನ್ಸು, ಆ ಕಾನ್ಫಿಡೆನ್ಸ್ ಬರೋದೇ ಸಾಮಾಜಿಕವಾಗಿ ಮಗು ಬೆಳೆದ್ರೆ, ಸಾಹಿತ್ಯ ಓದಿದ್ರೆ ಬೇರೆ ಪ್ರಪಂಚ ಒಂದು ಇದೆ ಅಂತ ಅರ್ತ್ಕೊಂಡ್ರೆ. ಎಸ್ ಎಲ್ ಸಿ ರಿಸಲ್ಟಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಹುಡುಗ ನೋಡಿ ಎದೆ ಬಡೀತು ನನಗೆ, ಎಷ್ಟು ಸಣ್ಣ ವಯಸ್ಸು. ಹಾಂ, ಓ ಢಮ್ ಅಂತ ಬೀಳ್ತಾವೆ ಕೆರೆಯಲ್ಲಿ. ನಮ್ಮ ಕಾಲಕ್ಕೆ ಒಬ್ಬ ಸಿದ್ಲಿಂಗ ಅಂತಿದ್ದ, 6 ಫೇಲ್ ಅವನು. ಸಂತೋಷ ಅಂತ ಇಂಜಿನಿಯರ್ ಮಗ ಒಂದೇ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದ, ಒಂದೇ ಸಬ್ಜೆಕ್ಟಲ್ಲಿ ಒಂದೇ ಮಾರ್ಕ್ಸಲ್ಲಿ ಕೆರೆ ಕಡೆ ಹೊಂಟುಬಿಟ್ಟ ಅವನು. ಇವನು ಗಾಬರಿ ಆಯಿತು, ಸಿದ್ಲಿಂಗ್ ಇವನು ಯಾಕೆ ಕೆರೆ ಕಡೆ ಹೊಂಟ, ಸಂತೋಷ ಹೋದ, ಏ ಸಂತೋಷ ಎಲ್ಲಿ ಹೋಗ್ತೇವೆ, ಕೆರೆ ಹಾರ್ತೀನಿ ಸಿದ್ಲಿಂಗ, ನಾನು ಇಂದು ಬರಬೇಡ, ಕೆರೆ ಹಾರ್ತೀಯ, ಯಾಕೆ ಒಂದೇ ಸಬ್ಜೆಕ್ಟು ಒಂದೇ ಮಾರ್ಕ್ಸಲ್ಲಿ ಹೋಗಿದ್ದೀನೋ, ನಾನು ಇನ್ನು ಬದುಕಬಾರ್ದು. ಏ ಉತ್ಸಾಹ, ಕೆರೆ ಹಾರಿದರೆ ಸಾಯ್ತೀಯ, ಮತ್ತೆ ಹುಟ್ಟತೀಯ, ಮತ್ತೆ ಎಲ್ ಕೆ ಜಿಯಿಂದ ಶುರು ಮಾಡ್ತೀಯ. ಅದೊಂದು ಸಬ್ಜೆಕ್ಟ್ ಹೋಗಿದೆ ಕಟ್ಕೊಂಡು ಪಾಸ್ ಆಗಬಾರ್ದ ಬಡ್ಡಿ ಮಗನೇ, ಬಾ ಅವನು ವಾಪಸ್ ಕರ್ಕೊಂಬಂದ ಅವನು. ಹಾಂ, ಅದೇ ಮೊಬೈಲ್ ಬಂದು ಹೊಸದು, ನಾವು ರಿಸಲ್ಟ್ ನೋಡೋಕೆ ಹೋಗೋ ಧೈರ್ಯ ಮಾಡ್ತಿರಲಿಲ್ಲ, ಗೆಳೆಯನ್ನು ಕಳಿಸ್ತಿದ್ವಿ ಹೋಗು. ನಮ್ಮ ಮನೆಯಲ್ಲಿ ನಾನು, ನಮ್ಮಮ್ಮ, ಅಪ್ಪ, ಅಮ್ಮ, ನಾವು 4 ಅಣ್ಣ ತಮ್ಮಂದರು, ಟೋಟಲ್ 6 ಇದ್ದೀವಿ.
ನೀನು ರಿಸಲ್ಟ್ ನೋಡಬೇಕು. ರಿಸಲ್ಟ್ನಲ್ಲಿ ನಾನು ಒಂದೇ ಸಬ್ಜೆಕ್ಟ್ ಫೇಲ್ ಆಗಿದ್ದೆ ಅಂದರೆ ಗುಡ್ ಮಾರ್ನಿಂಗ್ ಟು ಯು ಅಂತ ಕೊಡಬೇಕಷ್ಟೇ. ಗುಡ್ ಮಾರ್ನಿಂಗ್ ಟು ಯು ಅಂತ ಕೊಟ್ಬಿಟ್ರೆ ಒಂದೇ ಸಬ್ಜೆಕ್ಟ್ ಹೋಗಿದೆ ಅಂತ ಗೊತ್ತು. ಎರಡು ಹೋಗಿದರೆ ಗುಡ್ ಮಾರ್ನಿಂಗ್ ಟು ಯು ಆ್ಯಂಡ್ ಯುವರ್ ಫಾದರ್ ಅಂತ ಕೊಡಬೇಕು. ಓಕೆ ಹೋದ, ನಾನು ಮೊಬೈಲ್ ಹಿಡ್ಕೊಂಡು ಕೂತೆ, ಒಂದು ಗಂಟೆ ಆಯಿತು, ಡಣ್ ಅಂತ ಮೆಸೇಜ್ ಬಂತು. ನೋಡಿದೆ ಏನು, ಗುಡ್ ಮಾರ್ನಿಂಗ್ ಟು ಯು ಆ್ಯಂಡ್ ಯುವರ್ ಫ್ಯಾಮಿಲಿ. ಅಂದರೆ ಆರು ಕಾರು ನೆಗೆದು ಬಿದ್ದು ಹೋಗಿದ್ದು ನಾವು. ಒಂದು ಚೂರು ಭಯಗೊಳ್ಳಿಲ್ಲ, ಒಂದು ಚೂರು ಟೆನ್ಷನ್ ಮಾಡ್ಕೊಳ್ಳಿಲ್ಲ. ಹಾಂ, ಈಗಿನ ಮಕ್ಕಳು ರಿಸಲ್ಟ್ ನೋಡಿ ಫೇಲ್ ಆಗಿದ್ರೆ ಮನೆಗೆ ಬರಲ್ಲ, ದಾರಿಲೇ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾರೆ. ತಂದೆ ತಾಯಿಗೆ ಎಷ್ಟು ದುಃಖ, ನೀವೇನು ಬೈತೀರಾ, ನೀವು ಕೊಲ್ತೀರಾ. ಅದಕ್ಕೆ ಯಾವತ್ತೂ ಮಕ್ಕಳನ್ನು ಫೋರ್ಸ್ ಮಾಡಬೇಡಿ. ನಿಮ್ಮಂತೆ ನೀವಾಗಿ ನಿಮ್ಮನೆ ಅರಿ ಮೊದಲು. ಚೆನ್ನಿತ್ತು ಚೆಲುವಿತ್ತು ಮರಿಕತ್ತೆ, ಏನಾಯಿತು ತನ್ನಪ್ಪನಂತಾಗಿ ಹಾಳಾಯಿತು ತಿಮ್ಮ ಅಂತ. ನನ್ನ ಹಾಗೇ ನೀನಾಗಬೇಕು ಅಂತ ಅನ್ನಬೇಡಿ. ನಾನು ಅದಕ್ಕೆ ಇನ್ನೊಂದು ಲಾಜಿಕ್ ಕೊಡ್ತೀನಿ ನಿಮಗೆ. ಏನು, ನಾವು ಜಾಣರಲ್ಲ, ನಮ್ಮ ಮಕ್ಕಳು ಜಾಣರಾಗೋದಕ್ಕೆ ಹೇಗೆ ಸಾಧ್ಯ? ಹೌದಾ, ನಾನು ರ್ಯಾಂಕಾ, ನಾನು ರ್ಯಾಂಕೇ ಬರಲಿಲ್ಲ. ನನ್ನ ಮಗ ಅದೇ ಹೇಳಿದೆ, ನಾನು ಯಾವತ್ತೂ ರ್ಯಾಂಕ್ ಬಂದಿಲ್ಲ ಮಗನೇ. ನೀನು ರ್ಯಾಂಕ್ ಬರಲಿ ಅಂತ ಅಪೇಕ್ಷೆ, ನನ್ನ ಜೀನ್ಸ್ ಏನು ಹತ್ತಿರ ಇರ್ತದೆ? ನೀನು ಅಂತ ದೊಡ್ಡ ಬಡ್ಡಿ ಮಗನೇ, ನನ್ನ ಮಗ ನೀನೇ. ಹೌದಾ, ನಿನ್ನ ಶ್ರಮ ಪರಿಶ್ರಮ ಹಾಕು, ಈಗಿನ ಪರಿಸರಗಳ ಈಗಿನ ಪರಿಕರಗಳನ್ನು ಉಪಯೋಗಿಸ್ಕೊಂಡು ನೀನೇನಾದರೂ ಸಾಧನೆ ಮಾಡು, ಅದು ಶ್ರೇಷ್ಠ. ಆಗಲೇಬೇಕು ಅಂತ ಕಂಡೀಷನ್ ಹಾಕೋದಕ್ಕೆ ನಾನು ಯಾರು? ಹೀಗೆ ಹೇಳ್ತು, ನಮ್ಮ ತಂದೆಗಂತೂ ನಮ್ಮ ಮೇಲೆ ಎಷ್ಟು ವಿಶ್ವಾಸ ಅಂದರೆ, ಏಪ್ರಿಲ್ 10ಕ್ಕೆ ರಿಸಲ್ಟ್, 9ನೇ ತಾರೀಕು ನಮ್ಮ ತಂದೆ ಊರಿಗೆ ಹೋಗ್ತಿದ್ರು, ಆವತ್ತೇ ಕರೆಸಿ ಒದ್ಬಿಟ್ರು ನನ್ನ. ನಾನಂದೆ, ಅಪ್ಪ ರಿಸಲ್ಟ್ ನಾಳೆ, ಇವತ್ತೇ ಹಾಕೋದಿತ್ತೀಯ? ನಾಳೆ ನಾ ಊರಲ್ಲಿರಲ್ಲ, ನಾನು ಇವತ್ತೇ ಒದ್ದು ಹೋಗಿಬಿಡ್ತೀನಿ. ಅಷ್ಟು ಕಾನ್ಫಿಡೆನ್ಸ್ ನಮ್ಮ ತಂದೆ ಅಂದರಿಗೆ ನಾವು ಫೇಲ್ ಆಗ್ತೀವಿ ಅಂತ. ಹಾಂ, ಮೇಷ್ಟ್ರುಗಳಂತೂ ಹೊಡಪ್ಯಾ ಬೆಂಚ್ ಮೇಲೆ ಎದ್ದು ನಿಂತ್ಕ ಅಂದರೆ ಈಗಿನ ಮಕ್ಕಳು ಆತ್ಮಹತ್ಯೆ. ಯೋ, ಮೇಷ್ಟ್ರು ಬೆಂಚ್ ಮೇಲೆ ಎಲ್ಲಿ ನಿಲ್ಲಿಸಿದ್ರು ಅಪಮಾನ ಆಯಿತು ಅಂತ ಆತ್ಮಹತ್ಯೆ ಮಾಡ್ಕೊಳ್ತೇವೆ. ನಮ್ಮ ಕಾಲಕ್ಕೆ ಮೂಲೆಯಾಗ ಹಾಕಿ ಪೆಕ್ಕ ಬದಿತಿದ್ದರ್ರಿ ಮಾಸ್ಟ್ರು. ನಾವು ಮೇಷ್ಟ್ರು ಒದ್ದರೆ ಬುದ್ಧಿ ಬರ್ತದೆ ಅಂತ ತಿಳ್ಕೊಂಬಿಟ್ಟಿದ್ವಿ. ಮೇಷ್ಟ್ರ ಕೈಲಿ ಹೊಡೆಸ್ಕೋಬೇಕು, ಬುದ್ಧಿ ಬರ್ತದೆ. ಮೇಷ್ಟ್ರ ತಲೆಗೆ ಓದಿರಿ, ತಲೆಗೆ ಓದಿರಿ ಅಂತೀವಿ. ತಲೆಗೆ ಮೇಷ್ಟ್ರ ಪಾದ ತಲೆಗೆ ಸೋಕಿದರೆ ಬುದ್ಧಿ ಬರ್ತದೆ ಅಂತ. ಎಂತೆಂತ ಈಗ ಇಲ್ಲವೇ ಇಲ್ಲ ಮೇಷ್ಟ್ರು ಭಯ. ಈಗ ಗುಡ್, ಅದಕ್ಕೆ ಮೇಷ್ಟ್ರು ಒಳಗೆ ಬಂದ ತಕ್ಷಣ ಗುಡ್ ಮಾರ್ನಿಂಗ್ ಟು ಆಲ್ ಅಂತ ನೋಡಿದ್ರ, ಮೊದಲು ಅವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಇವ್ರ ನಮಸ್ಕಾರ ಸ್ವೀಕರಿಸೋ ತಗೊಳ್ಳಿ. ನಮ್ಮ ಕಾಲಕ್ಕೆ ಬೈತಾನೇ ಬರ್ತಿದ್ರು, ಬೈತಾನೇ ಹೋಗ್ತಿದ್ರು, ಈ ಜನ್ಮದಲ್ಲಿ ನೀವು ಉದ್ಧಾರ ಆಗಲ್ಲ ಅನ್ನೋ ಮೇಷ್ಟ್ರುಗಳೇ ಜಾಸ್ತಿ ನಮ್ಮ ಕಾಲಕ್ಕೆ. ಯಾಕೆ, ನಾವು ಶಾಲೆಯ ಓದಿಗಿಂತ ಹೆಚ್ಚಾಗಿ ಸುತ್ತಲ ಪರಿಸರದಿಂದ ಕಲ್ತ್ವಿ ಸ್ನೇಹಿತರೆ. ಶಾಲೆಯಲ್ಲೇ ಗಣಪತಿ ಕೂರಿಸ್ತಿದ್ವಿ, ಶಾಲೆ ಹಿಂದಿನ ಹುತ್ತಕ್ಕೇ ನಾಗರ ಪಂಚಮಿಗೆ ಹಾಲು ಹಾಕ್ತಿದ್ವಿ, ಶಾಲೆಯ ಗಿಡಕ್ಕೇ ಜೋಕಾಲಿ ಕಟ್ಟಿ ಜೋಕಾಲಿ ಆಡ್ತಿದ್ವಿ, ಶಾಲೆಯ ಪರಿಸರದಲ್ಲೇ ಬಣ್ಣದ ದಿವಸ ಬಣ್ಣ ಆಡ್ತಿದ್ವಿ. ಇವತ್ತು ಮಕ್ಕಳು ಏನು ಮಾಡಲ್ಲ. ಹೌದಾ, ಗಣಪತಿ ಕೂರಿಸಲ್ಲ ಶಾಲೆಯಲ್ಲಿ. ಯಾಕೆ, ಅಯ್ಯೋ ಕಮ್ಯುನಲ್ ಆಗುತ್ತೆ ಅದು, ಗಣಪತಿ ಒಂದು ವರ್ಗಕ್ಕೆ ಸೇರಿ. ಅಯ್ಯೋ, ಗಣಪತಿ ಕಮ್ಯುನಲ್ಲ, ಇಡೀ ಮಾನವ ಜನಾಂಗಕ್ಕೆ ಬುದ್ಧಿಯನ್ನು ಕೊಡ್ತಕ್ಕಂಥ ದೇವರು. ಅದನ್ನು ಕಮ್ಯುನಲ್ಲು ಇದು ಹಿಂದೂಗಳು ಅಂತ ಮಾಡಿದ್ದು ನಾವು ಹುಚ್ಚು ನನ್ನ ಮಕ್ಕಳು. ಹೌದಾ, ಶಾಲೆಯಲ್ಲಿ ಗಣಪತಿ ಸರಸ್ವತಿ ಪೂಜೆಗಳೇ ಇಲ್ಲ, ಕಮ್ಯುನಲ್ ಆಗುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಾರೆ. ನಾವು ಗಣಪತಿನ ಕೂರಿಸಿದ್ವಿ ಸರ್ಕಾರಿ ಶಾಲೆಯಲ್ಲಿ. ಗಣಪತಿನ ಹೇಗೆ ತರ್ತೀರೋ ಅಂದ್ರೆ ಮೇಷ್ಟ್ರು, ಸರ್ ತಲೆ ಮೇಲೆ ಇಟ್ಕೊಂಡ್ಬರ್ತೀವಿ. ನಾನು ಚೇರ್ ಒಯ್ಯಿರಿ, ಚೇರ್ ತಲೆ ಮೇಲೆ ಇಟ್ಕೊಂಡು ಚೇರ್ ಮೇಲೆ ಗಣಪತಿ ಇಟ್ಕೊಂಡು ಬರ್ರಿ. ಖುಷಿಯಾಗಿಬಿಡ್ತೀವಿ. ನಮಗೆ ಚೇರ್ ತೊಗೊಂಡು ಮೇಷ್ಟ್ರು ಚೇರ್ ತೊಗೊಂಡು ಗಣಪತಿ ತಂದು ಕೂರಿಸಿದ್ವಿ, ಕೆಳಗಡೆ ಕೂರಿಸಿ ಮೇಷ್ಟ್ರಿಗೆ ಚೇರ್ ಕೊಡು, ನೋ ಚೇರ್ ಮೇಲೆ ಕೂರಿಸಿ, ಇವತ್ತು ಪಾಠ ಇಲ್ಲ. ಐಡಿಯಾ ಬಂದ್ಬಿಡುತ್ತೆ ನಮಗೆ, ಚೇರ್ ಮೇಲಿಂದ ಗಣಪತಿನ ತೆಗೆದ್ರೆ ನಮಗೆ ಪಾಠ ಶುರುವಾಗ್ತದೆ. ಮೇಷ್ಟ್ರೇ, ನಾವು 3 ದಿವಸ ಗಣಪತಿ ಕೂರಿಸ್ಬೇಕಂತ ಮಾಡಿದ್ದೀವಿ. ಅರ್ಥ ಆಗಿಬಿಡ್ತೀವಿ ಮೇಷ್ಟ್ರಿಗೆ. ಬಡ್ಡಿ ಮಕ್ಕಳ ಸಾಯಂಕಾಲನೇ ಇವತ್ತು, ನಾಳೆಯಿಂದ ಪಾಠ. ಹಾಂ, ಹೀಗೆ ಹಾಸ್ಯಕ್ಕೆ ಕಾರಣ ಈಗಿನ ಮಕ್ಕಳು ಗಣಪತಿ ಕೂರಿಸಲ್ಲ. ಶಾಲೆಯ ಮುಂದಿನ ಗಿಡಕ್ಕೇನೆ ಜೋಕಾಲಿ, ಜೋಕಾಲಿ ಬ್ಯಾಲೆನ್ಸ್ ಮಾಡಿ ಮುಂದಿನ ಗಿಡದ ಟೊಂಗೆಗೆ ಕೊಬ್ಬರಿ ಬಟ್ಲು ಕಟ್ಟೋದು, ಜೀಕ್ತಾ ಕೊಬ್ಬರಿ ಬಟ್ಲನ್ನು ಬಾಯಿಂದ ಹಿಡಿಬೇಕು. ಎಂಥ ಚಾಲೆಂಜಿಂಗ್ ಆಟ, ಬ್ಯಾಲೆನ್ಸ್ ಮಾಡಬೇಕು, ಗ್ರಿಪ್ ಇರಬೇಕು, ದೃಷ್ಟಿ ಆ ಕೊಬ್ಬರಿ ಮೇಲಿರಬೇಕು. ಈ ಥರದೆಲ್ಲ ಆಟಗಳು ಆಡಿಸ್ತಿದ್ರು. ಈಗ ಅಯ್ಯೋ ನಮ್ಮ ಮಗು ಜೋಕಾಲಿ ಆಡ್ಲಾಕೆ ಗಿಡ್ಡಿನೇಸ್ ಬರುತ್ತೆ ಅವನಿಗೆ, ಆ ಹಣೆಲ್ಲ ಹ್ಯಾಂಗಿಂಗ್ ಅಲ್ವಾ ಅವನಿಗೆ, ಹ್ಯಾಂಗೆ ಅಮೌಂಟ್ ಅಭ್ಯಾಸ ಆಗಿಲ್ವಾ, ಹಿಂಗಾಗಿ ಅದು ಮುಂದೆ ಬರೀ ಹ್ಯಾಂಗ್ ಓವರ್ನಾಗ ಕಾಲ ಕಳೀತದ್ರಿ. ಅವಾಗ ಹ್ಯಾಂಗ ಮಾಡಿ ಅಭ್ಯಾಸರು. ಇನ್ನು ಸ್ವಿಮ್ಮಿಂಗ್ ಅಂತೂ ತಾಯಿ ಅಂದರೆ ಸ್ನೇಹಿತರೆ, ನಮ್ಮ ಕಾಲಕ್ಕೆ ಬೀಚಿಯವ್ರ ಕಾದಂಬರಿಗಳಲ್ಲಿ ಬಯೋಗ್ರಫಿ ಓದಿ ಎಲ್ಲಿ ಬೇಕಲ್ಲಿ ಹಳ್ಳಕ್ಕೆ ಬಿದ್ದು ಬಾವಿಗೆ ಬಿದ್ದು ಈಜು ಕಲ್ತವ್ರು ನಾವು. ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಮೇಲಿಂದ ಹಾರಿ ಬಿಡೋದೇ ಕೆಲಸ. ಆಮೇಲೆ ಎಲ್ಲೋ ದಂಡೆಗಿದ್ದವನು, ಅಯ್ಯೋ ಈಜು ಬರೋನಿಗೆ ಅಂತ ಎಳ್ಕೊಂಬರೋರು, ಈಜು ಬುರುಡೆ ಅಂತ ಕಟ್ಟೋರು, ಈಜು ಕಲಿಸೋರು. ಈವಾಗ ನೋಡಬೇಕು, ಮಗುನ ಕರ್ಕೊಂಡು ಸ್ವಿಮ್ಮಿಂಗ್ ಫೂಲಿಗೆ ಹೋಗ್ತಾರೆ. ಎಂಟ್ರಿ ಫೀ ಎಷ್ಟು, ಇಲ್ಲಿ ಎಷ್ಟು ಫೀಟ್ ಇದೆ ನೀರು, ಇಲ್ಲಿ ಎಷ್ಟು ಫೀಟ್ ಇದೆ, ನಮ್ಮ ಮಗು 3 ಫೀಟ್ ಇದೆ, ಅಲ್ಲಿ 4 ಇದೆಯಾ, ಅಯ್ಯೋ ಬೇಡ 3 ಇಲ್ಲೇ ಇಲ್ಲಿ. ಹಿಂಗೆ ನೋಡಿ, ಅಯ್ಯೋ ಕೋಲ್ಡ್ ಇದೆ ವಾಟ್ರು, ಮತ್ತೆ ಹಾಟ್ ಇರುತ್ತ ಸ್ವಿಮ್ಮಿಂಗ್ ಪೂಲ್ನಾಗ. ಹಾಂ, ಗಾಬರಿ ತಂತೀವಿ, ಮನೆಗೆ ಬಂದು ಸ್ವಿಮ್ಮಿಂಗ್ ಹೇಳ್ಕೊಡೋಕ್ಕಾಗಲ್ವಾ,
ಬೆಡ್ ಮೇಲೆ ಹೇಳ್ಕೊಡೋಕ್ಕಾಗಲ್ಲ. ಯಾವಾಗ್ರಿ ಹಿಂಗಾದ್ರೆ ಮಕ್ಕಳು ಕಲಿಯೋದು? ಹಾಂ, ಅದಕ್ಕೆ ಒಂದು ಕ್ಷಣ ಮಕ್ಕಳ ಕೈಯಲ್ಲಿ ಬೀಚಿ ಕೈಲಾಸಂ ಇಂಥವ್ರ ಸಾಹಿತ್ಯವನ್ನು ಕೊಟ್ಟರೆ ಹೇಗೆ ಅಸ್ತವ್ಯಸ್ತವಾಗಿ ಅವ್ರು ಬೆಳೆದ್ರು ಅನ್ನೋದು ನಿಮ್ಗೆ ಅದ್ಭುತವಾಗಿ ಅರ್ಥ ಆಗ್ತದೆ. ಮಕ್ಕಳನ್ನ ಶಿಸ್ತಿನಿಂದ ಬೆಳೆಸ್ಬೇಕು ನಿಜ, ಆದರೆ ಪೂರ್ತಿ ಶಿಸ್ತು ಮಕ್ಕಳನ್ನ ರೋಬೋಟ್ಗಳ ಥರ ಮಾಡ್ತದೆ. ಫ್ರೀಯಾಗಿ ಬೆಳಿಬೇಕು ಮಕ್ಕಳು. ಕಾನ್ವೆಂಟ್ ಮಕ್ಕಳು, ನನ್ನ ಸರ್ಕಾರಿ ಶಾಲೆ ಮಕ್ಕಳು ಉದಾಹರಣೆ, ಅದಕ್ಕೆ ಯಾವಾಗಲೂ ಕೊಡ್ತಿರ್ತೀನಿ ನಾನು. ಕಾನ್ವೆಂಟ್ ಶಾಲೆಗಳಿಗೆ ಹೋಗಿ ನೋಡಿ, ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ, ಅಲ್ಲಿ ಬರೀ ಒಂದೇ ಮಾತು ಮೇಡಮ್ದು, ಏನು ಕೀಪ್ ಕ್ವೈಟ್, ಡೋಂಟ್ ಮೂವ್, ಬಿ ಅಲರ್ಟ್, ಡೋಂಟ್ ಲುಕ್ ದೇರ್, ಲುಕ್ ಹಿಯರ್, ಗೋ ದೇರ್, ಕಮ್ ಹಿಯರ್, ನಾಯಿ ಭಾಷೆ. ಹೀಗಾಗಿ ಕಾನ್ವೆಂಟ್ ಮಕ್ಕಳು ಟ್ಯೂ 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 ಟಿಂಗ್ ಹಿಂಗೆ ನಮ್ಮ ಮನಮೋಹನ್ ಸಿಂಗ್ ಅಡ್ಡ ನೋಡಿ, ಟ್ಯೂ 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 ಪ್ರಧಾನಿ ಆ ಥರ ಮೂವ್ ಮಾಡ್ತಾರೆ. ಹಿಂಗೆ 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 ಸರ್ಕಾರಿ ಶಾಲೆ ಮಕ್ಕಳು ಗರಗರ ಅಂತ ತಿರುಗಿ ಎಲ್ಲಿ ಬೇಕಲ್ಲಿ ಹಿಂಗೆ ಮಾತಾಡಿ ಹಿಂಗೆಲ್ಲ ಮಾಡಿ, ಓ ಏನೋಣ ಹೇಗಿದೆ ಅದು. ಸರ್ಕಾರಿ ಶಾಲೆ ಕಂಪೌಂಡ್ಗಳಿಗೆ ಹೋಗಿ ಕಿವಿ ಕೊಡಿ ನೀವು, ಬರೀ ಮೇಷ್ಟ್ರು ಯಾರೋ ಮಕ್ಕಳ್ಯಾರೋ ಗೊತ್ತಾಗಲ್ಲ, ಇಬ್ಬರು ಸೇರಿ ಅರಿಸ್ತಿರ್ತಾರೆ. ಆ ಥರ ವಾತಾವರಣದಲ್ಲಿ ಗಲಾಟೆ ಗೌಜು, ನಾವೇ ನಮ್ಮ ಮಕ್ಕಳನ್ನ ಒಳಗಡೆ ಇಡ್ತೀವಿ. ಅಯ್ಯೋ ನೀ ಗಲಾಟೆ ಕಂಡ್ರೆ ಆಗಲ್ಲ, ಅವ್ನು ಜನ ಬಂದರೆ ಹೊರಗಡೆನೇ ಬರಲ್ಲ, ಅದೇನು ಕ್ವಾಲಿಟಿನ ಅದು? ಹಾಂ, ಅವನು ಎಂದೂ ಹೊರಗೆ ಬರಲ್ಲ ಹಾಗೆ ಮಾಡಿದ್ರೆ. ಅದಕ್ಕೆ ದಯವಿಟ್ಟು ಅಂಥವ್ರ ಕೈಯಲ್ಲಿ ಬೀಚಿ ಅಂಥವ್ರು ಬೆಳೆದಂಥ ಪರಿಸರ ಹೇಗಿತ್ತು, ಬೀಚಿ ಹೇಗೆ ಜೀವನ ಮಾಡಿದರು, ಅವ್ರು ನೋಡದೇ ಇರತಕ್ಕಂಥ ಸ್ಥಳ ಇಲ್ಲ, ಮಾಡದೇ ಇರತಕ್ಕಂಥ ಚೇಷ್ಟೆಗಳಿಲ್ಲ, ಮಕ್ಕಳು ಚೇಷ್ಟೆ ಮಾಡ್ತಾನೆ ಬೇಕು. ನಾವು ನೋಡಿ ನಿಮ್ಮ ಮಗು ಸೈಲೆಂಟಾಗಿ ಹಾಕಿ ಓದಿರ್ತಾನೆ ಗೊತ್ತಾ, ಅದು ಹಿಂಗೆ ಮಾಡ್ತದೆ ಹಿಂಗೆ ಹಾಗೆಂದೂ ಬೆಳೆಸ್ಬೇಡಿ ಮಕ್ಕಳು. ನಾವೆಲ್ಲ ಶಾಲೆಯಲ್ಲಿ ದಡ್ಡರಾದರೂ ಕೂಡ ಬೀಚಿ ಕಾದಂಬರಿ ಓದಿದ ಮೇಲೆ ಮಾತಾಡೋರ ಕಲೆಯನ್ನು ಕಲ್ತ್ವಿ. ಇವತ್ತು ಮಾತೇ ನಮ್ಮ ಬದುಕಾಗಿದೆ, ಮಾತೇ ನಮ್ಮ ವೃತ್ತಿಯಾಗಿದೆ. ಮೂಕಂ ಕರೋತಿ ವಾಚಾಲಂ, ಆ ಶಕ್ತಿ ಇರೋದೇ ಬೀಚಿಯವರ ಕೃತಿಗಳಿಗೆ. ಬೀಚಿ ಸಾಹಿತ್ಯ ಓದಿಬಿಡಿ ನೀವು, ನಿಮ್ಮಲ್ಲಿ ಯಾರ್ಯಾರಿಗೆ ಭಾಷಣ ಮಾಡಬೇಕು ಅಂತ ಬೈಕಿದೆಯೋ ಅದೆಲ್ಲ ಕೇವಲ 6 ತಿಂಗಳಲ್ಲಿ ಈಡೇರುತ್ತೆ. ಯಾಕಂದರೆ ಆ ಹಾಸ್ಯ ತಲೆಯಲ್ಲಿ ತುಂಬ್ಕೊಂಬಿಟ್ರಿ ನೀವು ಅಂದರೆ ಹೇಳಲೇಬೇಕು ಅಂತಕ್ಕಂಥ ತುಡಿತ ಉಂಟಾಗುತ್ತೆ ಒಳಗಡೆ. ಆಗ ನೀವೇ ಮಾತುಗಾರರಾಗ್ತೀರಿ. ಹಂಗಾದದ್ದೆ ನನಗೆ ಟ್ರೈನಿಂಗ್ ತೊಗೊಂಡು ನಾನು ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ನಾನು ತರಬೇತಿ ಪಡೆದಿನ, ಸ್ಪೀಚ್ ಕ್ರಾಫ್ಟ್ಗಳಿಗೆ ಹೋಗಿದ್ದೀನ. ನಾನು ಯಾರ ಭಾಷಣನೂ ಟ್ರೈನಿಂಗೇ ತೊಗೊಳ್ಳಲಿ, ಹಿಂಗೆ ನಿಲ್ಲಬೇಕು, ಹಿಂಗೆ ಮಾತಾಡಬೇಕು ಅಂತ. ಓದ್ತಾ ಹೋದೆ, ಇದು ಇನ್ನೊಬ್ಬರಿಗೆ ಹೇಳಬೇಕು ಅನ್ನಿಸ್ತು. ಹೇಳ್ತಾ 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 ಬಂದೆ. ಇವತ್ತಿಗಿದು 2112 ಕಾರ್ಯಕ್ರಮ. 2112 ಕಾರ್ಯಕ್ರಮಗಳನ್ನ ಕೊಟ್ಟಿವಿ. ಇವತ್ತು ಬೆಂಗಳೂರು ನನ್ನ ಮನೆಯಾಗಿಬಿಟ್ಟಿದೆ. ಯಾವ ಕಲಾಕ್ಷೇತ್ರ ಜಯನಗರದ ಎಚ್ ಎನ್ ಕಲಾಕ್ಷೇತ್ರದ ಹಾಸ್ಯೋತ್ಸವ ಡಿಸೆಂಬರ್ 25ಕ್ಕೆ ಹೋಗೋದು ನನ್ನ ಕನಸಾಗಿತ್ತು, ಅಂಥ ಹಾಸ್ಯೋತ್ಸವಕ್ಕೆ 3ನೇ 4ನೇ ಬಾರಿ ಬರ್ತಿದ್ದೀನಿ ಅಂತ ಯಾರನ್ನ ಇವರೆಲ್ಲ ಮಾತಾಡೋದನ್ನ ಪೇಪರ್ನಲ್ಲಿ ಓದ್ತಿದ್ನೋ, ಬೇಲೂರು ರಾಮೂರ್ತಿ, ಅಪರಂಜಿ ಸಿಒರು, ಆ ಫೋಟೋಗಳನ್ನ ಪತ್ರಿಕೆಯಲ್ಲಿ ನೋಡಿ ನಮ್ಮ 3ನಲ್ಲೇ ನಾನು ಇವತ್ತು ಎಂದು ಹೋಗ್ತೀನಪ್ಪ ಇಂಥಲ್ಲೆಲ್ಲ ನಾನು ಮಾತಾಡೋದಕ್ಕಲ್ಲ, ನೋಡೋದಕ್ಕಾದರೂ ಹೋಗೋದಾಗುತ್ತೋ ಇಲ್ಲೋ ನನಗೆ ಅನ್ನುವಂಥ ಕನಸು ಕಾಣ್ತಿದ್ದೆ ನಮಗೆ. ಇವತ್ತು ನಮ್ಮ ಕೈಯಿಂದಲೇ ನಮ್ಮ ಗುರುಗಳ ಪುಸ್ತಕಗಳನ್ನ ಬಿಡುಗಡೆ ಮಾಡಿಸ್ತಕ್ಕಂಥ ಈ ಘಟನೆಯನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಅಂತ ಅವಕಾಶ ಕೊಟ್ಟಂಥ ಅಪರಂಜಿ ಟ್ರಸ್ಟ್ನ ಎಲ್ಲ ಸದಸ್ಯರಿಗೂ ಮತ್ತು ನನ್ನ ಗುರುಗಳಾಗಿರ್ತಕ್ಕಂಥ ಬೀಚಿಯವರ ಮೊಮ್ಮಗನಾಗಿರ್ತಕ್ಕಂಥ ಉಲ್ಲಾಸ್ ನನ್ನ ಜೊತೆ ಆತ್ಮೀಯವಾಗಿ ಸೌಹಾರ್ದಯುತವಾಗಿ ಯಾವಾಗಲೂ ಫೋನಲ್ಲಿ ಮಾತಾಡ್ತಿದ್ದಾರೆ. ನನ್ನ 2 ಪುಸ್ತಕಗಳನ್ನು ಕೂಡ ಅವರೇ ಪ್ರಿಂಟ್ ಹಾಕ್ಸಿದ್ದಾರೆ, ನಗಿಸುವ ನೋವುಗಳು ಮತ್ತು ವಾಗ್ಬಾಣಗಳು ಅಂತ. ಅದು ನನ್ನ ಅನುಭವಗಳು ಯಾವಾಗಲೂ ಬರೆದದ್ದು, ಬಹುಶಃ ಇಲ್ಲಿದೆ ಅಂತ ಭಾವಿಸ್ತೀನಿ. ಅವನ್ನ ಇದ್ದರೆ ತೊಗೊಂಡು ಹೋಗಬೇಕು ಅಂತ ಹೇಳ್ತಾ ಬೀಚಿಯವರ ಈ ಜನ್ಮ ಶತಮಾನೋತ್ಸವ ಇಡೀ ಈ ವರ್ಷ ಎಲ್ಲ ಕಡೆ ಹಾಸ್ಯವನ್ನು ಉಂಟು ಮಾಡಲಿ. ಪ್ರಳಯದ ಭಯ ಅಂತೂ ಹೋಗಿದೆ, ಹೌದಾ? ಆಗಲ್ಲ. ಹಾಂ, ಎಲ್ಲಿವರೆಗೂ ನಮ್ಮಲ್ಲಿ ಧರ್ಮ ಸತ್ಯ ಪ್ರಾಮಾಣಿಕತೆಗಳಿರ್ತೀವೋ ಅಲ್ಲಿವರೆಗೂ ಪ್ರಾಮಾಣಿಕತೆ ಆಗಿಲ್ಲ, ಅಲ್ಲಿವರೆಗೂ ಪ್ರಳಯ ಆಗಲ್ಲ. ಆ ಪ್ರಾಮಾಣಿಕತೆಗಳನ್ನು ರೂಢಿಸಿಕೊಳ್ಬೇಕಾದ್ರೆ ನಾವು ಸ್ವಲ್ಪ ಸಾಹಿತ್ಯದ ಕಡೆ, ಓದಿನ ಕಡೆ, ಅಧ್ಯಯನದ ಕಡೆ ಮುಖ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಷ್ಟು ಸಾರಿ ಟಿವಿಯಲ್ಲಿ ಕೇಳಿದರು, ಟಿವಿಯಲ್ಲಿ ನೋಡಿದರು, ಮತ್ತೆ ಮತ್ತೆ ಕೂತು ಕೇಳ್ತಿರಲ್ಲಪ್ಪ, ನಿಮ್ಮೆಲ್ಲರ ಸಹನಾಶಕ್ತಿಗೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಬೀಚಿ ಯಾವ ಸಭೆಗೆ ಹೋಗಲಿ ಅರ್ಧದವರೆಗೆ ಮಾತ್ರ ಪರಿಶುದ್ಧವಾಗಿ ಮಾತಾಡ್ತಾ ಇದ್ದದ್ದು, ಆಮೇಲೆ ಮಾತುಗಳು ಆನಂದವಾಗಿ ತೇಲೋದು, ಆ ತೇಲುವಿಕೆನೇ ಒಂದು ಹಾಸ್ಯ ಆಯಿತು. ಮಜಾ ಹುಡುಗರು ಕಲಿಬೇಡಿ ಹಾಗಂತ, ಅದು ಬೇರೆ ಸ್ಪೆಷಲ್ ಸಂಸ್ಕಾರನೇ ಬೇಕದಕ್ಕೆ. ಹಾಗಾಗಿ ಆ ಗಾಳಿ ಆ ಚಳಿ, ಅದು 50-60 ನಿಮಿಷ ಲಂಚಾವತಾರದ ಮೊದಲನೇ ದೃಶ್ಯ ಪೂರ್ತಿ ಕಾಲು ಬಿದ್ದೇ ಹೋಯಿತು. ಆಮೇಲೆ ಬಕ್ಬಟ್ ಟೊಪ್ಪಿ ನಾಟಕ ಆಡಿದ್ವಿ ನಾವು, ಈ ಟೋಲ್ ರೋಡ್ ಹತ್ರ ಬಂದು 15 ಕಿಲೋಮೀಟರ್ ಇದೆ ಬೆಂಗಳೂರು ಅನ್ನುವಾಗ ಮುಂದಡೆ ಟೈರ್ ಬೇರೆ ಪಂಚರ್ ಆಯಿತು. ಏನು ಗತಿ ಮಾಡಬೇಕು ಹೇಳಿ, ಅಲ್ಲ ಒಳ್ಳೆ ಟೈಮ್ನಲ್ಲಿ ಹೆಂಡತಿ ಎದ್ದೋದಾಗೆ
ಮಗು ಅಳ್ತಾ ಇದೆ, ಮಗು ಅಳ್ತಾ ಇದೆ, ಹಾಗಿದ್ದು ಬಿದ್ದು ಹೋಗ ಮಗುಗೆ, ನಾವು ಮಾಡಿರೋದೇ ಆಗಲೇ ಅದಕ್ಕೆ ಪಾಪ ಅಂತ ಹೆಸರು ಬಂದಿದ್ದು. ಅಲ್ಲಿವರೆಗೂ ಮಗು ಮಗು ಅಂತಿದ್ರು, ನಾವು ಮಾಡಿದ ಪಾಪ ಹಾಗಾಗಿಬಿಡ್ತು ನಮಗೆ. ನನಗೆ 12:15 ನನ್ನ ಮಗ ಮನೆಗೆ ಕರ್ಕೊಂಡು ಬಿಡ್ತಾನೆ, ಮನೆಗೆ ಬಿಡ್ತೀನಿ ಉದ್ಘಾಟನೆಗೆ ಹೋಗ್ಬೋದು ಅಂತ. ಬೆಂಗಳೂರು ಮುಟ್ಟಿದಾಗ 3:15, ನಿದ್ದೆ ಮಾಡಿದಾಗ 4:45. ವಯಸ್ಸಾದಮೇಲೆ ಬೇಗ ನಿದ್ದೆ ಬರೋಲ್ಲ, ಯಾಕೆಂದರೆ ಹಾಸಿಗೆ ಮೇಲೆ ನಾವು ನಿದ್ದೆಗೋಸ್ಕರವೇ ಮಲಗೋ ಕಾಲ ಇದು. ದೇವೇಗೌಡರು ಪುಣ್ಯಾತ್ಮರಪ್ಪ ಅವರು, ದೇವೇಗೌಡರು ಅವರು ಕೊಟ್ಟು ಹುಟ್ಟಿದ್ದಾರೆ, ನೆಗೆದು ಬಿದ್ದೋಗ ನಾವೆಲ್ಲ ಸುಟ್ಟು ಹುಟ್ಟಿದೀವಲ್ಲ. ನಾನು ನೋಡಿ ನೋಡಿ ದೇವೇಗೌಡರು ಅಂತೀವ ಎಷ್ಟು ನನಗೆ ಎತ್ಕೊಟ್ರು ರಾಜಕೀಯ ಮಾತಾಡುವಂತ. ಇನ್ನೆಂಥ ಶೋಕಿ ಇರಬೇಕ್ರಿ ಮನುಷ್ಯನದು. ನಾನು ದೇವೇಗೌಡರ ಬಗ್ಗೆ ಒಂದು ಗಾದೆ ಹೇಳ್ತಾ ಇದ್ದೆ ರೀ. ಮದುವೆ ಮನೆಗೆ ದೇವೇಗೌಡರನ್ನ, ಸತ್ತವನ ಮನೆಗೆ ಸದಾನಂದಗೌಡರನ್ನ ಕರಿಬಾರ್ದು ಅಂತ. ಮದುವೆ ಮನೆಗೆ ದೇವೇಗೌಡರನ್ನ ಕರೆದ್ರೆ ಗಂಡು ಹೆಣ್ಣಿನ ಮುಂದೆ ನಿಂತ್ಕೊಂಡು ಏನೀ ಮದುವೆ ಆಗಬಾರ್ದಾಗಿತ್ತು, ಪಾಪ ಸುಳ್ಳೆ ಮಕ್ಕಳು ಮಾಡ್ಕೊತಿದ್ದಾರೆ ಇವರು ಅಂತ ಏನೇನೋ ಅರ್ಥ ನಾವು ಕಲ್ಪಿಸ್ಬೋದು. ಸದಾನಂದ ಗೌಡರನ್ನ ಸತ್ತವ್ರ ಮನೆಗೆ ಕರ್ಕೊಂಡು ಹೋಗ್ಬಾರ್ದು, ಏನು ನಿಮ್ಮ ಅಪ್ಪ ಹೋಗ್ಬಿಟ್ರತ್ತೆ, ಅವರಪ್ಪಂದೇನು ಹೋಗ್ಬೇಕು ಅಂತ ಗಾದೆ ಹೇಳ್ತಾ ಇದ್ದೆ. ಮೊನ್ನೆ ನನ್ನ ಮೊಮ್ಮಗಳ ಮದುವೆ ಆಯಿತು, 16-17 ಡಿಸೆಂಬರು. ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ಶುಭವಾಗಲಿ ಏನೇ ಆಗಲಿ ನಾನು ದೇವೇಗೌಡರ ಮನೆಗೆ ಹೋಗಿ ಗೌರವವಾಗಿ ಅವರಿಗೆ ಆಹ್ವಾನ ಪತ್ರಿಕೆ ಕೊಟ್ಟು ಬರೋದು ನನ್ನ ಅಭ್ಯಾಸ. ಯಾಕೆಂದರೆ ನಾನು ಅವರು ಚುನಾವಣೆ ಶುರುವಾದ ಸಂವಿಧಾನ ರೂಪಿತವಾಗಿ ಅದು ಅನುಷ್ಠಾನಕ್ಕೆ ಬಂದ ಕಾಲದಿಂದ ಸ್ನೇಹಿತರೆ ನಾವು. ಕಾಯಿಲೆ ಬಿದ್ದಾಗಲೂ ಸ್ನೇಹಿತರೆ. ನನಗೆ ಆಪರೇಷನ್ ಆದಾಗ ನನ್ನ ಪಕ್ಕದ ವಾರ್ಡಲ್ಲಿ ಅವರೂ ಇದ್ದರು. ಅವ ಏನು ಬಂದಿದ್ದೀನಿ ಅಂತ ಕೇಳಿದೆ ನಾನು, ವ್ಯಾಸಕ್ಟಮಿಗೆ ಅಂದರು. ತಮಾಷೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆವಾಗಲೇ ಅವ್ರಿಗೆ 75 ವರ್ಷ, ಇನ್ನೇನು ವ್ಯಾಸಕ್ಟಮಿ ಮಾಡಿಸಿ ಅಂತ. ಅದಕ್ಕೂ ಪಕ್ಕ ಪಕ್ಕದಲ್ಲೇ ತಮಾಷಾಗಿ ಮಾತಾಡ್ತಾ ಇದ್ವಿ. ಅದಕ್ಕೆ ಇವತ್ತು ಅವ್ರ ಬಗ್ಗೆ ನಾನು ಏನೇ ಜೋಕು ಹಾಸನದಲ್ಲೇ ಮಾಡಿದ್ರು ನನಗೆ ಎಕ್ಸ್ಕ್ಯೂಸ್ ಇದೆ. ನಾನು ನಿಜಲಿಂಗಪ್ಪರು ತಾತ ಮೊಮ್ಮಗ ಇದ್ದಾಗ ಇವಾಗ ಇವರು ನಾನು ಸಮಕಾಲೀನರು, ಹಾಗಾಗಿ ಈ ಗಾದ ಹೇಳ್ತಾ ಇದ್ದೆ. ನನ್ನ ಮೊಮ್ಮಗಳ ಮದುವೆ ಸರ್ ಹೋಗ್ಬಿಟ್ಟು, ನನ್ನ ಮೊಮ್ಮಗಳ ಮದುವೆ ಸರ್, ನಮ್ಮ ವಂಶದಲ್ಲಿ ಮೊಟ್ಟ ಮೊದಲನೇ ಮೊಮ್ಮಗಳ ಮದುವೆ ಮಾಡ್ತಾ ಇದ್ದೀವಿ ನಾವು. ಅದನ್ನು ಮಾಡ್ತಾ ಇರೋದು ದೊಡ್ಡದಲ್ಲ, ನಾವು ನೋಡ್ತಾ ಇದ್ದೀವಿ, ಇದು ನಮ್ಮ ಭಾಗ್ಯ, ಬನ್ನಿ ಇದ್ದೆ. ಆ ದತ್ತನ ಕರೆದ್ರು, ಹೇ ದತ್ತ ನಾಳೆ ನನ್ನ ಹಾಸ್ಪಿಟ್ಲ್ ಹೋಗ್ಬೇಕಲ್ಲ, ಅದನ್ನು ಪೋಸ್ಟ್ಪೋನ್ ಮಾಡಿಬಿಟ್ಟು ನಾಡಿದ್ದಕ್ಕೆ ಹಾಕು, 16 ತೆಗೆದು 17 ನಾವು 16 ರಿಸೆಪ್ಷನ್ಗೆ ಹೋಗ್ಬರೋಣ ಅಂದರು. ಮಾಮೂಲಾಗಿ ಅಂತಾರೆ ದೊಡ್ಡವರು, ನಾವು ಎಷ್ಟೋ ಸಲ ಆಗ ಅಂತೀವಿ ಬರ್ತೀವಿ ಅಂತ ಬರ್ಕೊಂಬಿಡಪ್ಪ ಅಂತೀವಿ, ಆಮೇಲೆ ಹೋಗೋದೇ ಇಲ್ಲ. ಹಾಗನ್ಕೊಂಡೆ. ಅಶೋಕ್ ಅನಂತಕುಮಾರ್ ಬಂದಿದ್ದಾರೆ, ಆ ಕಡೆಯಿಂದ ದೇವೇಗೌಡರು ಬಂದೇ ಬಿಟ್ಟರು, ಕೊಯ್ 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 ಅಂತ. ನಾವು ವಿರೋಧ ಪಕ್ಷದವರು ಇವರು ಇಬ್ಬರು ಸೇರಿಬಿಟ್ರಲ್ಲಪ್ಪ ಅಂದ್ಕೊಂಡೆ. ಬಂದರು ಹೆಗಲ ಮೇಲೆ ಕೈ ಹಾಕೊಂಡು ನಗೆ ನಗತಾ ನಗೆ ನಗತಾ ಎಲ್ಲರನ್ನೂ ಮಾತಾಡ್ಸ್ಕೊಂಡು, ಅವ್ರ ಅಶೋಕ ಇವ್ರನ್ನೆಲ್ಲ ಮಾತಾಡ್ಸ್ಕೊಂಡು ನಗೆ ನಗತಾ, ಹಿಂಗೆ ಅದೇ ಚೇಂಜ್ ಮಾಡಲೇಬೇಕಾಯ್ತು. ನಾನು ಮದುವೆ ಮನೆಗೆ ನಾವು ದೇವೇಗೌಡನ ಕರಿಯೋಂಗಿಲ್ಲ ಅಂತ ಹೇಳಂಗಿಲ್ವಲ್ಲ, ನಗೆ ನಗತ್ತ ಸೊಗಸಾಗ ಆನಂದ ನಗೆ ನಗ್ತಾ ಇದ್ರು. ಅದಕ್ಕೆ ಏನು ಮಾಡಿದೆ, ಬದಲಾವಣೆ ಮಾಡಿದೆ. ಮೊನ್ನೆ ದಿನ ಈ ಊರಲ್ಲಿ ನಾಟಕ ಆಡುವಾಗ, ಭಾರತೀಯ ವಿದ್ಯಾಭವನಕ್ಕೆ ನಾಟಕ ಆಡುವಾಗ ಕಲಾಕ್ಷೇತ್ರದಲ್ಲಿ, ಮದುವೆ ಮನೆಗೆ ಯಡಿಯೂರಪ್ಪನ ಕರೀಬಾರದು, ಸತ್ತೋರ ಮನೆಗೆ ಸದಾನಂದನ ಗೌಡರು ಕರೀಬಾರ್ದು. ವಿವರಣೆ ಕೇಳ್ತಾರೆ ಮುನಿಯಪ್ಪ. ಅದಕ್ಕೆ ಕೇಳಿದೆ, ಅಪ್ಪಿ ತಪ್ಪಿ ಆದರೂ ದೇವೇಗೌಡರು ನಕ್ಕಾರು, ಈ ನನ್ನ ಮಗ ಪ್ರಾಣ ಬಿಟ್ಟರು ಅವ್ರಿಗೆ ಏನೋ ಮನಸ್ಸಿಟ್ರಿ, ಈ ಥರ ತುಳ್ಳೋ ಸುಳೆ ಮಗನ ಪಾರ್ಟಿ ಗೆಲ್ಲುತ್ತೇನ್ರಿ ಅದು. ಎಲ್ಲ ಲಿಂಗಾಯತರು ಲಿಂಗಾಯತರು ಲಿಂಗಾಯತರಿಗೆ ಅವನ ಕಂಡ್ರಾಗಲ್ಲ.
ಯಾಕೆಂದ್ರೆ ಯಾವನು ನಾನತ್ವ ಇಟ್ಕೋಬಾರ್ದು. ಅಣ್ಣ ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ ಕೊಲ್ಲಬೇಡ, ಹುಸಿಯನ್ನು ಹುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಘನ ಒಲಿಸುವ ಪರಿ ಅಂತ. ಅದರಲ್ಲಿ ಇವನು ಎಲ್ಲವನ್ನೂ ಮಾಡಿದ್ದಾನೆ, ಯಾವುದೂ ಬಿಟ್ಟಿಲ್ಲ. ಕಳಬೇಡ, ನಮ್ದು ನಿಮ್ಮದು ಎಲ್ಲ ದುಡ್ಡು ಬಿಜ್ಜಾನ್ ಕದ್ದಿದ್ದಾನೆ. ಕೊಲಬೇಡ, ಬಿ ಜೆ ಪಿನ ಕೊಂದಿ ಬಿಟ್ಟಿದ್ದಾನೀಗ. ಯಾರ್ಯಾರು 40 ವರ್ಷದ ಮೇಲೆ ಬಿ ಜೆ ಪಿಗೆ ಚಾನ್ಸ್ ಕೊಟ್ಟರು ನಾವೆಲ್ಲ ನೇಣಾಕಬೇಕು, ಹಗ್ಗ ಸಿಗ್ತಾ ಇಲ್ಲ. ಕೊಲಬೇಡ, ಹುಸಿಯೇ ನಡೆಯಲು ಬೇಡ, ಅವನ ಜೀವನದಲ್ಲಿ ಒಂದೂ ನಿಜ ಹೇಳಿಲ್ಲ ಅವನು. ಅನ್ಯರಿಗೆ ಅಸಹ್ಯ ಪಡಬೇಡ, ಅವನು ಎಲ್ಲರೂ ನೀವು ಟಿ ವಿನಲ್ಲಿ ನೋಡಿ, ಇವನೊಬ್ಬನೇ ಮನುಷ್ಯ ಕತ್ಕೊಡೋದು ಅವನು, ಎಷ್ಟು ಸಿಟ್ಟು ಬರುತ್ತೆ ನೋಡಿ. ನಮಗೆ ಮತ ಕೊಡೋ ಮತದಾರರನ್ನ ನಮಗೆ ನೀವು ಅನ್ನದಾತರು, ನಿಮ್ಮನ್ನ ಹೇಳಿ ಅಂದ್ರೆ ಇನ್ಯಾರಿಗೆ ಬದುಕಿರ್ಬೇಕು ನಾವ್ಯಾಕೆ? ನಿರಾಶಯ ನಶೋಭಂತೆ ಪಂಡಿತ ವನಿತಾ ಲತಾ ಅಂತಾರೆ, ಅಂತಂದ್ರೆ ಶೋಭಾಯಮಾನವಾಗಿರ್ಬೇಕಾದಂಥ ನಾವುಗಳು ಶೋಭಾಯಮಾನವಾಗಿರ್ಬೇಕಾದ್ರೆ ನೀವು ನಮಗೆ ಆಶ್ರಯ ಕೊಡಬೇಕು. ನಾವು ಉಳಿಬೇಕಾದ್ರೆ ಬೆಳಿಬೇಕಾದ್ರೆ ನೀವು ಬೆಳೆಸಬೇಕು. ನನಗೆ ಯಾರೋ ಒಬ್ಬರು ಕೇಳಿದ್ರು, ಸಾರ್ ಅಷ್ಟೊಂದು ಕುಡಿತಿದ್ರಲ್ಲ ನೀವು. ಅಲ್ಲ ಇರಲಿ, 31ನೇ ವರ್ಷ ಆಯಿತು, ಬಿಟ್ಬಿಟ್ಟಿದ್ದೀನಿ. ಹೆಂಡತಿ ಒಂದು ಬಿಟ್ಟು ಉಳಿದಿದ್ದೆಲ್ಲ ಬಿಟ್ಬಿಟ್ಟಿದ್ದೀನಿ. ಸ್ವಂತಕ್ಕೆ ಪ್ರಾಣ ಇಟ್ಕೊಂಡಿದ್ದೀನಿ, ಸಂಸಾರಕ್ಕೆ ಹೆಂಡತಿ ಇಟ್ಕೊಂಡಿದ್ದೀನಿ ಅಷ್ಟೇ, ಎರಡೇ. ಮಿಕ್ಕಿದ್ದೆಲ್ಲ ಬಿಟ್ಬಿಟ್ಟಿದ್ದೀನಿ, ಸಿಗರೇಟ್, ಉಪಕರೇಟ್ ಇವೆಲ್ಲ. ಅದರಿಂದ ಕುಡಿತಿದ್ದಾಗ ಅಷ್ಟೊಂದು ಕುಡಿತಿದ್ರಲ್ಲ ಸರ್, ನೀವು ಸೈಡ್ ವಿಂಗ್ಸಿಗೆ ಬಂದರೆ ಹೀಗಂತ ಇದ್ರಿ, ಸೈಡ್ ವಿಂಗ್ಸ್ ದಾಟಿ ಹೋದ ಕೂಡಲೇ ಪರ್ಫೆಕ್ಟ್ ಆಗಿಬಿಡ್ತಿದ್ರಲ್ಲ, ಹೇಗೆ ಸರ್ ಅಂತ ಹೇಳಿದರು. ಅವ್ರಿಗೆ ನಾನು ಒಂದೇ ಒಂದು ಉತ್ತರ ಕೊಟ್ಟೆ, ನೋಡಿ ನಮ್ಮ ಇಡೀ ಭಾರತದ ಸಂಸ್ಕೃತಿಯ ಬುಡ ಏನಪ್ಪ, ನಾವು ನೀತಿವಂತರಾಗಿದ್ವಿ. 5450 ವರ್ಷದ ಕೆಳಗೆ ಭಾರತ ಸೃಷ್ಟಿಯಾಯ್ತಲ್ಲ, ಯಾವತ್ತೂ ಜಗತ್ತಿಗೆ ಬೆಳಕನ್ನು ಕೊಟ್ಟಿದ್ದೀವಿ ವಿನಃ ಬೆಳಕನ್ನು ಬೇಡಿಂದ ಮಕ್ಕಳಲ್ಲ ನಾವು. ಸೂರ್ಯ ಹುಟ್ಟೋದೇ ಇಲ್ಲಿ ಪೂರ್ವದಲ್ಲಿ, ಮುಳುಗೋದೇ ಅಲ್ಲಿ ಪಶ್ಚಿಮದಲ್ಲಿ. ಅದನ್ನು ಅರಿತೆ ವಾಲ್ಮೀಕಿ ಬರೆದಿದ್ದಾನೆ, ಪಶ್ಚಿಮಂ ತ್ಯಜರಾಘವ ಅಂತ. ವಾಲ್ಮೀಕಿ ರಾಮಾಯಣದಲ್ಲಿ ಬರೀತಾನೆ, ಪಶ್ಚಿಮಂ ತ್ಯಜರಾಘವ, ಪಶ್ಚಿಮಕ್ಕೆ ಹೋಗಬೇಡ ನೀನು ಅಂತಾನೆ. ಯಾಕೆಂದರೆ ರಾಮ ಮತ್ತು ಲಕ್ಷ್ಮಣ ಸೀತೆ ಮುಗುಜನ ಬರ್ತಾ ಇರ್ತಾರೆ ಅಯೋಧ್ಯೆಯಿಂದ. ನನಗಿದ್ರು ಡಿ ವಿ ಜಿ ಅವರು ಹೇಳಿದ ಕಥೆ ಇದು. ಬರ್ತಾ ಇದ್ದಾಗ ವಿಂಧ್ಯ ಪರ್ವತದ ಹತ್ರ ಬರ್ತಾರೆ, ಅಲ್ಲಿವರೆಗೂ 16 ಕಡೆ ಕುಟೀರ ಕಟ್ಟಿರ್ತಾರೆ. ಆ ವನವಾಸದ ಕುಟೀರದಲ್ಲಿ ಏನಪ್ಪ ಸಿಸ್ಟಮು, ಏರಿಯಾ ಹುಡ್ಕೊಂಡು ರಾಮ, ಆ ಸೈಟ್ನ ಓಕೆ ಮಾಡೋಳು ಸೀತೆ, ಕಟ್ಟೋನು ಲಕ್ಷ್ಮಣ. ಇದು ಅವರ ಮೆಥಡ್ಡು, ಇದು ಏರಿಯಾ ಚೆನ್ನಾಗಿದೆ, ಹತ್ತಿರದಲ್ಲೆಲ್ಲೂ ಅಪಾಯಕಾರಿಯಾದಂಥ ಉಗ್ರಗಾಮಿಗಳು ಅವರಿವರು ಇಲ್ಲ ಅಂತ ನಾವು ಹೇಗೆ ಒಂದು ಬಡಾವಣೆ ಹುಡುಕ್ತೀವಿ. ಇವಾಗ ಬನಶಂಕರಿಗೆ ಬಂದರೆ, ಜಯನಗರಕ್ಕೆ ಬಂದರೆ, ಮಲ್ಲೇಶ್ವರಕ್ಕೆ ಹೋದರೆ ಒಂದು ಬಡಾವಣೆ. ಹಾಗಾಗಿ ಆ ಏರಿಯಾ ಹುಡ್ಕೊಂಡು ರಾಮ ಹೀಗೆ ಈ ಸಿಸ್ಟಮ್ನಲ್ಲಿ ಕಟ್ಕೊಂಬಂದವರು ಆ ವಿಂಧ್ಯ ಪರ್ವತದ ಹತ್ರ ಬಂದಮೇಲೆ ಏನಪ್ಪ ಲಕ್ಷ್ಮಣ, ಪಶ್ಚಿಮಕ್ಕೆ ಹೋಗೋಣ, ಉತ್ತರಕ್ಕೆ ಹೋಗೋಣ, ಇಲ್ಲ ದಕ್ಷಿಣಕ್ಕೆ ಹೋಗೋಣ ಅಂತ ಕೇಳ್ತಾನೆ. ಅವ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ನೀನು ಏನು ಹೇಳಿದ್ರೆ ಆ ಕಡೆ ಬರೋಣ, ನಾನು ನೀನೇನು ನನಗೆ ಅವಮಾನ ಮಾಡ್ತಾ ಇದೆಯಲ್ಲ, ನಿನ್ನ ಆಜ್ಞೆ ನಾನು ಯಾವತ್ತರ ಮೀರಿದಿನ. ಆವಾಗ ಅವಂದಾಯ್ತು, ಬೇಕು ಅಂತ ಟೆಸ್ಟ್ ಮಾಡೋಕೆ ವಾಲ್ಮೀಕಿ ಬರೀತಾನಿದ್ದ. ಅದಾದಮೇಲೆ ಸೀತೆ ಕೇಳ್ತಾನೆ, ಸೀತೆ ಅಂತಾಳೆ ನೀವು ಕಾಲಿಟ್ಟು ತೆಗೆದ ಮೇಲೆ ಅಲ್ಲಿ ಕಾಲಿಡೋಳು ನಾನು, ನನ್ನೇನು ಕೇಳ್ತೀರಿ. ಅದಾದಮೇಲೆ ಸರಿ ಪಶ್ಚಿಮಕ್ಕೆ ಹೋಗೋಣ ಅಂತ ಬರ್ತಾರೆ. ಪಶ್ಚಿಮದತ್ತ ಪ್ರಯಾಣ ಮಾಡ್ತಾ ಬಂದಾಗ, ಯಾಕೆಂದರೆ ಎಲ್ಲರೂ ನಗಿಸಿದ್ದಾರೆ, ಒಂದು ಸ್ವಲ್ಪ ಸೀರಿಯಸ್ ಆಗಿ ನಮ್ಮ ರಾಮಾಯಣಕ್ಕೆ ವಾಪಸ್ ಕೊಡೋಣ. ಬಂದಾಗ ಒಂದು ಏರಿಯಾ ದಾಟಿ ಬರ್ತಾರೆ ಸರ್, ಬಂದಟ್ಗೇನೆ ರಾಮ ನೋಡ್ತಾನೆ, ಚೆನ್ನಾಗಿರುತ್ತೆ ಏರಿಯಾ, ಚೆನ್ನಾಗಿದೆ. ಏನು ಸೀತಾ ನೀನೇನಂತೀಯ? ಹೌದು, ನದಿ ಹರಿತಾ ಇದೆ, ಕಾಡೆಲ್ಲ ಕೆಳಗಿದೆ, ಕಾಡು ಮೃಗಗಳ ಕಾಟ ಇಲ್ಲ, ಹಣ್ಣು ಹಂಪಲು ಗೆಡ್ಡೆ ಗೆಣಸು ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿದೆ. ನೀವಿಬ್ಬರು ಏನಾದ್ರು ಬೇಟೆಗೆ ಹೋದಾಗ ನಾನೊಬ್ಬಳೇ ಸುರಕ್ಷಿತವಾಗಿರಬಹುದು, ಇಲ್ಲಿ ತೊಂದರೆ ಇಲ್ಲ, ಕಟ್ಟಿ. ಲಕ್ಷ್ಮಣ್ ಕರೆದಿಲ್ಲ ಕುಟೀರ ಕಟ್ಟಪ್ಪ ಅಂತಾನೆ. ಅದೊಂದೇ ಜಾಗದಲ್ಲಿ ಲಕ್ಷ್ಮಣ ತಿರುಗಿ ಬೀಳೋದು ರಾಮನಿಗೆ. ಅಲ್ಲಿ ಹೇಳ್ತಾನೆ ರಾಮನಿಗೆ, ನೀನೇ ಕಟ್ಟು, ನಿನ್ನ ಹೆಂಡತಿಗೆ ನೀನು ಕಟ್ಕೊಡೋದೇ, ಎಲ್ಲ ಕಡೆ ನಾನೇ ಕಟ್ಕೊಡ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನ, ಕಟ್ಟಾಕ್ತೀನಿ ಅಂತಾನೆ. ಅಂದ್ಬಿಟ್ಟೋಗಿ ಬಂಡೆ ಮೇಲೆ ಕೂತ್ಬಿಡ್ತಾನೆ. ಸೀತೆಗೆ ನಕಶಕಾಂತ ಬೆವತ್ತು ಬಿಡ್ತಾಳ್ರಿ, ಲಕ್ಷ್ಮಣನ ಬಾಯಿನಲ್ಲಿ ಈ ಮಾತ ಸಾಧ್ಯ? ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿದ್ರು ನಂಬಬಹುದು ನಾವು ಅಂತ ಹೇಳಿ ಏನೋ ಹೇಳೋಕೆ ಹೋಗ್ತಾಳೆ. ರಾಮ ತಡೀತಾನೆ, ಬೇಡ ಮಾತಾಡಬೇಡ ಸುಮ್ಮನಿರು ಅಂದ್ಬಿಟ್ಟು ಬಗ್ಗಿ ಮಣ್ಣನ್ನು ತೆಗೆದು ಮುಗಿಸ್ಟ್ ನೋಡ್ತಾನೆ. ನೋಡಿದ ಕೂಡಲೇ ಹೇಳ್ತಾನೆ, ಪಶ್ಚಿಮಂ ತ್ಯಜ ರಾಘವ, ರಾಘವ ಪಶ್ಚಿಮಕ್ಕೆ ಹೋಗೋದು ಬೇಡ, ನಡಿ ಪೂರ್ವಕ್ಕೆ. ಯಾಕೆ ಅಲ್ಲಿಂದ ಬರ್ತಾರೆ, ಆ ಗಡಿ ದಾಟಿದ ಕೂಡ್ಲೇ ಲಕ್ಷ್ಮಣ ಬಾಣ ತಗೊಂಡು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿಬಿಡ್ತಾನೆ. ರಾಮ ತಡೀತಾನೆ, ಯಾಕೋ
ನಿನಗೆ ಎದುರಾಡಿದ ಮೇಲೆ ನನ್ನ ತಾಯಿಯ ಕಾಲು ಬಿಟ್ಟು ಇನ್ನೊಂದು ನೋಡಿದವನಲ್ಲ, ಆಕೆ ನನ್ನ ಹೆಂಡತಿ ಸೀತೆ ಅಂತ ಸಂಬೋಧಿಸಿದ ಮೇಲೆ ನಾನು ಬದುಕಿರಬೇಕಾ? ಇದಕ್ಕಿಂತ ಪಾಪ ಈ ಜಗತ್ತಲ್ಲಿ ಮಾಡೋದಕ್ಕುಂಟ ಮನುಷ್ಯ? ಇಲ್ಲ, ನಾನು ಸಾಯಲೇಬೇಕು ಅಂತ. ಆ ಪಾಪ ಕಳ್ಕೊಳ್ಳೋಕೆ ಮತ್ತಷ್ಟು ಪಾಪ ಮಾಡ್ತಾ ಇದೆಯಾ? ಆತ್ಮಹತ್ಯೆ ಮಹಾಪಾಪ, ತಿದ್ದುಗೋ, ಯಾತಕ್ಕೆ ಹೇಗಾಯಿತು ಅಂತ ಹುಡುಕು, ಕಾರಣ ಹುಡುಕು. ನೀನು ಆ ಮಾತಾಡಿದಾಗ ನನ್ನ ಮಣ್ಣು ಮುಗಿಸಿ ನೋಡಿದೆ, ಯಾಕೆ ಗೊತ್ತಾ? ಅದು ರಕ್ತ ಸಿಕ್ತವಾದ ಮಣ್ಣು, ರಕ್ತವನ್ನು ಕುಡಿದಿದೆ, ನೋವನ್ನು ತಿಂದಿದೆ, ನೋವನ್ನೇ ಬೇಡುತ್ತೆ, ನೋವನ್ನೇ ಹಂಚುತ್ತೆ, ನೋವಿಂದ ಆ ಮಣ್ಣು ಇರೋದು. ಆದ್ದರಿಂದ ನಾವು ಪಶ್ಚಿಮಕ್ಕೆ ಹೋಗಬಾರ್ದು. ಅಲ್ಲಿ ಮಾನವೀಯತೆ ಇಲ್ಲ, ನೈತಿಕತೆ ಇಲ್ಲ, ಅಲ್ಲಿ ಯಾವುದೋ ಲೌಕಿಕವಾದಂಥ ಒಂದು ವಸ್ತುವಿಗೆ ಮಾತ್ರ ಬೆಲೆ ಇದೆ, ಇನ್ಯಾವುದೂ ಇಲ್ಲ. ಅಲ್ಲಿ ನಡಿ ವಾಪಸ್ಸು ಪಶ್ಚಿಮಂ ತಿಜರಾಗುವಂತ ಅದಕ್ಕೆ ಎಂದಿದ್ದಾನು. ಇವ ಪಶ್ಚಿಮಕ್ಕಿರುವ ರಾಷ್ಟ್ರಗಳು ಯಾವ್ಯಾವ ನೋಡಿ, ಇರಾನು, ಇರಾಕು, ಪಾಕಿಸ್ತಾನು, ಅಮೆರಿಕಾ, ಯು ಕೆ, ಎಲ್ಲ ನನ್ನ ಮಕ್ಕಳು ಅಲ್ಲಿದ್ದಾರೆ. ಅಮೆರಿಕಕ್ಕೆ ಹೋಗಿ ಮಕ್ಕಳನ್ನು ಕಳ್ಕೊಂಡು ನಾವು ಎಷ್ಟು ಜನ ಇದ್ದೀವಿ? ನಾನು ಒಬ್ಬ 5 ಜನ ಮಕ್ಕಳ ಪೈಕಿ ಒಬ್ಬ ನಾನು ಕಳ್ಕೊಂಡಿದ್ದೀನಿ. ಅಮೆರಿಕಾ ಅಥವಾ ಸೂಳೆ ಮಗ ಹೋದಷ್ಟು ಕಾಗದ ಬರಿತಾ ಇದ್ದ. ಅಯ್ಯೋ, ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅನಾಥತ್ವ ಕಾಡ್ತಾ ಇದೆ ಅಂತ ಬರೀತಿದ್ದ. ಹೋಗಿ 4 ಡಾಲರ್ ನೋಡಿದ್ದೇ ನೋಡಿದ್ದು, ನನ್ನ ಮಗ ಬರೀತಾನೆ, ಅಮೆರಿಕಾ ಬಿಟ್ಟು ಇಲ್ಲಿ ಏನಿದೆ, ಎಂಥ ಸೌಖ್ಯವಾದ ರಾಷ್ಟ್ರ, ಐ ಆಮ್ ಲ್ಯಾಂಡ್ ಆಫ್ ಆಪರ್ಚುನಿಟೀಸು, ಇಷ್ಟಿಷ್ಟುದ್ದ ಇಂಗ್ಲೀಷು, ಏನು ನನಗೆ ಬರಲ್ಲ ಅಂತ ಬಳಸ್ತಾನೆ. ಲೌಡಿ ಮಗ, ನಾನು 9 ಸಲ ಹೋಗಿ ಬಂದಿದ್ದೀನಿ ಅಮೆರಿಕಕ್ಕೆ, ಗುಂಡಾಕದೇಟ್ಗೆ ನನ್ನ ಮಕ್ಕಳು ಭಾರತೀಯರು ಬೈಯೋಕ್ಕೆ ಶುರು ಮಾಡೋದೇ ಅಮೆರಿಕಾ, ಇಂಡಿಯಾನ. ಏನು ಇದೆ ಇಂಡಿಯಾದಲ್ಲಿ, ಬರೀ ಧೂಳು, ಲಂಚಕೋರು, ಅಕ್ಕ ನನ್ನ ಮಕ್ಕಳು. ಅಯ್ಯೋ ಮುಂಡೆ ಮಗನೇ, ನಿಮ್ಮ ಅಪ್ಪ ಅಮ್ಮ ಇರೋದಲ್ಲೇ, ನೀವು ಹುಟ್ಟಿದ್ದಲ್ಲೇ, ಓದಿದ್ದಲ್ಲೇ, ತಿಂದಿದ್ದಲ್ಲೇ, ಕುಡಿದಿದ್ದ ಕಾವೇರಿ ಕೃಷ್ಣ ನೀರು, ಇಲ್ಲಿ ಬಂದು 2 ಡಾಲರ್ ನೋಡಿದಟ್ಟಿಗೆ ನೀನು ಈ ಮಾತಾಡ್ತೀಯಲ್ಲ ಅಂತ. ಇದನ್ನು ವಾಲ್ಮೀಕಿ ಅವತ್ತೇ ತ್ರೇತಾಯುಗದಲ್ಲೇ ಬರೆದ ಪಶ್ಚಿಮ ತೇಜರಾಘವ ಅಂತ. ಅಂದರೆ ಇಷ್ಟರ ಮಟ್ಟಿಗೆ ನಾವು ಭವಿಷ್ಯವನ್ನು ನೋಡ್ತಾ ಇದ್ದಂಥ ಭಾರತ, ಈ ಭಾರತದಲ್ಲಿ ಹುಟ್ಟಿದ ನಮ್ಮ ಪುಣ್ಯ ಎಷ್ಟು ಅಂತ ತಿಳ್ಕೊಂಡಿದ್ದೀರಿ? ಇಂಥದ್ರಲ್ಲಿ ನಾವು ನಮ್ಮ ಜೀವನದ ಬಹುಭಾಗವನ್ನು ಭಾರತದಲ್ಲಿ ಕಳಿಬೇಕು ಅನ್ನೋ ಅಭಿಲಾಷೆ ಇಟ್ಕೊಂಡ್ರ ಪೈಕಿ ನಾವುಗಳು. ಇನ್ನು ಎರಡನೇದು ಬೀಚಿ ನಾನು ಎಷ್ಟು ಮಟ್ಟಿಗೆ ಸ್ನೇಹಿತರು. ನಮ್ಮ ಅಪ್ಪನಿಗೆ ಅವನ ಹಿರಿಯ, ಐ ಆಮ್ ಸಾರಿ, ನಮ್ಮ ಅಪ್ಪನಿಗೆ ಕಿರಿಯ. ಎಷ್ಟು ವರ್ಷ? 7-8 ವರ್ಷ ಕಿರಿಯ. ನನಗೊಂದು 5-6 ವರ್ಷ ಹಿರಿಯ. ನಾನು ಫಸ್ಟ್ ಅವನ ಬೀಚಿಯವರೇ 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 ಎನ್ನುವೆ. ಯಾವಾಗ ಫಸ್ಟು ನನಗೆ ಗುಂಡಿಗೆ ಬಳ್ಳಾರಿಯಲ್ಲಿ ಕಂಪ್ನಿನೇ ಅವನು, ಪಾಪ ಬಳ್ಳಾರಿ ಡ್ರೈಯರಿ. ಆಗ ಇವನಿದ್ದು ಪೊಲೀಸ್ ಆಫೀಸಲ್ಲಿ, ಇನ್ನೇನು ದರಿದ್ರ ನಮಗೆ ಪೊಲೀಸ್ ಆಫೀಸ್ ಐ ಜಿ ಮ್ಯಾನೇ, ಇದು ಎಸ್ ಪಿ ಮ್ಯಾನೇಜರ್ ಆಗಿದ್ದ. ಅವನು ಯಂತ್ರ ತೀಸ್ಕೊ ವಸ್ತುವೆ ಅನ್ನೋನು, ಸೀಜ್ ಮಾಡ್ತಾರವರು ಸಾರಾಯಿ ಬಾಟ್ಲುಗಳನ್ನು. ಯಂತ್ರ ತೀಸ್ಕೊ ವಸ್ತುವೆ ಅಣ್ಣ, 10 ಬಾಟ್ಲು, 6 ಮುಂದೆ ರಾಯಿ, 4 ಈ ತಟ್ಟು ಕಳಿಸು. ಅಂಪಿಚ್ಚು ಬಂದವರು, 6 ಬರೀ ಚಾರ್ಜ್ ಶೀಟ, 4 ಈ ಕಡೆ ಕಳಿಸು ಅನ್ನೋನು. 4 ಸಿಕ್ತಟ್ಟಿಗೆ ಚೀಲಕ್ಕೆ ಹಾಕೊಂಡು ಬಂದ್ಬಿಡೋನು ಸೈಕಲ್ ಶಿಕ್ಷಣದಲ್ಲಿ. ಲೋ ಅಣ್ಣ ಬರೋ, 4 ಬಂದಿದೆ ಸರ್ಕಾರದ್ದು, ಹೋಗೋಣ, ಅದೊಂದು ಕಾಲೇಜ್ ಇದೆ, ಆ ಕಾಲೇಜ್ ಆಚೆ ಕೂತ್ಕೊಂಡು ಇಬ್ಬರು ಗುಂಡು ಹಾಕ್ಬಿಡಿ. ಇದೇ ಕೆಲಸ ನಮಗೆ. ಈ ಸರ್ಕಾರಿ ಕಚೇರಿ ಗುಂಡನ್ನು ನಾವು ಅಲ್ಲಿಗೆ ನೋಡಿದ್ದು ಬರೀ ಸಾರಾಯ ಆಗಿ. ಬ್ರ್ಯಾಂಡಿಗೆ ಕನ್ವರ್ಟ್ ಆಗಬೇಕಾದ್ರೆ ಸರ್ಕಾರಿ ಬಸ್ಸಲ್ಲಿ ಮಾಧವರಾಯರು ಅಂತ ಒಬ್ಬರಿದ್ದರು ಡ್ರೈವರು. ಅವರು ದಿನ ಬಿಟ್ಟು ದಿನ ಬರೋರು ಬಳ್ಳಾರಿಗೆ. ಇವನು ಅವನು ಬಂದಿನ ಕಾನ್ಸ್ಟೇಬಲ್ ಕಳಿಸೋನು, ಯಾಕೆಂದರೆ ಈ ಬೇರೆ ಯಾರನ್ನೇ ಕಳಿಸಿದ್ರು ಹಿಡ್ಕೋತಾರಲ್ಲ, ಕಾನ್ಸ್ಟೇಬಲ್ನೇ ಕಳಿಸ್ಬಿಡೋರು. ಅವನು ಹೋಗಿ 2 ಬಾಟ್ಲು ಪೇರ್ ಬ್ರ್ಯಾಂಡಿ ತಂದುಬಿಡೋನು ಮಂಡಿದ್ದು. ಇದು ನಮ್ಮ ಇದು. ಅದಕ್ಕೆ ನಾನು ಬೀಚಿಯವರೇ ಬೀಚಿಯವರೇ ಅನ್ನುವೆ. ಅವನೇ ಮಾಡ್ದ, ಒಂದಿನ ಹೀಗೆ ಗುಂಡು ಹಾಕತ್ತಾ ಕೂತಿದ್ದೀವಿ, ಲೋ ನರಸಿಂಹಮೂರ್ತಿ ನೀನು ದ್ವೈತಾನ ಅದ್ವೈತಾನ ಅಂದ. ಎಲ್ಲಿಂದ ಎಲ್ಲಿ ಸಂಬಂಧ, ಯಾಕೋ ಯಾಕೆ ಬಿಚಣ ಅಂದೆ. ಏನಿ ದ್ವೈತನ ಅದ್ವೈತನ, ಸ್ವಾರ್ಥರಪ್ಪ ಅದ್ವೈತರು, ಅಹಂ ಬ್ರಹ್ಮಾಸ್ಮಿ ಅಂದರೆ ಒಂದು ಮಾತು ಒಂದು ರೀತಿ ಇರಬೇಕಲ್ವಾ. ನಾನು ದ್ವೈತ, ಹರಪನಹಳ್ಳಿ ಮಾಧ್ವ ನಾನು, ನಮ್ಮ ದ್ವೈತ. ನಾನು 2 ಪರವಾಗಿಲ್ಲ, ನೀನು 2 ಆಗಬಾರ್ದು ಬಿಡಿ ಮಗನೇ ಅಂದ. ಯಾಕೆ ಅಂದೆ, ನೀನು ನನ್ನ ಕುಡಿಯೋಕ್ಕೆ ಮುಂಚೆ ಬೀಚಿವರೇ ಬೀಚಿಯಣ್ಣ ಅಂತೀಯ, ನಾನೇ ತರಿಸಿದ್ದ 1/2 ಬಾಟ್ಲು ಮುಗಿದಿದ್ದಾಗ ನಿಮ್ಮ ಅಜ್ಜಿ ಬೀಚಿ ಸುಳೆ ಮಗನೇ ಬದೀತೀಯ ನನ್ನ, ಯಾವ್ದಾರ ಒಂದು ಮಾಡು, ಇಲ್ಲ ಕುಡಿದ ಮೇಲೂ ಬೀಚಿಯವರೇ ಅನ್ನು. ಅದು ನಿನ್ನ ಕೈಲಿ ಆಗಲ್ಲ, ಯಾಕಂದ್ರೆ ನೀನಿರಲ್ಲ ಆಗ, ಇದಿರುತ್ತೆ. ಕುಡಿದಿದ್ದಾಗ ಬೀಚಿಯವರೇ ಬೀಚಿಯಣ್ಣ ಅಂತೀಯ. ದ್ವೈತ ಆಗಬೇಡ, ಅದ್ವೈತ ಆಗು. ತಮಾಷೆ ಆಗಿದ್ದೀನಿ ಹೇಳಿದ್ದ. ಆಮೇಲೆ ಇನ್ನೊಂದು ಕರುಣಾಜನಕವಾದಂಥ ಒಂದು ಎಕ್ಸಾಂಪಲ್ ಕೊಟ್ಟ.
ನೋಡೋ ನರಸಿಂಹಮೂರ್ತಿ, ನಮ್ಮನ್ನ ಜೀವನದಲ್ಲಿ ಏಕವಚನದಲ್ಲಿ ಕರೆಯೋರು ಸಾಮಾನ್ಯವಾಗಿ ನಮ್ಮ ಕ್ಲಾಸ್ಮೇಟ್ಸ್. ಯಾರು ನಮ್ಮ ಹಳೆಯ ಸ್ನೇಹಿತರು ಬಂದರೆ ನಾವು ಏನೇ ದೊಡ್ಡವರಾಗಿರಲಿ ಏನೇ ಆಗಿರಲಿ ಅದೆಲ್ಲ ಪ್ರಶ್ನೆ ಬೇರೆ. ನಮ್ಮ ಫ್ರೆಂಡ್ ಒಬ್ಬ ಬರೋ ನನ್ನ ಮನೆಗೆ ಬಂದರೆ, ಏನೋ ಸುಳೆ ಮಗ್ರೆ ನರಸಿಂಹಮೂರ್ತಿ ಚೆನ್ನಾಗಿದೆಯಾ ಅಂದ್ಕೊಂಡೆ ಬರೋನು. ನನ್ನ ಮೊಮ್ಮಕ್ಕಳು ನನ್ನ ಜೊತೆ ಕ್ರಿಕೆಟ್ ಆಡ್ತಿದ್ದವರು ಹೆದರ್ಕೊಂಡು ಓಡೋಗ್ಬಿಡೋರು. ಏ ತಾತ ಯಾರೋ ಸುಳಿ ಮನೆ ಏನೇನೋ ಅಂತಾರೆ, ಬ್ಯಾಡ್ ವರ್ಡ್ಸ್ ಎಲ್ಲ ಅಂತಾರೆ ಅನ್ನೋರು. ಅವ್ರ ಸ್ನೇಹಿತರಿಗೆ ಹಕ್ಕಿದೆ. ಅದು ಬಿಟ್ಟರೆ ಹಿರಿಯರು ಬಿಡಿ, ಅವರು ಹಿರಿಯರು ಕಿರಿಯರನ್ನಂತಾರೆ. ಅದು ಬಿಟ್ಟರೆ ನಮ್ಮನ್ನು ಏಕವಚನದಲ್ಲಿ ಕರೆದು ಆನಂದ ಕೊಡೋರು ಅಂದರೆ ಮೊಮ್ಮಕ್ಕಳು ಮಾತ್ರ. ನನಗೆ 11 ಮೊಮ್ಮಕ್ಕಳಿದ್ದಾರೆ. ಅಬಾ ಅಬಾ ಅಂತಾರೆ ಕೆಲವು ಸಭೆಗಳಲ್ಲಿ. ಯಾಕೆ ಅಬಾ ಅಬಾ ಅಂತೀರಿ? 5 ಜನ ನಾ ಮಾಡಿದ್ದೇನೆ, ಅವ್ರು 5 ಜನ ಸೇರಿ 11 ಮಾಡಿದ್ದಾರೆ. ಅಲ್ರಿ, ಒಬ್ಬ ಹೆಂಡತಿಗೆ ನಾನು 5 ಮಾಡಿದ್ದೆ ಹೆಚ್ಚ, ಅವರು 3 ಜನ ಹೆಂಡತಿರು, 2 ಗಂಡಂದರು, ಅವ್ರು 11 ಮಾಡಿರೋದು ಹೆಚ್ಚ. ನ್ಯಾಯವಾಗಿ ಅವ್ರಿಗೆ ತಾಕತ್ತಿದ್ರೆ 25 ಮಾಡಬೇಕಾಗಿತ್ತು. ನನ್ನ ಮಕ್ಕಳು 12 ಮುಟ್ಟಿಸ್ಲಿಲ್ಲ, 11 ಸ್ಟಾಪು. ಆದರೆ ನನ್ನ ಮೊಮ್ಮಕ್ಕಳಿಗೆ ಯಾರು ಬಹುವಚನ ಕರೆದು ಬಿಟ್ರೆ ನನಗೆ ಮೈಯೆಲ್ಲ ಮುಳುಚುಚ್ಚಿದಾಗತ್ತೆ, ಕರೆಯೋದಿಲ್ಲ. ಅವರು ನಮ್ಮನ್ನ, ಏ ತಾತ ನೋಡೋ ನನ್ನ ಹೆಂಡತಿನ ಮಾತ್ರ, ಅಜ್ಜಿ ಬನ್ನಿ ಇಲ್ಲಿ ಅಂತಾರೆ. ಕೆಲವರು ಬಾಯಲ್ಲಿ ಅಂತಾರೆ, ಪ್ರಶ್ನೆ ಬೇರೆ. ನಮ್ಮನ್ನು ಏಕವಚನದಲ್ಲಿ ಕರೀತಕ್ಕಂಥ ಹಕ್ಕು, ಆ ಹಕ್ಕಿಂದ ಬರತಕ್ಕಂಥ ಆನಂದ ಮೊಮ್ಮಕ್ಕಳ ಕಾಲಕ್ಕೆ ಮಾತ್ರ ಲಭ್ಯ. ಅದನ್ನು ಪಡಿಬೇಕಾದ್ರೆ ತುಂಬ ಅದೃಷ್ಟ ಇರಬೇಕು. ಆಯಸ್ಸಲ್ಲ, ಆಯಸ್ಸಿದೆ. ಯಾಕೆಂದರೆ ಆಯಸ್ಸು ಇಟ್ಕೊಂಡು ಪಡಿದೇ ಇರೋರು ಇದ್ದಾರೆ. ಯಾಕೆಂದರೆ ಮಕ್ಕಳು ಅವರನ್ನು ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕಿರ್ತಾರೆ. ಅವರಲ್ಲಿ ಯಾರು ಹತ್ರ ಕರಿಬೇಕು ಪಾಪ, ಕರೆಸ್ಕೋಬೇಕದನ್ನ. ನಾವು ನೋಡಿ ಹುಟ್ಟದೇಟಿಗೆ ಮಕ್ಕಳನ್ನ ಜೋಪಾನ ಮಾಡ್ತೀವಿ, ಎದಗುಚ್ಕೊಂಡು ಸಾಕ್ತೀವಿ. ನಮ್ಮ ಮಾನ ಮರ್ಯಾದೆ, ನಮ್ಮ ಅಂತಸ್ತು, ನಮ್ಮ ದುಡಿಮೆ ಪ್ರತಿಯೊಂದೂ ಮಕ್ಕಳಿಗಾಗಿ ಧಾರೆ ಎರಿತೀವಿ. ಆದರೆ ಹೆಂಡತಿ ಬಂದೇಟಿಯೇನೆ, ಕೆಲವು ಸಮಯ ಬಂದೇಟಿಗೆ ಅಂತೀವಿ. ಈಗ ಬರುವಾಗಲೇ ನಮ್ಮನೇಲಿ ಒಂದು ಸೆಟ್ಲ್ಮೆಂಟಿಗೆ ಬಂದಿತ್ತು. ಅದು ನಮ್ಮ ಮಗನ ಫ್ರೆಂಡ್ ಹೆಣ್ಕೊಡೋಕೆ ಬಂದಿದ್ರು. ಅವರು ಬಂದು ಹಿರಣ್ಯನವ್ರನ್ನ ಕೇಳಿದ್ರೆ ಗಂಡಿನ ಬಗ್ಗೆ ಎಲ್ಲ ವಿವರ ಗೊತ್ತಾಗುತ್ತೆ, ತಿಳಿಬೇಕಾದ ಸಹಜ. ಯಾಕೆಂದರೆ ಗಂಡಿ ಹಾಗೆ ಏನು ಗುಂಡಿ ಗಂಡು ಹಾಕ್ತಾನ ಇಲ್ವಾ, ಸ್ನೇಹಿತರುಗಳು ಎಂಥವ್ರು, ಸಂಬಳ ಎಷ್ಟು ಬರುತ್ತೆ, ಇವೆಲ್ಲ ಕೇಳಬೇಕಲ್ಲ. ತೀರಾ ಗಂಡನ ಅವ್ರ ಅಪ್ಪ ಅಮ್ಮನ ಕೇಳೋಕ್ಕಾಗದೇ ಇರೋ ಕೆಲವು ಕ್ವಶನ್ಸ್ ಇರುತ್ತೆ. ನನ್ನ ಹತ್ರ ಬಂದರು. ಬಂದವರು ಕೇಳಬೇಕಾದ ಪ್ರಶ್ನೆಗಳಲ್ಲಿ ಬೇರೆ. ಇವರು ನನಗೆ, ಸರ್ ಆ ರಾಮರಾಯರ ಮಗ ಇದ್ದಾಗ ಅವ್ರಿಗೆ ಎಷ್ಟು ಜನ ಮಕ್ಕಳು? 4 ಜನ ಮಕ್ಕಳು, 2 ಹೆಣ್ಣುಗಳು, 2 ಹೆಣ್ಣು, ಒಟ್ಟು 6 ಜನ. ಹೌದಾ, ಹೆಣ್ಮಕ್ಳು ಮದುವೆ ಆಗಿದೆಯಾ? ಏನೋ ಇವ್ರ ಮಕ್ಕಳದ್ದಾದ ಹಾಗೆ ಆಗಿದೆ. ಅಪ್ಪಪ್ಪ, ಹಾಂ ಸರಿ. ಆಮೇಲೆ 4 ಜನ ಗಂಡು ಮಕ್ಕಳು ಇದ್ರಲ್ಲ, ಎಲ್ಲ ಒಟ್ಟಿಗೆ ಇದ್ದಾರಾ? ಎಕ್ಸ್ಪ್ರೆಷನ್ ನೋಡಿ ಅವ್ರದ್ದು, ಎಲ್ಲ ಒಟ್ಟಿಗೆ ಇದ್ದಾರಾ? ಯಾಕೆ ಇದ್ರೇನು, ಇವ್ರ ಮನೆಯನ್ನ ತಿಂತಾ ಇದ್ದಾರ ಅವರು? ನಾನಂದ್ರೆ ಇಲ್ಲ, ಬೇರೆ ಬೇರೆ ಆಗಿದ್ದಾರೆ. ಹಾ, ಬೇರೆ ಬೇರೆ ಆಗಿದ್ದಾರೆ ತಾನೇ, ಅದೇ ಬೇರೆ ಬೇರೆ ಆಗಿದ್ದಾರೆ ಅಂತ ಕಡೆ. ಏನು ಆನಂದ ಪಟ್ಟರು ಅಂತೀರಿ, ಬೇರೆ ಬೇರೆ ಆಗಿದ್ದಾರೆ ಅಂತ ಕಡೆ. ಆಮೇಲೆ ಹುಡುಗ, ಹುಡುಗ ಹುಡುಗಿನ ಜೊತೆ ರಾಹು ಕೇತು ಇದ್ದಾರಾ ಅಂದ್ರು. ರಾಹು ಕೇತು ಅಂದರೆ ಹುಡುಗನ ಅಪ್ಪ ಅಮ್ಮ. ಹುಡುಗಿನ ಜೊತೆ ರಾಹು ಕೇತು ಇದ್ದಾರಾ ಅಂದರು. ರಾಹು ಕೇತು ಕಾಣಿ, ನಾನು ಅವ್ರ ಫಾದರ್ ಆ್ಯಂಡ್ ಮದರ್, ಅಪ್ಪ ಅಮ್ಮ ಇದ್ದಾರೆ, ಅವ್ರನ್ನೇ ನಾವು ಹೊಂದಿದ್ದು ಅಂದರು. ಆಹಾ, ಅದಾದಮೇಲೆ ಆಮೇಲೆ ಹುಡುಗನಿಗೆ ಸೈಟ್ ಇದೆಯಾ ಬೆಂಗಳೂರಲ್ಲಿ? ಅಲ್ಲಿಗೆ ವಿಷಯ ಗೊತ್ತಾಗೋಯ್ತು ನನಗೆ, ಇವರು ಹೆಣ್ಣು ಕೊಡೋಕೆ ಬಂದಿಲ್ಲ, ಸಾಧ್ಯವಾದಷ್ಟು ಹೆಣ್ಣನ್ನು ಬಳಸಿ ಮನೆ ಒಡೆಯೋಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಹ್ಞೂ, ಹುಡುಗನಿಗೆ ಸೈಟ್ ಇದೆ ಅಂದೆ. ಇದೆಯಾ, ಎಲ್ಲಿ ಎಲ್ಲಿ? ಅಯ್ಯೋ, 2 ಸೈಟ್ ಇದೆ ಅಂದೆ. ಎಲ್ಲಿ ಎಲ್ಲಿ ಅನ್ಬಂತೀರಿ? ಅವನ ಹತ್ರವೇ ಇದೆ, ಒಂದು ಲಾಂಗ್ ಸೈಟು, ಒಂದು ಶಾರ್ಟ್ ಸೈಟು, 2 ಸೈಟು ಇದೆ ಅಂದ್ಬಿಟ್ಟು ಹೇಳ್ರಿ ಮೇಲೆ ಅಂದೆ. ನೀವೇನು ಹೆಣ್ಣು ಕೊಡೋಕ್ಕೆ ಬಂದಿದ್ದೀರಾ, ಇಲ್ಲ ಮನೆ ಚೂರು ಮಾಡೋಕ್ಕೆ ಬಂದಿದ್ದೀರಾ? ಹಿಂದಿನ ಕಾಲದಲ್ಲಿ ಹೆಣ್ಣು ಕೊಡೋ ಮುಂದೆ ಹೆಣ್ಣನ್ನು ಗಂಡಿಗೆ ತೋರಿಸ್ತಾನೆ, ಗಂಡಿನ ಬಗ್ಗೆ ಏನು ಅಂತ ಹೆಣ್ಣಿನ ಒಪಿನಿಯನ್ನೇ ಕೇಳ್ತಿದ್ದಿಲ್ಲ. ನನಗೆ ಹೆಣ್ಣು ಕೊಟ್ಟಾಗ ನಮ್ಮ ಮಾವ ನನ್ನಷ್ಟು ಅಯ್ಯೋ ಸುಳೆ ಮಗ ಯಾರೂ ಇತ್ತಿಲ್ಲ. ನನ್ನ ಹೆಂಡತಿ ಅಂತ ರೂಪತಿಯ ಹಳ್ಳಿಲೇ ಯಾರೂ ಇತ್ತಿಲ್ಲ. ಅಂಥ ಹುಡುಗಿನ ನನಗೆ ಧಾರೆಯಾರು ಕೊಟ್ಟಾಗ ನಮ್ಮ ಮಾವ ಒಬ್ಬರೇ ಮಾಮೂಲಾಗಿದ್ದು, ಮಿಕ್ಕವರೆಲ್ಲ ಅಳ್ತಾ ಇದ್ರು.
ನಾನು ಹೆಣ್ಣು ಕೊಡುವ ಹಾಕಿ, ಯಾಕೆ ನನಗೂ ಚಿಕ್ಕ ವಯಸ್ಸು 22-23 ವರ್ಷ, ನನ್ನ ಹೆಂಡತಿಗೆ 15 ವರ್ಷ. ನಾನು ಆ ವಯಸ್ಸಿಗೆ ಆತಕ್ಕೆ ಬರ್ದಿದೆ ಅಂದರೆ ಮಾಡೋಕ್ಕೆ ಬೇರೆ ಕೆಲಸ ಇತ್ತಿಲ್ಲ. ಈ ಮದುವೆನೂ ಒಂದು ಕೆಲಸ ತಾನೇಪ್ಪ, ಪುರುಷೊತ್ತಿದ್ದಾಗ ಮಾಡಿಬೋಣ, ಮುಂದೆ ಆಗೋ ಏನೋ ಜೀವನ ನಡೆದೋಗ್ಬಿಡಲಿ. ಷೋಡಶ ಕರ್ಮಗಳ ಪೈಕಿ ಅದೊಂದು ಮುಖ್ಯವಾದ ಕರ್ಮ ಅಂತ ಮಾಡ್ಕೊಂಬಿಟ್ಟೆ. ಅವ್ರು ಬಿಟ್ಟು ಉಳಿದವರೆಲ್ಲ ಕಣ್ಣೀರು ಹಾಕ್ತಿರೋದು ಯಾಕೆ ಅಂದರೆ, ಇಂಥ ಯೋಗ ನನ್ನ ಮಗನ ಕೇಳಿ ಕೊಟ್ಟಿದಾರಲ್ಲ, ಇವನು ತಗೊಂಡೋಗಿ ಏನು ಮಾಡ್ತ. ಮೊದಲನೇ ನಾಟಕದವನು ಕೆಟ್ಟ ಹೆಸರು, ಎರಡನೇದು ನಮ್ಮ ಮಾವನ ಆಂಜನೇಯನ ದೇವಸ್ಥಾನದಲ್ಲಿ ಕೂರಿಸ್ಕೊಂಡು ಎಲ್ಲ ದೊಡ್ಡಬಳ್ಳಾಪುರದಲ್ಲಿ ಹೇಳಿಬಿಟ್ಟಿದ್ದೆ, ಸ್ವಾಮಿ ನಾನು ಕುಡಿತೀನಿ, ವ್ಯಭಿಚಾರ ಮಾಡ್ತೀನಿ, ಜೂಜಾಡ್ತೀನಿ, ರೇಸ್ಗೆ ಹೋಗ್ತೀನಿ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ನಿಲ್ಲಕ್ಕೆ ನೆರಳಿಲ್ಲ, ಅಪ್ಪ ಅಮ್ಮ ಅಕ್ಕ ತಂಗಿ ಯಾರೂ ಇಲ್ಲ, ಅಕಸ್ಮಾತ್ ನಾ ಕೆಟ್ಟರೆ ನಿಮ್ಮನೆಗೇ ಬರಬೇಕಷ್ಟೇನೆ ಅಂದ. ಇಷ್ಟು ಹೇಳಿಬಿಟ್ಟಿದ್ದೆ. ನಮ್ಮ ಮಾವ ಅವನ ಮಾತಂದರು, ರೀ ನಿಮ್ಮ ಹತ್ರ ಏನಿಲ್ಲಿದ್ದು ಪರವಾಗಿಲ್ಲ, ಸತ್ಯ ಇದೆ, ಸತ್ಯವಾಗಿ ಎಲ್ಲವನ್ನೂ ಒಪ್ಕೊಂಡ್ಬಿಟ್ಟಿದ್ದೀರಿ, ನನ್ನ ಮಗಳನ್ನು ನಿಮಗೇ ನಾ ಕೊಡೋದು. ಯಾಕೆಂದರೆ ನೀವು ಇವಾಗ ಆಗಲೇ ಕೆಳಗೆ ಬಿದ್ದಿದ್ದೀರಿ ನೋಡಿ, ಹೆಣ್ಣು ಹಡೆದವ್ರು ಕಲ್ತ್ಕೋಬೇಕಾದ ಮಾತಿದು. ನೀವೀಗಾಗಲೇ ಕೆಳಗೆ ಬಿದ್ದಿದ್ದೀರಿ, ಇನ್ನು ಕೆಳಗೇನು ಬೀಳಲ್ಲ, ಇನ್ನು ಕೆಳಗೆ ಬಿದ್ದರೆ ಅಲ್ಲೇ ಮುಗಿಯಿತು 10 ದಿನ, ಇನ್ನು ಕೆಳಗೆ ಬೀಳಲ್ಲ. ಒಂದು ಇಂಚು ನೀವು ಮೇಲೆದ್ರೂ ಕೂಡ ಆ ಕೀರ್ತಿ ನನ್ನ ಮಗಳಿಗೆ ಬರುತ್ತೆ. ಶಾಂತನ ಮದುವೆ ಅದೇ ಅದು ನರಸಿಂಹಮೂರ್ತಿ ಅಂತ. ಇಂಥ ಚಾನ್ಸ್ ನಾನು ಯಾಕೆ ಕಳ್ಕೊಳ್ಳಿ, ಬೇಡ ಕೊಡ್ತೀನಿ ನಾನು ಒಂದು. ಆದರೆ ಗಾಪಿಸ್ಕೊಂಡು ಎಲ್ಲರೂ ಅಳ್ತಾ ಇದ್ದಾರೆ, ನಾನು ಪಾಪ ಹೆಣ್ಣು ಒಪ್ಪಿಸ್ಕೊಡುವಾಗ ಅಳ್ತಾರೆ ಅಂತ ಅಂದ್ಕೊಂಡೆ. ಇಷ್ಟು ಹೆಣ್ಣಿನ ಬಗ್ಗೆ ಪರಿಶೀಲನೆ, ಪ್ರಭಾವ ಮತ್ತು ಭಾವನೆಗಳನ್ನು ಇಟ್ಕೊಂಡಿದ್ದಂಥ ನಮ್ಮ ಸಮಾಜದಲ್ಲಿ ಇವತ್ತು ಯಾಕೆ ಹೀಗಾಯಿತು, ನಮ್ಮ ಜೀವನದಲ್ಲಿ ನಾವು ಹೇಗಿದ್ವಿ, ಎಂಥ ಸೊಗಸಾದಂಥ ಜೀವನ ನಮ್ಮದು. ನಾನು ನಿಮಗೆ ಹಿಂದೊಮ್ಮೆ ಹೇಳಿದ್ದೆ ಅಂತ ಕಾಣುತ್ತೆ, ಇವತ್ತು ಹೇಳ್ತೀನಿ, ಏನು ತೊಂದರೆ ಇಲ್ಲ. ನಾನು ವಿದೇಶದಲ್ಲಿ ಎಲ್ಲರೂ ಉಪನ್ಯಾಸ ಮಾಡುವಾಗ ಯಾರೋ ಪುಣ್ಯಾತ್ಮ ಕೇಳ್ದೆ, ನಾನು ಇಂಡಿಯನ್ ಕಲ್ಚರ್ ಆ್ಯಂಡ್ ವೇ ಆಫ್ ಬಿಲೀವಿಂಗ್ ಗಾಡ್ ಎಟ್ಸೆಟ್ರಾ ಅಂತ ಹೇಳಿ ಅದರ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದೆ, ಇಂಡಿಯನ್ ಕಲ್ಚರ್ ಎಟ್ಸೆಟ್ರಾ ಅಂತ. ಆವಾಗ ಅಲ್ಲಿದ್ದವರೊಬ್ಬ ಕೇಳ್ದೆ, ಅಟ್ಲೀಸ್ಟ್ ಕ್ಯಾನ್ ಯು ಡಿಫೈನ್ ವಾಟ್ ಈಸ್ ಕಲ್ಚರ್, ಏನೇ ಹೋಗಲಿ ಸಂಸ್ಕೃತಿ ಅಂದರೆ ಏನು ಅಷ್ಟಾರ ಹೇಳಯ್ಯ ಅಂದರು. ನಾನೊಂದು ನನ್ನ ಮಗನೇ, ನೀನಿರೋದು ಅಮೆರಿಕಾದಲ್ಲಿ, ನಿನ್ನ ಸಂಸ್ಕೃತಿ ಬಿಟ್ಟು ಬಂದಿರೋದು ನಿನ್ನ ದೇಶದಲ್ಲಿ, ಅಲ್ಲಿ ಯಾರೂ ಒರಿಜಿನಲ್ ಅಮೆರಿಕನ್ಸ್ ಇಲ್ಲ. ಇವನು ಚೈನಿ ಅಮೆರಿಕನ್ನು, ಇಂಡಿಯನ್ ಅಮೆರಿಕನ್ನು, ಆಫ್ರಿಕನ್ ಅಮೆರಿಕನ್ನು, ಜಾಪಾನಿ ಅಮೆರಿಕನ್ನು ಅಂತ ಅವನ ಸಂಸ್ಕೃತಿಯ ದೇಶವನ್ನು ಹೇಳಿಯೇ ಅಮೆರಿಕನ್ ಅಂತಾರೆ. ಇವನ ಒರಿಜಿನಲ್ ಅಮೆರಿಕನ್ಸ್ ಯಾರೂ ಅಲ್ಲಿಲ್ಲ, ಇದ್ದರೂ ಕೂಡ ಅವರೆಲ್ಲೋ ಕಾಡಲ್ಲಿದ್ದಾರೆ. ಅಂಥ ದೇಶದಲ್ಲಿ ನೀನು ಇದ್ಕೊಂಡು ನನ್ನ ಸಂಸ್ಕೃತಿ ಬಗ್ಗೆ ಕೇಳ್ತೀಯಲ್ಲ, ನನ್ನ ಮಗಳೇ ಹೇಳ್ತೀನಿ ಕೇಳು, ನಮ್ಮಲ್ಲಿ ಭಿಕ್ಷುಕನಿಗೂ ಒಂದು ಸಂಸ್ಕೃತಿ ಇದೆ, ಕಳ್ಳನಿಗೂ ಒಂದು ಸಂಸ್ಕೃತಿ ಇದೆ ನಮ್ಮಲ್ಲಿ ಅಂದ್ಬಿಟ್ಟು ನನ್ನ ಜೀವನದ ಪ್ರವಾಸದ ಕತೆ ಹೇಳಿದೆ. 82ನೇ ಇಸವಿನಲ್ಲಿ ನಾನು ನನ್ನ ಹೆಂಡತಿ ಉತ್ತರ ಭಾರತ ಪ್ರವಾಸಕ್ಕೆ ಹೋದ್ವಿ. ಅಲ್ಲಿ ಹೋದಾಗ ನಮ್ಮನ್ನು ಕರ್ಕೊಂಡೋದಂಥ ಗೈಡು, ನೋಡಿ ಸ್ವಾಮಿ ಇಲ್ಲಿ ಉತ್ತರ ನೋಡ್ತಾ ಇರಿ, ಒಂದು ಅಭೂತಪೂರ್ವವಾದಂಥ ದೃಶ್ಯ ನೋಡ್ತೀರಿ ಅಂದ. ನಾವಾಗ್ತಾನೆ ಕನ್ಯಾಕುಮಾರಿಯಿಂದ ಅಲ್ಲಿಗೆ ಹೋಗಿದ್ವಿ, ನೋಡ್ತಾ ಇದ್ವಿ ಬೆಳಗಿನ ಜಾವ 3:45-4 ಗಂಟೆ ಸೂರ್ಯನ ಬೆಳ್ಳಿ ಕಿರಣಗಳು ಬಿದ್ದವು. ಏನು ಪಾಲಿಶ್ ಮಾಡಿರೋ ಚಿನ್ನ ಬೆಳ್ಳಿ, ಪಾಲಿಶ್ ಮಾಡಿರೋ ಬೆಳ್ಳಿ ತಗೊಂಡು ಹೊಡೆದಿರೋ ಗಗನ ಚುಂಬಿತವಾದಂಥ ಹಿಮಾಲಯ ಪರ್ವತ ಏನು ಭಾಳ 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 ಬೆಳೆದಂಗಳು ಚೆಲ್ತಾ ಚೆಲ್ತಾ ಇದೆ. ಅದನ್ನು ನೋಡಿದೆ, ನೋಡಿದ್ದೆ ನಾನು ಭಾವಪರಶನಾಗಿಬಿಟ್ಟೆ. ನಾನು ಹೆಂಡತಿಗೆ ಹೇಳಿದೆ, ನೋಡೇಶ ಅಂತ ಭಾರತ ಎಂಥ ದೇಶ, ಎಂಥ ಪುಣ್ಯವಂತ ದೇಶದಲ್ಲಿ ಹುಟ್ಟಿದ್ದೀವಿ ನಾವು. ದಕ್ಷಿಣದಲ್ಲಿ ಕನ್ಯಾಕುಮಾರಿ 3 ಸಮುದ್ರ ಸೇರುವಂಥ ಪ್ರಪಾತ, ಉತ್ತರದಲ್ಲಿ ಆಕಾಶಕ್ಕೆ ಮುಚ್ಚಿಕೊಡ್ತಾರೆ ಅಂಥ ಪರ್ವತ, ಇವೆರಡರ ಮಧ್ಯ ನಮ್ಮನ್ನು ಬಿಟ್ಟು ಆಯುಸ್ ತುಂಬಿಟ್ಟು ನಮಗೆ ಅವಕಾಶ ಕೊಟ್ಟು ಅದೃಷ್ಟ ಇಟ್ಟು ನಮಗೊಂದು ಚಾಲೆಂಜ್ ಕೊಟ್ಟಿದ್ದಾನೆ ಭಗವಂತ. ಏನಂತ, ನಿನ್ನ ಜ್ಞಾನದಲ್ಲಿ ಬೆಳೆಯುವುದಾದರೆ ಆಯತ್ತರಕ್ಕೆ ಬೆಳಿ, ಪ್ರೇಮದಲ್ಲಿ ಇಳಿಯುವುದಾದರೆ ಈ ಆಳಕ್ಕೆ ಇಳಿ, ನಿನಗೆ ಸಾಧ್ಯವ ನೋಡು. ಎಂಥ ಸೊಗಸಾದ ರಾಷ್ಟ್ರ ನಮ್ಮದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ, ನಂದೇ ಭಾಳ ದೊಡ್ಡ ಸ್ಟೇಟ್ಮೆಂಟು ಅಂತ. ನನ್ನ ಪಕ್ಕದಲ್ಲಿ ಒಂದು ಹಳ್ಳಿ ಹೆಣ್ಣುಮಗಳು ಬಂದಿದ್ದು ನಮ್ಮ ಜೊತೆ ಟೂರ್ಗೆ, ಹಳ್ಳಿ ಹೆಣ್ಣುಮಗಳು ಹಿಟ್ಟು ಬಯಸೋ ಹೆಬ್ಬೆಟ್ಟತ್ತೋ, ಹಳ್ಳಿ ಹೆಣ್ಣುಮಗಳು ಅನಕ್ಷರಸ್ಥೆ, ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿಲ್ಲ, ಆಕೆನೂ ತಗೊಂಡಿಲ್ಲ. ಯಾಕೆಂದರೆ ಕೊಡೋದ್ರಲ್ಲಿ ಎರಡು ಬಗೆ ಇದೆ, ಅವ್ರಾಗಿ ಕೊಡೋದು ಅದು ಲೇಟ್ ಆಗುತ್ತೆ, ತಗೊಳ್ಳೋದು ಯಾಕೆ ನಾನು ನಾಳೆ ಬೇಕಾಗ್ಬೇಕಾದ್ರೆ ಕೊಡಿಸ್ತೀನಿ ನಿಮ್ಗೆ, ಯಾರ್ಯಾರು ಬೇಕಾದ್ರೆ ಹೇಳಿ. ಅದಕ್ಕೆ ಮಾರ್ಗಗಳಿದೆ, ಪ್ರಾಣಿಸ್ ಬೇಕೇನ್ರಿ ನಿಮಗೆ, ಭಾರತ ರತ್ನ, ಭಾರತ ರತ್ನ ಕೊಡಿಸ್ತೀನಿ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅದು, ಕೊಡೋದು ತೊಗೊಳ್ಳೋದು ಅಂತ ಎರಡು ಥರ ಇರ್ತಾರೆ. ಹಾಗೆ ಏನಿಲ್ಲ, ಹಳ್ಳಿ ಹೆಣ್ಣುಮಗಳು 60 ವರ್ಷ
ಮುದುಕಿ ಪಕ್ಕದಲ್ಲಿ ಮೊಮ್ಮಗು ಇತ್ತು, ಅದು ಸೆರಗನ್ನ ಜಗ್ಗಿ ಕೇಳುತ್ತೆ, ಅಜ್ಜಿ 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 ಬೆಳ್ಳಿ ಬೆಟ್ಟ ಎಷ್ಟು ದೊಡ್ಡ ಬೆಳ್ಳಿ ಬೆಟ್ಟ, ನಾವು ಮನೆಗೆ ತಗೊಂಡೋಗೋಣ, ಮಕ್ಕಳ ಸಹಜವಾದ ಆಸೆ. ಅದಕ್ಕೆ ಆ ತಾಯಿ ಹೇಳ್ತಾಳೆ ಎರಡು ವಾಕ್ಯ, ಪ್ರಮಾಣವಾಗಿ ಹೇಳ್ತೀನಿ, ಸರಿಯಾದಂಥ ಒಬ್ಬ ಕವಿ ಕೈಯಲ್ಲಿ ಸಿಕ್ಕಿಬಿಟ್ರೆ 10 ಪುಸ್ತಕ ಬರೀತೇನೆ ಆ ಪುಣ್ಯಾತ್ಮ. ಆ ವಾಕ್ಯನ ಆಕೆ ಮಗುಗೆ ಹೇಳಲಿಲ್ಲ, ಮಗುಗೆ ಹೇಳಿದಾಗ ಮಾಡಿ ನಮ್ಗಳಿಗೆಲ್ಲ ಹೇಳ್ತು, ಇದ್ದವ್ರಿಗೆ ತಗೊಂಡೋಗಬಾರ್ದು ಮಗು, ಯಾಕೆ ಅಂದರೆ ನೆನ್ನೆ ಬಂದಿದ್ದವರು ತಗೊಂಡೋಗಿದ್ರೆ ಇವತ್ತು ನಮಗೆ ನೋಡೋಕೆ ಇರ್ತಿತ್ತ ಅದು. ಇನ್ನು ಎರಡನೇದು, ನಾಳೆ ಅದನ್ನು ನೋಡೋಕೆ ಬರೋರಿದ್ದಾರೆ, ಆದ್ರಿಂದ ಅದನ್ನ ಅಲ್ಲೇ ಬಿಟ್ಟು ಹೋಗ್ಬೇಕು, ನಾವು ತಗೊಂಡೋಗಬಾರ್ದು ಮಗು. ಇದು ಇದು ಸರ್ ಸಂಸ್ಕೃತಿ ಅಂದರೆ ಹಳ್ಳಿ ಹೆಣ್ಣುಮಗಳ ಬಾಯಲ್ಲಿ ಏನೇನೂ ಗೊತ್ತಿಲ್ಲದ ಹೆಬ್ಬೆಟ್ಟಿರುತ್ತಂತ ಹೆಣ್ಣುಮಗಳ ಬಾಯಲ್ಲಿ ಬಂತಲ್ಲ, ಅವನಿಗೆ ಹೇಳಿದೆ, ನನ್ನ ಮಗನೇ ದಿಸ್ ಈಸ್ ಕಲ್ಚರ್, ದಿಸ್ ಈಸ್ ಕಲ್ಚರ್, ಇದು ಭಾರತೀಯರ ರಕ್ತದ ಕಣ ಕಣಗಳಲ್ಲಿ ಹರಿತಾ ಇದೆ ಕಣ, ನನ್ನ ಮಗನೇ ನಿನಗೇನು ಗೊತ್ತು, ಅವ್ರೇನಾರ ಕೆಟ್ಟರೆ ಇಲ್ಲಿ ಬಂದು ಕೆಡಬೇಕು ಇವನ, ಅಲ್ಲಂತೂ ಕೆಡೋಕ್ಕೆ ಸಾಧ್ಯ ಇಲ್ಲ ಕಣಯ್ಯ ಅಂತ ಹೇಳಿದೆ ನಾನು ಅವನಿಗೆ. ಇಂಥ ಒಳ್ಳೆ ಭಾರತ ಕೆಟ್ಟಿದ್ಯಾಕೆ, ಎಲ್ಲಿ ಬಿತ್ತು? ನಾವೆಲ್ಲ ಚೆನ್ನಾಗಿ ತಿಂದಿದ್ದೀವಪ್ಪ, ಕಾಲೋಚಿತವಾದ ಹಣ್ಣು, ಸೊಗಸಾದ ಹೂವುಗಳು, ಕಲಕ್ತಕ್ಕಾದ ಹೂವುಗಳು, ಸಪ್ತ ನದಿಗಳು, ಏಳು ಜೀವ ನದಿಗಳು, ಗಂಗೆ ಚ ಯಮನೆ ಚೈವ, ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು, ಎಂಥ ಬೆಟ್ಟ ಸಾರು, ಎಂಥ ಸೊಗಸಾದ ಸಂಸಾರ, ಎಂಥ ಸೊಗಸಾದ ಶಿಕ್ಷಣ ಕ್ರಮ, ಏನ್ರಿ ಬಟ್ ಕಮ್ಮಿ ನಮ್ಮಲ್ಲಿ? ಚತುರ್ವೇದಗಳು, 4 ವೇದಗಳ ಜೊತೆಗೆ 18 ಪುರಾಣಗಳು, ಜೊತೆಗೆ ಮಹತ್ಕ ಕಾವ್ಯವಾದಂಥ ರಾಮಾಯಣ ಮಹಾಭಾರತ ಹುಟ್ಟಿದ್ದು ಭಾರತದಲ್ಲಿ, ರಾಮ ಲಕ್ಷ್ಮಣರು ಓಡಾಡಿದ ಮಣ್ಣಿದು. ನಾವು ಕೊಲಂಬಸ್ಗೆ ಹೋಗಿ ಆ ಹರೇ ರಾಮ ಹರೇ ಟೆಂಪಲ್ ನೋಡ್ಕೊಳಕ್ಕೆ ಹೋದಾಗ ಕಾಲು ತೊಳೆಯೋಕ್ಕೆ ಹೋದರೆ ಅಲ್ಲಿದ್ದವ್ರು ಬಂದು ಕಾಲು ತೊಳಿಬೇಡಿ ಅಂದರು, ಎಲ್ಲರೂ ದೇವಸ್ಥಾನಕ್ಕೆ ಕಾಲು ತೊಳ್ಕೊಂಬಂದು ನಿಂತಾರೆ, ಇವರು ತೊಳಿಬೇಡಿ ಅಂದರು. ಬಂದ್ಬಿಟ್ಟು ಒಂದು 10-15 ಜನ ಜಮನ ಭಜನೆ ಮಾಡ್ತಿದ್ದವ್ರು ಬಂದು ಕಾಲನ್ನ ಸವರಿ ತಲೆ ಮೇಲೆ ಇಟ್ಕೊಂಡ್ರು. ಏನು ಸರ್ ಇದು ಯಾಕೆ ಅಂತ ಕೇಳಿದೆ. ಇದು ಭಾರತದಿಂದ ಬಂದಿರೋ ಕಾಲು, ಆ ಭಾರತದ ಮಣ್ಣಲ್ಲಿ ರಾಮಕೃಷ್ಣ ಓಡಾಡಿದ್ದಾರೆ, ಆ ಮಣ್ಣು ನೀರಲ್ಲಿ ಹೋಗಬಾರ್ದು, ನಮ್ಮ ತಲೆ ಮೇಲೆ ಬೀಳಲಿ. ಇಂಥ ಭಾವನೆಯನ್ನು ನಮ್ಮ ಮಣ್ಣಿಗಿಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಇವತ್ತೆಲ್ಲ ಕೆಟ್ಟಿದ್ದು ಯಾಕಪ್ಪ, ಯಾಕೆ ಹೀಗಾಯಿತು ಅಂದ್ಕೊಂಡಾಗ ನನಗೆ ತೋಚ, ಅವನಿಗೆ ಹೇಳಿದೆ, ನನಗೆ ತೋಚಿದ್ದು ಒಂದೇ ಒಂದು ಏನಂದರೆ, ನಾನು ಶುರು ಮಾಡಿದೆ ನೋಡಿ, 2 ಬಾಟಲ್ ಕುಡಿದ್ರು ಕೂಡ ಇಲ್ಲಿ ಬಂದೆಟ್ಗೆ ಸ್ಥಿತಪ್ರಜ್ಞನಾಗ್ತಾ ಇದ್ದೆ. ಸ್ಥಿತಪ್ರಜ್ಞ, ಒಂದು ಚೂರು ತೊದಲ್ತಿತ್ತಿಲ್ಲ, ಒಂದು ತಪ್ಪು ಮಾತಾಡ್ತಿತ್ತಿಲ್ಲ. ಅಲ್ಲ, ತಪ್ಪು ಮಾತಾಡಿ ವಾಪಸ್ ತಗೊಳ್ಳೋದಾದ್ರೆ ಅಸೆಂಬ್ಲಿಗೆ ಹೋಗ್ಬೋದು, ಅದಕ್ಕೆ ತೊಂದರೆ ಬೇಡ, ಕರಿಯ ಅದೇ ಕೆಲಸವೇ. ಅದರಲ್ಲೂ ನಮ್ಮ ಮುಖ್ಯಮಂತ್ರಿಗಳ ಪೈಕಿ ಈ ಯಡಿಯೂರಪ್ಪ ಕೇಳ್ಕೊಂಡಿರೋ ಸಲ ಕ್ಷಮೆನ ಇನ್ಯಾರೂ ಕೇಳ್ಕೊಂಡಿಲ್ಲ ರೀ. ಬೆಳಕರೆದ್ರೆ ತಪ್ಪಾಯಿತು, ಇನ್ಮೇಲಿಂದ ತಪ್ಪು ಮಾಡೋದಿಲ್ಲ, ನನ್ನ ಬಿಡಬೇಡಿ. ಸ್ವಚ್ಛವಾಗಿ ನಮ್ಮನೆ ಮಕ್ಕಳು ಕೂಡ ಅಷ್ಟು ಸಲ ಕೇಳ್ಕೊಂಡಿಲ್ಲ, ಅವ್ರಿಗೆ ಅದೇ ಕೆಲಸ, ತಪ್ಪು ಮಾಡೋದು ಕ್ಷಮೆ ಕೇಳೋದು, ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ, ಕ್ಷಮಿಸಿ ಕ್ಷಮಿಸಿ. ಆ ನನಗೆ ಆ ಹೊಸಲು ದಾಟೋಕ್ಕೆ ಮುಂಚೆ, ಸೈಡ್ ವಿಂಗ್ ದಾಟೋಕ್ಕೆ ಮುಂಚೆ ನನ್ನ ಮನಸ್ಸಲ್ಲಿ ಬರ್ತಾ ಇದ್ದ ಭಾವನೆ, ಅನ್ನ ಕೊಟ್ಟವ್ರು ಬಂದಿದ್ದಾರೆ, ನಾಳೆ ಅನ್ನ ಕೊಡೋರು ಬಂದಿದ್ದಾರೆ. ನಾನು ಸರ್ವಜ್ಞ, ಅವರ ಅಜ್ಞಾನಿ ಅಲ್ಲ, ಅವರು ಸರ್ವಜ್ಞ, ನಾನು ಅಜ್ಞಾನಿ. ಅವರಿಂದ ಕಲಿತ ಪಾಠವನ್ನು ಅವರಿಗೆ ವಾಪಸ್ ಕೊಡೋದಕ್ಕೋಸ್ಕರ ಬಂದಿದ್ದೀನಿ. ನಾನು ಹಣಕ್ಕಾಗಿ ನಿಂತಿಲ್ಲ ಇಲ್ಲಿ, ಹಣಕ್ಕಾಗಿ ನನ್ನ ಕಲೆಯನ್ನು ಮಾರಾಟಕ್ಕೆ ಇಟ್ಟಿಲ್ಲ. ನಾನಿಲ್ಲಿ ಬಂದಿರೋದು ಯಾಕೆ ಅಂದರೆ, ಜೀವನದಲ್ಲಿ ಯಾವುದನ್ನು ವಾಪಸ್ ತರೋಕ್ಕಾಗೋದಿಲ್ಲ. ಹೆಂಡತಿ ಸತ್ರ ತರಬಹುದು, ಅಪ್ಪ ಅಮ್ಮ ಸತ್ರ ತರಬಹುದು, ಮಕ್ಕಳ ಸತ್ರ ತರಬಹುದು, ದುಡ್ಡು ಕಳ್ಕೊಂಡ್ರೆ ತರಬಹುದು, ಸೀಟ್ ಹೋದ್ರೆ ತಿರುಗಾ ತರಬಹುದು, ಆದರೆ ಕಾಲ ಹೋದರೆ ತರೋಕ್ಕಾಗಲ್ಲ ಸರ್. 5 ನಿಮ್ಮದನ್ನು ನಾನು ತೊಗೊಂಡ್ಬಿಟ್ಟೆ ಅಂದರೆ, ಇನ್ನು 1,00,000 ರೂಪಾಯಿ ನೀವು ನನಗೆ ಕೊಟ್ಟರು 5 ನಾನು ನಿಮಗೆ ವಾಪಸ್ ಕೊಡೋಕೆ ಆಗೋದೇ ಇಲ್ಲ. ಅದೊಂದು ಹಿಂತಿರುಗಿಸಲಾರದು. ಕಾಲನು ಕೂಡ ಕಾಲ ಮೀರಿ ಬರಣು ಅಂತ ಬರೆದಿದ್ದೀನಿ ನಾನು, ಮರಣ ಕೂಡ ಕಾಲ ಮೀರಿ ಬರಣು. ವ್ಯಾಧಿಗೆ ಅವಧಿ, ಸಾವಿಗೆ ಸ್ವರೂಪ ಭಗವದ್ ನಿರ್ಣಾಯಕ. ಅಂತಹ ಕಾಲವನ್ನು, ಪವಿತ್ರವಾದ ಕಾಲವನ್ನು, ಶ್ರೇಷ್ಠವಾದ ಕಾಲವನ್ನು ನೀವು 3 ಕಾಲವನ್ನು ತಂದು ಹಣದ ಸಮೇತ ನನ್ನ ಕಾಲ ಹತ್ರ ಇಟ್ಟು ನಾನು ಏನೋ ನಿಮಗೆ ಕೊಡ್ತೀನಿ ಇನ್ನು ನಂಬಿಕೆಯಿಂದ ಬಂದಿದ್ದೀರಲ್ಲ, ನಿಮಗೆ ದ್ರೋಹ ಮಾಡಿದರೆ ನಮಗೆ ರೌಡವನಕ ತಪ್ಪಲ್ವ, ನರಕ ತಪ್ಪಲ್ವ ಸ್ವಾಮಿ? ನಮಗೆ ಕಾಲವನ್ನು ನನಗೆ ಕೊಟ್ಟಿದ್ದೀರಿ ಸರ್, ನೀವು ನಿಮ್ಮ ಮಕ್ಕಳಿಗೆ ಕಾಲ ಕೊಡಲ್ಲ, ನಿಮ್ಮ ಸ್ವಂತ ಮಕ್ಕಳು ಬಂದು ಮಾತಾಡ್ಸಕ್ಕೆ ಬಂದರೆ ಟೈಮ್ ಇಲ್ಲ ಹೋಗುವಂತೀರಿ ಅಂತ ಟೈಮನ್ನು 3 ನನಗೆ ತಂದು ಕೊಟ್ಟಿದ್ದೀರಲ್ಲ ನೀವು, ಅದ್ರ ಜೊತೆಗೆ ದುಡ್ಡು ಇಟ್ಟಿದ್ದೀರಲ್ಲ ಸರ್ ನನ್ನ ಹೊಟ್ಟೆಪಾಡಿಗೆ.
ಈ ನಿಯತ್ತು ಈ ಭಯ ನನಗೆ ಬಡ್ಕೋತಿರೋದು. ಅದಕ್ಕೆ ಎಷ್ಟೇ ಕುಡಿದಿರಲಿ, ಎಂಟ್ರಾದೇಟ್ಗೆ ನಾನು ನಿಮ್ಮ ಮಗ. ಮೊದಲು ನಮ್ಮ ಅಪ್ಪ ಹೇಳೋನು, ಪ್ರೇಕ್ಷಕರ ತೊಡೆ ಮೇಲೆ ಆಡೋ ಮಗುವಾಗಿ ಮಲಕ್ಕೊಂಬಿಡು, ಆಮೇಲೆ ನೀನೇನು ಹೇಸಿಗೆ ಮಾಡಿದ್ರು ತಡ್ಕತಾರೆ ಅವರು. ಎಂಥ ಮಾತ್ರಿ, ಕೃಷ್ಣ ಬಾಲಕನಾಗಿದ್ದಾಗ ಕದ್ದ ಮೆದ್ದ ಸೀರೆ ಕದ್ದ ಯಾರೊಬ್ಬರೂ ಮಿಸ್ಟೇಕ್ ಮಾಡ್ಕೊಂಡು ಕೇಸ್ ಹಾಕಲಿಲ್ಲ. ಯಾಕೆ ಬಾಲಕ ರೀ, ಅವನಲ್ಲದೆ ಇನ್ಯಾರು ಮಾಡಬೇಕ್ರಿ? ನಾನು ಯಾವ್ದಾರು ಮನೆಗೆ ಹೋದಾಗ ಮಕ್ಕಳು ಕುಡಿದು ಆಡ್ತಿರ್ತಾರೆ, ಸೋಫೆ ಮೇಲೆ ಹತ್ತೈತಿ, ಏಯ್ ಸುಮ್ಮನೆ ಕುಕ್ಕ ಅಯ್ಯೋ ಬೈತಾರೆ. ಆಡಲಿ ಬಿಡ್ರಿ, ಅವರು ಹಾಗಾಡಿದ್ರೆ ಚಂದ, ನಾನು ನೀವು ಹಾಗೆ ಆಡ್ಬೋದು. ಆಡಿದ್ರೆ ನಮ್ಮ ಹುಣಾಸ್ಪತ್ರೆಗೆ ಹಾಕ್ತಾರೆ ಅಷ್ಟೇ. ಅವರಿಗೆ ವಿಶಾಲವಾದ ಎಕ್ಸ್ಕ್ಯೂಸ್ ಇದೆ ರೀ ಅಂತ. ಆದ್ದರಿಂದ ಇಲ್ಲಿ ಬಂದು ನಿಂತಾಗ ನಮ್ಮ ಅಪ್ಪ ನನಗೆ ಹೇಳೋರು, ನೀನು ಯಾವತ್ತೂ ಬಂದು ತಿಳ್ಕೊ ಮಗನೇ, ಆ ಜನಗಳಿಗೆ ಬೆಲೆ ಕೊಡಬೇಕಾದ್ರೆ ನೀನು ತಪ್ಪನ್ನು ಮಾಡಬೇಡ. ದಾರಾ ಬೇಂದ್ರೆ ನಂತ ತಿದ್ದಿದ್ರು, ತಪ್ಪಾದಾಗ ಇದು ತಪ್ಪಾಗತ್ತೆ ನಮ್ಮಿಂದ ನಿಜ, ತಪ್ಪಾದಾಗ ತಪ್ಪಿನ ಕಾರಣ ಅಲ್ಲಿಂದ ಹುಡುಕಬೇಡ, ನನ್ನಲ್ಲಿ ದಿನಾ ಗಲಾಟೆ ಆಗೋದು. ದಾರಾ ಬೇಂದ್ರೆಯವರು 100ನೇ ನಾಟಕಕ್ಕೆ ಬಂದಿದ್ದರು, ಅವತ್ತು ಗಲಾಟೆ. ನಾನು ಅವತ್ತೇನೋ ಒಬ್ಬನ ಅಂದೆ, ಏನು ಯಾವನೋ ಒಬ್ಬ ರಾಜಕಾರಣಿ ಐವಕ್ ಸುಳೆ ಮಗ ಅಂದೆ, ಮಿಂಡ್ರು ಹುಡ್ದವನು 7 ಮಿಂಡ್ರು ಇದೇ ಭಾಷೆನ ಮಾಡಿ ಇವಾಗ ಅದನ್ನು ಮರೆಯೋಕ್ಕೆ ಭಾಳ ಕಟ್ಪಟ್ಟಿದ್ದೀನಿ ಅವನು ಅನ್ನು. ಯಾಕೆಂದರೆ ನಾನು ಮರಿಬೇಕಾಗಿಲ್ಲ, ನನ್ನ ಆ ಭಾಷೆನ ಇವಾಗ ಪಾರ್ಲಿಮೆಂಟು ಅಸೆಂಬ್ಲಿಗೆ ತಗೊಂಡು ಹೋಗ್ಬಿಟ್ರು, ನನಗೆ ಭಾಷೆ ಇಲ್ಲ, ನಾನು ಭಾಷಾಹೀನ ಆಗಿಬಿಟ್ಟಿತ್ತು. ಆವಾಗ ಗಲಾಟೆ ಆಯಿತು. ಆಮೇಲೆ ಬೇಂದ್ರೆ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಹೋದೆ ನಾನು. ಹೋದಾಗ ಏನಪ್ಪ ದಿನ ಹಿಂಗೆ ಹಾಕತ್ತೇನು ನಿನ್ನ ಆಡಿಟೋರಿಯಂನಾಗ ಅಂದರು. ಹೌದಜ್ಜ ಹಿಂಗೆ ಹಾಕತಿ. ಯಾಕೆ? ಯಾಕಂದ್ರೆ ತುಡುಗು ಮಂದಿ ಕುಡಿದು ಬರ್ತಾರ್ರಿ, ನಾನು ಅವ್ರ ನಾಯಕನ ಸಿಕ್ಕಂಗೆ ಅಂತೀನಿ ನೋಡ್ರಿ, ಅವ್ರಿಗೆ ಸಿಟ್ಟು ಬರ್ತದೆ, ನನ್ನ ಮೇಲೆ ತಿರುಗಿ ಬೀಳ್ತಾರೆ, ನಾನು ತಿರುಗಿ ಬೀಳ್ತೀನಿ ಅಂತ ಅಂದೆ. ಆಹಾ, ನೀನು ಅಂದಿದ್ದ ಅವ್ರಿಗೆ ಸಿಟ್ಟು ಬರ್ತೈತಿ ಅಂತ ತಪ್ಪು ಅಲ್ಲಿಂದ ನೀನು ತಂದಿ ಅಲ್ಲೇನ ಕಾರಣನ? ಮಗನ, ತಪ್ಪು ಮಾಡಿರೋದು ನೀನು, ಕಾರಣ ನಿನ್ನಿಂದ ಹುಡುಕು. ಬೆಂಕಿ ಹಚ್ಚಿದ್ರೆ ಅದು ಎಲ್ಲಿಂದ ಬೆಂಕಿ ಬಂತು ಅಂತ ಮೂಲ ಹಿಡಿ. ನೀರು ಬರ್ತಾ ಇದ್ರೆ ಎಲ್ಲಿಂದ ಹುಟ್ಟಿ ಬರ್ತಾ ಇದೆ ನೋಡಿ ಬಳಸು. ತಪ್ಪು ಮಾಡಿದಾಗ ಅಲ್ಲಿಂದ ತಪ್ಪು ಅಂತ ಅನ್ನೋದು ಪರಾಯಿನವಾದ, ಅದು ಸುಲಭ, ಯಾರು ಬೇಕಾದ್ರೂ ಮಾಡ್ತಾರೆ. ಮಗನೇ, ನಿನ್ನಿಂದ ಹುಡುಕೋ, ನೀನೇನು ತಪ್ಪು ಮಾಡಿ? ನೀನಂದೆ ನೀವೆಲ್ಲ ಲಂಚಕೋರನ್ನು ಸೃಷ್ಟಿ ಮಾಡಿದ್ದೀರಿ, ಭಾರತ ಕೆಡಿಸಿದ್ದೀರಿ, ನೀವೆಲ್ಲ ಅಯೋಗ್ಯರು, ನೀವು ಇಲ್ಲಿರೋ ಅಂತ ಅಲ್ಲ, ನೀವು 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 ಅಂತ ಆ ಕಡೆ ಬೊಳ್ಳೆ ಮಾಡಿ ತೋರಿಸ್ತೀಯಲ್ಲ ಮಗನ. ನೀನು ಪಾತ್ರಕ್ಕೆ ಮುಂಚೆ ಎಲ್ಲಿದ್ದೆ? ಅಲ್ಲಿದ್ದೆ, ಪಾತ್ರ ಮುಗಿಸಿದ್ದೆ, ಮತ್ತೆ ಅಲ್ಲಿಗೆ ಹೋಗಿ ಅಂದಾಗ ಆ ಬಿದ್ದಿರೋ ಕಸದಾಗೆ ನಿಂದು ಪಾಲದೋ ಅಲ್ಲ, ಹಾಕಿರೋ ರಾಡಿಯಾಗೆ ನಿಂದು ಪಾಲದೋ ಅಲ್ಲ ಅಂದ್ರೆ ಸುಳೆ ಮಗನೇ, ನೀನು ಒಬ್ಬ ಪಾಲ್ದಾರನಾಗಿ ಅವ್ರನ್ನ ಮಾತ್ರ ಬೊಳೆ ಮಾಡಿ ತೋರಿಸೋದಕ್ಕೆ ನಿನಗೇನು ಹಕ್ಕದೆ? ಮತ್ತೇನಲ್ಲಿ ನಾವು ನಾವು ಅನ್ನು, ನಾವು ಕೆಡಿಸೀವಿ ಭಾರತನ, ನಾವು ಹಾಳು ಮಾಡೀವಿ ಭಾರತನ, ಈ ಮಾತಿನನ್ನು ಅದು ಯಾಕ ಕತೆ ಗಲಾಟಿ ನೋಡ ಅಂತ ಅವತ್ತು ಒಂದು ಪದ ಬದಲಾಯಿಸ್ತೇನೆ ನಾನು. ನಾವು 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 ಈ ಸಮಾಜದಲ್ಲಿ ಆಗಿರಬಹುದಾದ ಎಲ್ಲ ಕ್ಷಣಕ್ಕೂ ನಾನು ಕಾರಣ, ನೀವು ಸ್ವಲ್ಪ ಕಾರಣ. ಈ ನಾನು ಸ್ವಲ್ಪ ಕಾರಣ ಅಲ್ಲ, ನಾನು ತುಂಬ ಕಾರಣ, ನೀವು ಸ್ವಲ್ಪ ಕಾರಣ, ಈ ಭಾವನೆ. ಅದಕ್ಕೆ ಕುಡಿಯೋ ಜಾತಕಪ್ಪ ಬಹಳ ಮುಖ್ಯ ಅಂದರೆ, ಕುಡುಕರು ಮಾಡೋ 2 ಕೆಲಸ ಅಬ್ಸರ್ವ್ ಮಾಡಿ ನೀವು. ಮೊದಲನೇದು ಎಣ್ಣ, ನಾನು ಕುಡಿದೀನಿ, ನನ್ನ ಕ್ಷಮಿಸಿಬಿಡು, ಕಾಲಿಡ್ಕೊಂಬಿಡ್ತಾನೆ ಅವರ ಅಪ್ರಾಣೆ. ಯಾವನಾದ್ರೂ ಮಾಡಿದ ತಪ್ಪಿ ಕಾಲಿಡ್ಕತಾನ? ಕುಡುಕ ಮಾತ್ರ ನಿಯತ್ತ ಕಾಲಿಡ್ಕತ. ಅಷ್ಟು ಅವನು ಹೇಳದೆ ಅದು ಕುಡ್ಬಿಡಿದ್ರೆ ದೇಬ್ಬಿಗೆ ಮಾಡ್ಕೋಬೇಡ, ನಂಬರ್ 1. 2ನೇದು, ಅವನು ಯುಗ ಯುಗಾಂತರಗಳಿಂದ ಮುಚ್ಚಿಟ್ಟಿದ್ದ ತಪ್ಪನ್ನೆಲ್ಲ ಆವಾಗ ಬಡ್ಡಿ ಮಗ ಬಾಯಿ ಬಿಡ್ತಾನೆ. 2.5 ಹಾಕಿಸ್ಬಿಡಿ. ನಾನು ನಿನ್ನೆ ನಿಮ್ಮ ಮನೆಗೆ ಹೋಗಿದ್ದೆ, ಹಾಲಪ್ಪ ನಮ್ಮ ಲೀಡರು ನಿಮ್ಮ ಮನೇಲಿ ನಾನೇನೋ ಮಾಡಿ ಬಂದ್ಬಿಟ್ಟೆ ಅಂತಾನೆ. ಹಾಲಪ್ಪ ಮಾಡಿದ್ದೇನು ಅಂತ ನಿಮಗೆ ಗೊತ್ತಲ್ಲ. ಏನು ಸರ್ ನಮ್ಮ ಸಚಿವರು ಅವ್ರ ಬಗ್ಗೆ ಗೊತ್ತಿಲ್ವಾ? ಎಂತೆಂಥವ್ರು ಸರ್ ನಮ್ಮ ಮಂತ್ರಿಗಳು? ನನಗೆ 55 ವರ್ಷ ಆಯಿತು ಮದುವೆಯಾಗಿ, ಈ ಡಿಸೆಂಬರ್ 20ಕ್ಕೆ ಬೇಕಾದಷ್ಟು ಸಲ ನನ್ನ ಹೆಂಡತಿಗೆ ಮುತ್ತು ಕೊಟ್ಟಿದ್ದೀನಿ, ಬೇರೆ ನೋಡಿದ್ದೀರಾ? ನೋಡೋಕ್ಕಾಗಲ್ಲ ನೀವು, ನನ್ನ ಮೊಮ್ಮಕ್ಕಳೇ ನೋಡಿಲ್ಲ, ನನ್ನ ಮಕ್ಕಳೇ ನೋಡಿಲ್ಲ. ಆದರೆ ಜಯಲಕ್ಷ್ಮಿಗೆ ರೇಣುಕಾಚಾರ್ಯ ಮುತ್ತು ಕೊಡ್ತಾ ಇದ್ದದ್ದು ನಾವೆಲ್ಲ ನೋಡಿದ್ದೀವ. ಅಂಥ ಬೇವರ್ಷಿ ನನ್ನ ಮಗ ನಮಗೆ ಸಚಿವನಾಗಿರ್ಬೇಕಾದ್ರೆ ನಮ್ಮ ದೌರ್ಭಾಗ್ಯ ಎಷ್ಟಿದೆ ಲೆಕ್ಕ ಹಾಕಿ ನೀವು.
ಅವನು ಕೋಲಾರದವನು, ಸಂಪಂಗಿ. ಸಂತೋಷ್ ಗಿಡಿ ಅವ್ರ ಕೈ ಸಿಗ ಹಾಕೊಂಡಿದ್ದಾನೆ 5 ಲಕ್ಷ ರೂಪಾಯಿ ತಗೊಂಡು ಲಂಚ. ಸಂತೋಷ ಗಿಡಿಯವರೇ ಪರ್ಸನಲ್ ಆಗಿ ಹಿಡಿದಿದ್ದಾರೆ. ಅವನನ್ನು ಎಮ್ ಎಲ್ ಎಗಳೆಲ್ಲ ಸೇರಿ ಕ್ಲೀನಾಗಿ ಒಂದು ಕಮಿಟಿ ಮಾಡಿ ಮಹಾತ್ಮ ಗಾಂಧಿಗಿಂತ ದೊಡ್ಡ ದೇಶಭಕ್ತ ಅಂತ ಸರ್ಟಿಫಿಕೇಟ್ ಕೊಟ್ಟು ಬಿಟ್ಬಿಟ್ರು. ಬಿಡದೇ ಏನು ಮಾಡ್ತಾರ್ರಿ? ನಾನು ಹೇಳ್ತೀನಿ ಕೇಳಿ, ನಾನು ಒಬ್ಬ ಆರ್ ಎಸ್ ಎಸ್ ಪ್ರಾಡಕ್ಟು. 40 ವರ್ಷ ಕಾದು ಈ ನನ್ನ ಮಕ್ಕಳಿಗೆ ನಾವು ಕೊಟ್ಟಿದ್ದು ರಾಜ್ಯನ ಏನಾಗಿದೆ ಅಂದರೆ, ಇನ್ನು ಇದಕ್ಕಿಂತ ಹೊಲಸು ಬರೋಲ್ಲ ಅಂತ ನಿಮಗೊಂದು ಕಂಪ್ಯಾರಿಸನ್ ಕೊಟ್ವಿ ನಾವು. ಇರಲಿ, ಕನಿಷ್ಠಕ್ಕೂ ಒಂದು ಕಂಪ್ಯಾರಿಸನ್ ಬೇಕು, ಗರಿಷ್ಠಕ್ಕೂ ಒಂದು ಕಂಪ್ಯಾರಿಸನ್ ಬೇಕು. ಸತ್ಯಕ್ಕೆ ಯಾರನ್ನು ಕೊಡ್ತೀವಿ? ಮಾತಾಡಿದರೆ ಸತ್ಯ ಅಸತ್ಯ ಅಂದಿಟ್ಕೆ ಸತ್ಯ ಹರಿಶ್ಚಂದ್ರ ಅಂತೀವಿ. ಹಾಗೆ ಅಹಂಕಾರಕ್ಕೆ ಯಾರನ್ನು ಕೊಡ್ತೀವಿ ಅಂದರೆ ದುರ್ಯೋಧನ ಅಂತೀವಿ. ಹಾಗೆ ಗಬ್ಬುಗೆ ಇವನು ಉತ್ತಮಕ್ಕೆ ಲೆಕ್ಕ ಹಾಕ್ಕೊಂಡ್ರೆ ಕೆಂಗಲ್ ಹನುಮಂತಯ್ಯನವರು, ಬಿ ಡಿ ಜತ್ತಿ, ವೀರೇಂದ್ರ ಪಾಟೀಲ್, ನಿಜಲಿಂಗಪ್ಪ, ಎಷ್ಟು ಜನ ಬೇಕು? ಪುಣ್ಯಾತ್ಮರುಗಳು ಇವರಲ್ಲ. ಹಾಗಾಗಿ ನನ್ನ ಭಯ ನನ್ನನ್ನು ಇಲ್ಲಿಂದ ಕಾಪಾಡೋದು. ಹಾಗೆ ನಮ್ಮ ಇಡೀ ಭಾರತವನ್ನು ಭಯದಿಂದ ಸೃಷ್ಟಿ ಮಾಡಿದರು. ತಂದೆಗೆ ಮಗನ ಕಂಡ್ರ ಭಯ, ಮಗನಿಗೆ ತಂದೆ ಕಂಡ್ರ ಭಯ, ಗಂಡನಿಗೆ ಹೆಂಡತಿ ಕಂಡ್ರ ಭಯ, ಹೆಂಡತಿಗೆ ಗಂಡನ ಕಂಡ್ರ ಭಯ, ಮತದಾರನಿಗೆ ನಾಯಕನ ಕಂಡ್ರ ಭಯ, ನಾಯಕನಿಗೆ ಮತದಾರನ ಕಂಡ್ರ ಭಯ. ಏನು ಈ ಭಯದಲ್ಲಿ ಅಂಚಿಕೆ ಇಲ್ಲ. ದೆವ್ವ ಬರುತ್ತೆ, ಪೀಡೆ ಬರುತ್ತೆ, ಹಿಂಸೆ ಆಗುತ್ತೆ ಅನ್ನೋದಿಲ್ಲ. ಏನೋ ಒಂದು ನೈತಿಕತೆ ಇದೆ, ಅಪೂರ್ವವಾದಂತಹ ದೈವಿಕ ಮಾನವೀಯತೆ ಅಡಗಿದೆ ಆ ಭಯದಲ್ಲಿ. ಅಂಥ ಭಯವನ್ನು ನಮ್ಮ ರಕ್ತದಲ್ಲಿ ಹರಿಬಿಟ್ರು. ಯಾರು? ನಮ್ಮ ಹಿರಿಯರು. ಆದ್ರಿಂದಾನೆ ಪ್ಯಾರಲೈಸ್ ಮಲಗಿರ್ತಾನೆ ಅಪ್ಪ, ಪ್ಯಾರಲೈಸ್ ಆಗಿ ಮಗನ್ನ ಬಾರೋ ಸಿನಿಮಾಕ್ಕೆ ಹೋಗೋಣ ಅಂದರೆ, ಬೇಡಪ್ಪ ನಮ್ಮಪ್ಪ ಒಂದು ಮಾತು ಹೇಳಿ ಬರ್ತೀನಿ ತಡಿ, ನೀನು ಹೇಳಿದ ನಮ್ಮನ್ನ ಕೇಳೋದೇ ಇಲ್ಲ. ಆದರೂ ಆ ಸ್ಥಾನ ನಮ್ಮಪ್ಪ ಒಂದು ಮಾತು ಹೇಳಿ ಬರ್ತೀನಿ. ಈ ಭಯದಲ್ಲಿ ಬದುಕಿತ್ರಿ ನಮ್ಮ ಕುಟುಂಬ, ಈ ಭಯದಲ್ಲಿ ಬದುಕಿತ್ರಿ ನಮ್ಮ ಕಲ್ಚರು, ಈ ಭಯದಲ್ಲಿ ಬದುಕಿತ್ತು ನಮ್ಮ ದೇಶ. ಅದರಿಂದಾನೇ ಭಾರತ ಜಗತ್ತಿಗೆ ಮಾದರಿ ಆಯಿತೆ ವಿನಃ ಪುಕ್ಕಷ್ಟೆ ಮಾದರಿ ಆಗಲಿಲ್ಲ. ನಮ್ಮ ಸಾಧನೆಗಳ ಪಟ್ಟಿ ಸುಮಾರು ದೊಡ್ಡ ಪಟ್ಟಿ. ಆದ್ದರಿಂದ ಇಂಥ ಪವಿತ್ರವಾದ ದೇಶದಲ್ಲಿ ಹುಟ್ಟಿರುವ ಪ್ರತಿ ಯುವಕನಿಗೂ ನಾನು ಕೇಳೋದಿಷ್ಟೇ. ಕೊನೆಯದಾಗಿ ನಾನು ಪ್ರಾರ್ಥನೆ, ನಗ ನಗತ ನಾವೆಲ್ಲ ಸೇರಿದ್ದೀವಿ, ನಗ ನಗತ ನಾವೆಲ್ಲ ಸಾಯೋಣ, ನಾವು ನಗನಗತಾ ಸಾಯೋಣ. ಏನು ಅದಕ್ಕೆ ಕೇಳಬೇಕು? ಹುಟ್ಟುವಾಗ ಸಾಕಷ್ಟು ಹತ್ತಿದ್ದೀವಲ್ಲ, ನಾವು ಹತ್ವಿ ನಮ್ಮ ಅಮ್ಮ ನಕ್ಲು. ಆಕೆ ಪ್ರೀತಿ ಎಷ್ಟು ಪವಿತ್ರ, ಎಷ್ಟು ನಿಷ್ಕಲ್ಮಷ ಅನ್ನೋದಕ್ಕೆ ಪ್ರಪಂಚದ ಅತಿ ದಾರುಣವಾದ ನೋವನ್ನು ಅನುಭವಿಸಿದ ಮರುಕ್ಷಣವೇ ಮಗುವನ್ನು ನೋಡಿ ನಗತಾಳಲ್ಲ. ಆ ಪ್ರೀತಿಗಿಂತ ಪ್ರೀತಿ ಎಲ್ಲಾರ ಸಿಗುತ್ತ? ಎಲ್ಲರೂ ಸಿಗಲ್ಲ, ಎಲ್ಲರೂ ಸಿಗಲ್ಲ. ನಾವೆಲ್ಲ ಯಾರು ಅಳಿಸಿದ್ರೆ ಅದನ್ನು ವರ್ಷಗಟ್ಟಲೆ ಅಲ್ಲ, ಜನ್ಮಗಟ್ಟಲೆ ಕಟ್ಟಿ ಕಿಚ್ಚಿಟ್ಕೊಂಡು ಸಾಧಿಸ್ತೀವಿ. ಆ ನಮ್ಮಮ್ಮ ಸಾಧಿಸ್ತಾಳೆ. ಪುಂಡ್ಲಿಕನಿಗೆ ಜ್ಞಾನವಿದ ಹಾಗೆ ಸೂಳೆ ಮನೆಗೆ ಹೋಗಿ ಅಲ್ಲಿಂದ ಮನೆಗೆ ಬರ್ತಾನೆ, ಅಪ್ಪ ಅಮ್ಮ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ದಕ್ಕೆ ಅಪ್ಪ ಅಮ್ಮನ ಕಾಲಲ್ಲಿ ಒದೀತಾನೆ. ಅವಾಗ ತಂದೆ ಕೇಳ್ತಾನೆ, ಕೇಳಿ ತಪ್ಪ ಅಂತ. ತಾಯಿ ಕೇಳ್ತಾಳೆ, ಎಷ್ಟು ಜೋರಾಗಿ ಓದ್ತೀಯ ಮಗು, ಕಾಲಿಗೆ ಏನಾರ ಏಟು ಬಿತ್ತೇನು ಅಂತ. ಇದು ಆದ್ದರಿಂದ ನಾವು ನಮ್ಮ ದೇಶದಲ್ಲಿ ಒಂದು ನನ್ನ ಯುವಕರಿಗೆ ನಾನು ಪ್ರಾರ್ಥನೆ ಮಾಡೋದಿಷ್ಟೇ. ಯಾವುದೇ ಕಾರಣಕ್ಕೂ ನಿಮ್ಮ ತಲೆಯಲ್ಲಿ 2 ಪ್ರಶ್ನೆಗೆ ಅವಕಾಶ ಕೊಡಬೇಡಿ. ಯಾವುದು? ಒಂದು, ನಾನೊಬ್ಬ ಸರಿ ಹೋದರೆ ಎಲ್ಲ ಸರಿ ಹೋಗುತ್ತಾ? ಹೋಗುತ್ತೆ, ಖಂಡಿತವಾಗಿ ಸರಿ ಹೋಗುತ್ತೆ. ನಾನೊಬ್ಬ ಸರಿ ಹೋದೆ, ನನ್ನ ಹೆಂಡತಿ, ನನ್ನ 5 ಮಕ್ಕಳು, ನನ್ನ 11 ಜನ ಮೊಮ್ಮಕ್ಕಳು ಸರಿ ಹೋದರು. ನನ್ನ ಮನೇಲಿ ಇವತ್ತು ಇರ್ತಕ್ಕಂಥ 23 ಜನದಲ್ಲಿ ಯಾರೂ ಸುಳ್ಳು ಹೇಳೋದಿಲ್ಲ, ನಾನು ಹೇಳು ಅಂದರೂ ಹೇಳೋದಿಲ್ಲ. ಇದು ನನ್ನಿಂದ ಆದ್ದು. ಇನ್ನೇ ಅಯ್ಯೋ ಹೋಗಲಿ ಬಿಡ್ರಿ, ನಮಗ್ಯಾಕೆ ಬೇಕು ಅನ್ನೋ ಪ್ರಶ್ನೆಗೆ ಮಾತ್ರ ನೀವು ಯುವಕರು ಅವಕಾಶ ಕೊಡಬೇಡಿ. ನಮಗ್ಯಾಕೆ ಬೇಕು ಅಂದ್ರೆ ಏನರ್ಥ? ಈ ದೇಶ ಬೇಕು, ಈ ನೀರು ಬೇಕು, ಈ ಗಾಳಿ ಬೇಕು, ಇಲ್ಲಿ ಕೆಲಸ ಬೇಕು, ಇಲ್ಲಿ ಅನ್ನ ಬೇಕು, ಇಲ್ಲಿ ಅಪ್ಪ ಅಮ್ಮ ಬೇಕು, ಆದರೆ ಇಲ್ಲಿ ನನಗೆ ಯಾಕೆ ಬೇಕು ಬೇಕು ಅಂದ್ರೆ ಅರ್ಥ ಏನು? ಆದ್ದರಿಂದ ನಮಗ್ಯಾಕೆ ಬೇಕು ಬಿಡು ಅನ್ನೋದು ಬಿಟ್ಬಿಡಿ. ನಾನೊಬ್ಬ ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋದನ್ನು ಬಿಟ್ಬಿಡಿ. ಬಳ್ಳಾರಿ ಬೀಚಿಗೆ ನೆನಪು ಮಾಡ್ಕೊಳ್ಳೋದು ಅಂದರೆ ಒಂದೇ, ನೀವು ಆರೋಗ್ಯವಾಗಿ ನಕ್ಕಾಗಲೆಲ್ಲ ಬೀಚಿ ನಿಮ್ಮಲ್ಲಿದ್ದಾನೆ, ನೀವು ಆರೋಗ್ಯವಾಗಿ ನಕ್ಕಾಗಲೆಲ್ಲ ಕೈಲಾಸಂ ನಿಮ್ಮಲ್ಲಿದ್ದಾರೆ, ನೀವು ಆರೋಗ್ಯವಾಗಿ ನಕ್ಕಾಗಲೆಲ್ಲ ಡಾಕ್ಟರ್ ಶಿವರಾಮ್ ನಿಮ್ಮಲ್ಲಿದ್ದಾರೆ, ನೀವು ಆರೋಗ್ಯವಾಗಿ ನಕ್ಕಾಗಲೆಲ್ಲ ಮಾಸ್ಟರ್ ಅಣ್ಣಯ್ಯ ನಿಮ್ಮಲ್ಲಿದ್ದಾರೆ. ಬರ್ತೀನಿ, ನಮಸ್ಕಾರ. ನಮಸ್ಕಾರ, ನನ್ನ ಪ್ರೀತಿಯ ಕನ್ನಡಿಗರೇ, ನಾನು ನಿಮ್ಮ ಗಂಗಾವತಿ ಪ್ರಾಣೇಶ್. ನನ್ನ ವಿಡಿಯೋಗಳಿಗಾಗಿ ಇನ್ಮೇಲೆ ದಯವಿಟ್ಟು ತಾವೆಲ್ಲ
ಸ್ಯಾಂಡಲ್ವುಡ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ನಿಮಗೆಲ್ಲ ಗೊತ್ತಿದೆ ನನ್ನ ಸ್ನೇಹಿತ ನರಸಿಂಹ ಜೋಶಿ ನನ್ನ ಜೊತೆ 20 ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಇವರೀಗ ತಮ್ಮದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿದ್ದಾರೆ, ಗಂಗಾವತಿ ನರಸಿಂಹ ಜೋಶಿ ಅಂತಲೇ ಆ ಚಾನಲ್ ಹೆಸರು. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇವನ ಬೇರೆ ಬೇರೆ ಊರಿನ ಕಾರ್ಯಕ್ರಮಗಳನ್ನ ದಿನನಿತ್ಯ ನೋಡಿ ಎಂಜಾಯ್ ಮಾಡಬಹುದು. ಹಲವಾರು ರಾಜಕಾರಣಿ ಸಿನಿಮಾ ನಟರ ಧ್ವನಿಗಳನ್ನ ದಿನನಿತ್ಯ ಇವರು ಬಾಯಿಯಿಂದ ಕೇಳಿ ಸಂತೋಷ ಪಡಬಹುದು. ಮರಿಬೇಡಿ, ಗಂಗಾವತಿ ನರಸಿಂಹ ಜೋಶಿ ಅಂತಕ್ಕಂತಹ ಚಾನಲ್ಗೆ ಯೂಟ್ಯೂಬ್ ಲಿಂಕ್ಗೆ ಬಹುಬೇಗ ಸದಸ್ಯರಾಗಿ. ನಮಸ್ಕಾರ.